ಪ್ರೀತಿಯ ಸಹೋದರ ಸಹೋದರಿಯರೇ ನಿಮ್ಮೆಲ್ಲರಿಗೂ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸುಕ್ರಿಸ್ತನ ಮೂಲಕ ಕೃಪೆಯ ಶಾಂತಿ ಉಂಟಾಗಲಿ ಈ ಒಂದು ಸಮಯದಲ್ಲಿ ನಿಮ್ಮ ಮುಂದೆ ದೇವರ ವಾಕ್ಯವನ್ನು ಮಾತಾಡೋದಕ್ಕೆ ದೇವರು ಕೊಟ್ಟಂತ ಈ ಸದಾವಕಾಶಕ್ಕಾಗಿ ಮತ್ತೊಂದು ವಾರ್ತೆ ದೇವರಿಗೆ ಕೃತಜ್ಞತೆ ಸಲ್ಲಿಸುವನಾಗಿದ್ದೇನೆ ಅದು ಮಾತ್ರವಲ್ಲದೆ ಈ ಒಂದು ಸಮಯಗಳಲ್ಲಿ ನಿಮ್ಮನ್ನು ನೋಡುವಂತ ಅವಕಾಶವನ್ನು ದೇವರು ಕೊಟ್ಟಿದ್ದಾರೆ ಸೋ ಈ ಒಂದು ದಿನದಲ್ಲಿ ನಾನು ನೋಡುವಂತ ಒಂದು ಮುಖ್ಯವಾದಂತ ಒಂದು ಪಾಠ ಏನಪ್ಪಾ ಅಂತ ಹೇಳಬೇಕಾದ್ರೆ ಪ್ರೈಡ್ ಅಂತ ಹೇಳಬೇಕಾದ್ರೆ ಹೆಮ್ಮೆ ಈ ಒಂದು ಹೆಮ್ಮೆ ಅನ್ನುವಂತ ವಿಷಯ ಕುರಿತಾಗಿ ಹಲವಾರು ಪಾಠವನ್ನು ನಾನು ಓದಿರ್ಬೋದು ಖಂಡಿತವಾಗ್ಲೂ ತುಂಬಾ ಒಂದು ಪಾಠನ ಕೇಳಿರ್ಬೋದು ಆದ್ರೆ ದೇವರು ಮತ್ತೆ ಮತ್ತೆ ನಮಗೆ ಈ ಒಂದು ವಿಷಯನ ಬಗ್ಗೆ ತುಂಬಾ ನಮಗೆ ಮಾತ್ರಕ್ಕೆ ಇಷ್ಟಪಡ್ತಾ ಇದೆ ಇದನ್ನ ಯಾವ ರೀತಿ ಹೇಳ್ಬೋದು ಅಂದ್ರೆ ನೀವು ಕನ್ನಡ ಬೈಬಲ್ ಅಲ್ಲಿ ನೋಡ್ಬೇಕಾದ್ರೆ ಹೆಮ್ಮೆ ಗರ್ವ ಅಂಬವ ಮತ್ತೆ ಏನಂತಾರೆ ಜಂಬ ಈ ತರ ಏನಾಗುತ್ತೆ ಅಂದ್ರೆ ಒಂಥರ ಕೆಲವೊಂದು ಹಲವಾರು ಪದಗಳನ್ನ ಏನ್ ಮಾಡಿದ್ರೆ ನಮ್ಮ ಇದರಲ್ಲಿ ಯೂಸ್ ಮಾಡಿದ್ದಾರೆ ಪ್ರೈಡ್ ಅನ್ನೋದಕ್ಕೆ ಬಟ್ ಪ್ರೈಡ್ ಅಂತ ಅನ್ನುವಂಥ ವಿಷಯನ ಹೇಗೆ ನಾವು ಅರ್ಥ ಮಾಡ್ಕೊಳ್ಳೋದು ಅಂತ ನೋಡಿದಾಗ ಯಾವುದೇ ದೇವರ ವಿಷಯವನ್ನ ಯಾವುದೇ ದೇವರ ಸತ್ಯವನ್ನ ದೇವರು ನಮ್ಗೆ ಹೇಳ್ಕೊಡಂತ ಎಲ್ಲ ವಿಷಯವನ್ನ ನಾನು ನನ್ನಿಂದ ನನ್ನ ಮೂಲಕ ನನ್ನಿಂದ ಮಾತ್ರ ಅನ್ನುವಂಥ ವಿಷಯಗಳೆಲ್ಲ ಯಾವಾಗ ಬರುತ್ತೋ ಅಲ್ಲಿ ಹೆಮ್ಮೆ ಇರುತ್ತೆ ಅನ್ನೋದು ಸ್ಪಷ್ಟ ಆಗುತ್ತೆ ಇವತ್ತು ನಾವು ಅದನ್ನೇ ನೋಡ್ತಾ ಇದ್ವಿ ಅಲ್ಲಿ ಮುಖ್ಯವಾಗಿ ಒಂದು ವಾಕ್ಯವನ್ನು ಓದೋಣ ಒಂದು ಅರಸು ಎರಡನೇ ಅಧ್ಯಾಯ ಅನ್ನೊಂದನೇ ವಚನ ಒಂದು ಅರಸು ಎರಡನೇ ಅಧ್ಯಾಯ ಅನ್ನೊಂದನೇ ವಚನ ಇಸ್ರೇಲರ ಅರಸನು ಬಂದ ದೂತರಿಗೆ ಯುದ್ಧಕ್ಕಾಗಿ ನಡುಕಟ್ಟನ್ನು ಬಿಗಿದುಕೊಳ್ಳುವವನು ಅದನ್ನು ಬಿಚ್ಚಿಡುವ ಜಯಶಾಲಿಯಂತೆ ಎಚ್ಚಲ ಪಡಬಾರದು ಎಂದು ಅವನಿಗೆ ಹೇಳಿರಿ ಅಂದನು ಓಕೆ ಸೋ ಈ ಒಂದು ಸಂಭವ ನಿಮಗೆ ಆಲ್ಮೋಸ್ಟ್ ಎಲ್ಲರೂ ಗೊತ್ತಿದೆ ಇದು ಏನ್ ಸಂಭವ ಅಂತ ನೋಡಿದ್ರೆ ಇಲ್ಲಿ ಅರಮ್ಯರ ಅರಸನಾದ ಬೆನದತ್ ಇರ್ತ ಬೆನದತ್ ಅಂತ ಒಬ್ಬ ಅರಸ ಇರ್ತಾನೆ ಅವನು ಈ ಒಂದು ಇಸ್ರೇಲ್ ಅರಸನಾದಂತ ಅಹಾಬ್ ನೋಡಿ ಸಂಬಂಧ ಇಟ್ಟಾನೆ ಅವನ ಹತ್ರ ಸ್ನೇಹವಾಗಿರ್ತಾನೆ ಹಾಗಾಗಿ ಏನ್ ಹೇಳ್ತಾನಂದ್ರೆ ಆ ಒಂದು ಇಸ್ರೇಲ್ ರಾಜ್ಯವನ್ನ ಮುತ್ತಿಗೆಯಾಗೋದಕ್ಕೆ ಅಂದ್ರೆ ಇಸ್ರೇಲ್ ರಾಜ್ಯನ ಏನ್ ಮಾಡ್ತಾನೆ ಎಲ್ಲ ಆಕ್ರಮಣ ಮಾಡಕ್ ಬಂದಾಗ ಈ ಹಾಬ್ ಏನ್ ಮಾಡ್ತಾನೆ ದೂತನ ಕಳಿಸಿ ಅವತ್ತು ನಂಗೆ ಸಮಾಧಾನ ಮಾತಾಡ್ತಾನೆ ಬೆಳ್ಳಿ ಬಂಗಾರ ಎಲ್ಲ ಕೊಟ್ಟು ಯುದ್ಧ ಬೇಡ ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ ಆಗ ಏನಾಗುತ್ತೆ ಅಂದ್ರೆ ಅವನು ಅದನ್ನ ಮಾತ್ರ ತಗೊಳ್ಳ ಮತ್ತ ಏನಂತ ಹೇಳ್ತಾನಂತ ನೋಡ್ಬೇಕಾದ್ರೆ ಬೆನದದ್ದನು ನನಗೆ ಇಷ್ಟು ಮಾತ್ರ ಸಾಕಾಗಲ್ಲ ನಿಮ್ಮಲ್ಲಿರುವಂತ ಎಲ್ಲಾ ವಿಷಯಗಳು ಬೇಕಂದ್ರೆ ನಿಮ್ಮ ಮಕ್ಕಳು ಹೆಂಗಸರು ಗಂಡಸರು ಎಲ್ಲರೂ ನನಗೆ ಗುಲಾಮರಾಗಿರ್ಬೇಕು ಅನ್ನೋಂತ ವಿಷಯವನ್ನ ಅವ್ನು ಮಾತಾಡ್ತಾನೆ ಇವಾಗ ಏನಾಗುತ್ತೆ ಅಂದ್ರೆ ಇವನಿಗೆ ಅಹಾಬನಿಗೆ ತುಂಬಾ ಕಷ್ಟವಾಗುತ್ತೆ ಯಾಕಂದ್ರೆ ನಾನು ಇಷ್ಟೆಲ್ಲ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಹಿರಿಯರ ಜೊತೆ ಸಂಭಾಷಣೆ ಮಾಡ್ತೀನಿ ನೋಡಿ ನಾನು ಇಷ್ಟೆಲ್ಲ ಮಾಡಿದೀನಿ ಅವನು ನನ್ನ ಜೊತೆ ಯುದ್ಧ ಮಾಡಕ್ಕೆ ಏನ್ ಮಾಡ್ತಾ ಇದ್ದಾನೆ ಯೋಚನೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೇಕಾದ್ರೆ ಅವಾಗ ಈ ಒಂದು ಪ್ರತ್ಯುತ್ತರವನ್ನ ಏನ್ ಮಾಡ್ತಾನೆ ಅಂದ್ರೆ ಈ ಒಂದು ಪ್ರತ್ಯುತ್ತರವಾಗಿ ಅಹಾಬನ್ ಏನ್ ಮಾಡ್ತಾನೆ ಆ ಬೆನದತ್ ರಾಜನಿಗೆ ಹೇಳಿ ಕಳಿಸ್ತಾನೆ ಏನಂತ ನೋಡು ನಾನು ನೀನು ಹೇಳುವ ಹಾಗೆ ಮಾಡಕ್ಕಾಗಲ್ಲ ಅನ್ನೋಂತ ವಿಷಯವನ್ನ ಹೇಳ್ತಾನೆ ಅವಾಗ ಆ ಒಂದು ಬೆನದತ್ ಏನ್ ಉತ್ತರ ಕೊಡ್ತಾನೆ ಅಂತ ನೋಡೋಣ ಆ ಒಂದು ಉತ್ತರವನ್ನ ಎಲ್ಲ ಓದ್ತೀರ ಅಂದ್ರೆ ಒಂಬತ್ತನೇ ವಚನದಿಂದ ಒಂಬತ್ತನೇ ವಚನದಿಂದ ಓದಿ ಆದ್ದರಿಂದ ಅವನು ಬಂದಂತ ದೂತರ ಮುಖಾಂತರವಾಗಿ ಬೆನ್ಹದನಿಗೆ ನನ್ನ ಒಡೆಯನೇ ಅರಸನೇ ನಾನು ನಿನ್ನ ಮೊದಲನೆಯ ಮಾತಿಗೆ ಒಪ್ಪಿ ಅದರಂತೆ ಮಾಡಲು ಸಿದ್ಧನಾಗಿರುತ್ತೇನೆ ಆದರೆ ಎರಡನೆಯ ಮಾತಿಗೆ ಒಪ್ಪಲಾರೆನು ಎಂದು ಹೇಳಿ ಕಳುಹಿಸಿದನು ಹತ್ತನೇ ವಚನ ದೂತರು ಬಂದು ಈ ಮಾತುಗಳನ್ನು ಬೆನ್ಹದನಿಗೆ ತಿಳಿಸಿದಾಗ ಅವನು ಅಹಾಬನಿಗೆ ಸಮಾರ್ಯ ಪಟ್ಟಣದ ನಾಶದಿಂದುಂಟಾಗುವ ಧೂಳು ಲೆಕ್ಕವಿಲ್ಲದ ನನ್ನ ಸೈನಿಕರ ಹಿಡಿ ತುಂಬುವಷ್ಟಿದ್ದರೆ ದೇವತೆಗಳು ನನಗೆ ಬೇಕಾದನ್ನು ಮಾಡಲಿ ಎಂದು ಹೇಳಿ ಕಳುಹಿಸಿದನು ಏನಾಗುತ್ತೆ ಅಂದ್ರೆ ಅಲ್ಲಿಂದ ರೀಪ್ಲೆ ಬರ್ತಾ ಇದೆ ಸೊ ಆ ಕಡೆ ಒಂದು ರಾಜಿಂದ ಈ ಒಂದು ಉತ್ತರವನ್ನು ಕೇಳಿದಾಗ ಈ ಒಂದು ಅಂದ್ರೆ ನಾನು ಕೊಡಲ್ಲ ಅಂತ ಹೇಳಿದಾಗ ಅವನೇನ್ ಮಾಡ್ತಾನೆ ಅಂದ್ರೆ ನಾನು ಸಮರಿಯವನ್ನ ಸಂಪೂರ್ಣವಾಗಿ ನಾಶ ಮಾಡ್ತೀನಿ ಅಂತ ಹೇಳ್ತಾರೆ ಸಮರಿ ಅಂದ್ರೆ ಏನಂತ ನಮ್ಗೆ ಗೊತ್ತು ಸಮರಿ ಅನ್ನೋದು ಇಸ್ರೇಲ್ ನ ಕ್ಯಾಪಿಟಲ್ ಸಿಟಿ ಅಂದ್ರೆ ಸಮರಿಯವನ್ನ ಸಂಪೂರ್ಣವಾಗಿ ನಾನೇನ್ ಮಾಡ್ತೀನಿ ನಾಶ ಮಾಡೇ ಮಾಡ್ತೀನಿ ಅನ್ನೋಂತ ಒಂದು ಅಹಂಬಲಿ ಮಾತಾಡ್ತೀನಿ ಆಗ ಅಹಂಬನ್ ಏನ್ ಮಾತು ಹೇಳ್ತಾನಂತ ನೋಡ್ಬೇಕಾದ್ರೆ ಒಂದ್ ಮಾತು ಹೇಳ್ತೀನಿ ಏನಂತ ನೋಡ್ಬೇಕಾದ್ರೆ ಸ್ವಲ್ಪ ವೇಟ್ ಮಾಡು ನೀನೇನ್ ಮಾತಾಡ್ತಾ ಇದೀಯಾ ನೀನಿನ್ನ ಇದನ್ನೇ ಸ್ಟಾರ್ಟ್ ಮಾಡಿಲ್ಲ ನಿನ್ನ ಇನ್ನ ನಿನ್ನ ಆಯುಧನೆ ಹಾಕೊಂಡಿದ್ಯಾ ನೀನ್ ಇದನ್ನ ಮುಗಿಸಿಲ್ವಲ್ಲ ಯುದ್ಧ ಮುಗಿಸ್ತಾನೆ ನೀನ್ ಮುಗಿಸ್ದಾಗ ಹೇಗೆ ಮಾತಾಡ್ತೀಯಾ ಅಂತ ಒಂದ್ ಮಾತನ್ನ ಹೇಳ್ಕಳಿಸ್ತಾನೆ ಇಲ್ಲಿ ನಾವ್ ಏನ್ ನೋಡ್ತೀವಿ ಅಂದ್ರೆ ನಮ್ಮೆಲ್ಲರೂ ಗೊತ್ತಿದೆ ದೇವರ ಒಂದು ಯೋಜನೆಯಲ್ಲಿ ನಾವು ಈ ಅರಸರುಗಳು ಮತ್ತೆ ಪೂರ್ವಕಾಲ ವೃತ್ತದಲ್ಲಿ ರಾಜರ ಒಂದು ಜೀವನ ಚರಿತ್ರೆನ ಯಾವಾಗೆಲ್ಲ ಸ್ಟಡಿ ಮಾಡ್ತೀವೋ ಅಲ್ಲಿ ನಾವು ಮೊದಲನೇ ವಿಷಯ ಗಮನಿಸ್ಬೇಕಾಗಿ ದೇವ್ರ ಮೊದಲನೇ ಒಂದು ವಿಷಯನ ಹೇಳ್ತಾರೆ ಏನಂತ ನೋಡ್ಬೇಕಾದ್ರೆ ನೀವು ಸ್ಟಡಿ ಮಾಡುವಂತ ನೀವು ಓದ್ತಿರುವಂತ ಈ ಅರಸ ಯಾರು ಅನ್ನೋದನ್ನ ಒಂದು ಅಳತೆನ ಇಟ್ಟು ಏನ್ ಮಾಡ್ತಾರೆ ದೇವ್ರು ಅಳತ್ಬಿಟ್ಟು ಮುಂದೆ ಏನ್ ಮಾಡ್ತಾರೆ ಅವ್ರ ಬಗ್ಗೆ ಮಾತಾಡ್ತಾರೆ ಸೊ ಅದನ್ನ ಅಳಿಯೋದಕ್ಕೆ ದೇವರು ಒಂದು ಸ್ಕೇಲ್ ನ ಯೂಸ್ ಮಾಡ್ತಾ ಇದ್ರು ಯಾವ ರೀತಿ ಅಂದ್ರೆ ಒಂದು ಒಳ್ಳೆ ಅರಸ ಅಂತ ಹೇಳ್ಬೇಕಾರೆ ಈತನು ದಾವಿದನಂತೆ ಅಂತ ಏನ್ ಮಾಡ್ತಿದ್ರು ಅಲ್ಲಿ ಬರೀತಾರೆ ದಾವಿದನಂತೆ ದೇವರ ದಾರಿಯಲ್ಲಿ ನಡೆದ್ರು ಅಂತ
ಒಬ್ಬ ಕೆಟ್ಟ ಅರಸನ ಇರಬೇಕಾದ್ರೆ ಅಲ್ಲಿ ಇನ್ನೊಂದು ಸ್ಕೇಲ್ ಯೂಸ್ ಮಾಡ್ತಿದ್ರು. ಇನ್ನೊಂದು ವ್ಯಕ್ತಿ ಯಾರು ವ್ಯಕ್ತಿ ಅಂತ ನೋಡ್ಬೇಕಾದ್ರೆ ತುಂಬಾ ಹೆಚ್ಚಾಗಿ ಯೂಸ್ ಮಾಡಿದಂತ ವ್ಯಕ್ತಿ ಬೇರೆ ಯಾರು ಅಲ್ಲ, ಅಹಾಬನು. ಇವನು ಅಹಾಬನಂತೆ ದೇವರ ವಿರುದ್ಧವಾಗಿ ನಡೆದನು ಅನ್ನುವಂತ ವಿಷಯವನ್ನ ಏನ್ ಮಾಡ್ತಾರೆ ದೇವರು ಆಗಾಗ ಯೂಸ್ ಮಾಡ್ತಾರೆ. ಆದ್ರೆ ಇಲ್ಲೇನ್ ನೋಡ್ತೀವಿ ಅಂದ್ರೆ ದೇವರು ಅಹಾಬನ ಪಕ್ಷದಲ್ಲಿದ್ದು ಬೆನದತ್ತನ್ನ ಎದುರಿಸ್ತಾರೆ. ಸೊ ನೆಕ್ಸ್ಟ್ ನೀವು ಬರುವಂತ ಒಂದು ಪಾಠವನ್ನ ವಾಕ್ಯ ಎಲ್ಲ ಓದಿದ್ರೆ ದೇವರು ಪ್ರವಾದಿ ಮೂಲಕ ದೇವರ ಮನುಷ್ಯರ ಮೂಲಕ ಹೇಳಿ ಕಳಿಸ್ತಾರೆ ಅಹಾಬನಿಗೆ, ನೀನು ಯುದ್ಧಕ್ಕೆ ಹೋಗು, ದೇವರು ನಿನ್ನ ಸಂಪೂರ್ಣವಾಗಿ ಅವನು ಒಪ್ಪಿಸ್ಕೊಡ್ತಾನೆ. ಏನ್ ವಿಷಯ ನೋಡ್ತೀವಿ ಅಂದ್ರೆ ನೋಡಿ, ಒಬ್ಬ ಕೆಟ್ಟ ರಾಜನಾಗಿದ್ರು ಆ ಕೆಟ್ಟ ರಾಜನ ಪಕ್ಷದಲ್ಲಿ ದೇವರು ನಿಂತ್ಕೊಂಡು ಆ ಒಂದು ವಿರುದ್ಧವಾಗಿ ಬಂದಿರುವಂತಹ ಬೆನದತ್ ಅರಮೇರ ರಾಜರಾದಂತ ಬೆನದತ್ತ ಎದುರಿಸಕ್ಕೆ ಕಾರಣ ಏನಂದ್ರೆ, ಸೊ ದೇವರು ಯಾವಾಗ್ಲೂ ಹೆಮ್ಮೆಯಾಗಿ ನಡೆಯುವರಿಗೆ ವಿರುದ್ಧವಾಗಿ ನಿಂತ್ಕೊಳ್ತಾರೆ. ಹೆಮ್ಮೆಯಾಗಿ ಏನ್ ನಡೀತಾರೋ ವಿರುದ್ಧವಾಗಿ ಅವರಿಗೆ ನಿಂತ್ಕೊಳ್ತಾರೆ. ಇಲ್ಲೊಂದು ಲೆಸನ್ ಅಂದ್ರೆ, ಒಬ್ಬ ಕೆಟ್ಟ ರಾಜ ಆಗಿದ್ದು ಆಬನೊಬ್ಬ ಕೆಟ್ಟ ರಾಜ ಆಗಿದ್ರು, ದೇವರು ಏನ್ ಮಾಡಿದಾನೆ ಅವನ ಪಕ್ಷದಲ್ಲಿದ್ದ ಜೀವನ ಇಸ್ರೇಲ್ಗೆ ಕೊಟ್ಟರು ಅನ್ನೋಂತ ವಿಷಯನ ಮಾಡ್ತೀವಿ ನೋಡ್ತೀವಿ. ಇಲ್ಲಿ ನಮ್ಗೆ ಏನ್ ಮಾಡ್ತಾರೆ, ದೇವರ ಒಂದು ಪಾಠವನ್ನು ಕಳಿಸ್ಕೊಳ್ತಾರೆ. ಹಾಗೆ ಒಂದು ದುಷ್ಟ ರಾಜನಿಂದ ಹೇಗೆ ಒಂದು ಪಾಠ ಕಳಿಸ್ಕೊಟ್ಟಿದ್ರು, ಯಾಕಂದ್ರೆ ನಮ್ಮ ಪಾಠ ಈ ಒಂದು ಚರಿತ್ರೆ ಅಲ್ಲ, ನಾವು ಅಹಾಬನ ವಿಷಯದಲ್ಲಾಗ್ಲಿ ಮತ್ತೆ ಇಲ್ಲಿ ಬೆನದತ್ತನ ವಿಷಯದಲ್ಲಾಗ್ಲಿ ನಾವು ನೋಡಲ್ಲ. ಈ ಒಂದು ಚರಿತ್ರ ನೀವು ಎಲ್ಲಿ ನೋಡ್ಬೋದು ಅಂದ್ರೆ, ಒಂದು ರಾಜ್ಯ ಒಂದು ಅರಸು 20ನೇ ಅಧ್ಯಾಯದಲ್ಲಿ ಇದ್ರ ಪೂರ್ತಿ ವಿಷಯ ಬರುತ್ತೆ. ಬಟ್ ಇನ್ನೊಂದು ರಾಜನ ಬಗ್ಗೆ ನೋಡೋಣ ನಾವು. ಹೇಗೆ ಒಬ್ಬ ಕೆಟ್ಟ ರಾಜನಿಂದ ನಮ್ಗೆ ಒಂದು ವಿಷಯ ಹೇಳ್ತಾ ಇದ್ರು ದೇವರು, ಅದೇ ರೀತಿಯಾಗಿ ಒಬ್ಬ ಅನ್ಯ ಜನ ರಾಜನಾದಂತ ಅನ್ಯ ಜನಾಂಗದ ರಾಜನಾಗಿರುವಂತ ಒಂದು ವ್ಯಕ್ತಿಯಿಂದ ಏನ್ ಮಾಡೋಣ ಇನ್ನೊಂದು ವಿಷಯ ನೋಡೋಣ. ಯಾಕಂದ್ರೆ ನಾವು ನೋಡಿದಂತ ಇಲ್ಲಿ ವಿಷಯ ಅಂದ್ರೆ, ನಡುಕಟ್ಟುಕೊಳ್ಳುವವನು ಏನ್ ಮಾಡ್ಕೊಂಡಿದ್ಯಾ, ನಡುಕಟ್ಕೊಂಡಿದ್ಯಾ ಅಂತ 11th ವರ್ಷ ನೋಡ್ಬೇಕು. ನಡುಕಟ್ಟನ್ನು ಬಿಗಿದುಕೊಳ್ಳುವವನು ಅದನ್ನು ಬಿಚ್ಚಿಡುವ ಜಯಶಾಲಿಯಂತೆ ಹೆಚ್ಚಳ ಪಡಬಾರದು. ನೀನಿನ್ನ ನಡುಕಟ್ಕೊಂಡಿದ್ಯಾ, ನೀನೆ ಇದ್ದಕ್ಕೆ ಹೋಗ್ಲಿಲ್ಲ, ಯುದ್ಧ ಮುಗಿದ ಮೇಲೆ ನಾನು ಗೆದ್ದಿದ್ದೀನಿ ಅನ್ನೋ ರೀತಿಯಲ್ಲಿ ಹೆಮ್ಮೆ ಪಡಕ್ ಹೋಗ್ಬೇಡ ಅನ್ನೋಂತ ವಿಷಯವನ್ನ ಹೇಳ್ತಾರೆ. ಇದಕ್ಕೆ ಸಿಮಿಲಿಯರಿಟಿ ಆಗಿ ಈ ಒಂದು ಮಾತನ್ನ ಗಮನಿಸ್ತಾ ಇದೀವಲ್ಲ, ಇದಕ್ಕೆ ಸಿಮಿಲಿಯರಿಟಿ ಆಗಿ ನೀಟ್ ಟೆಸ್ಟ್ಮೆಂಟ್ ಅಲ್ಲಿ ಒಂದು ವರ್ಸ್ ಇದೆ. ಏನಿದೆ ಆ ವರ್ಸ್ ಅಂತ ಗಮನಿಸೋಣ. ಓದಿ, 1 ಕೊರಿಂಥದವರಿಗೆ 12ನೇ ವಚನ. 1 ಕೊರಿಂಥದವರಿಗೆ 12ನೇ ವಚನ. ರಿಚರ್ಡ್ ಬ್ರದರ್, ಸ್ವಲ್ಪ ಮೈಕ್ಗೆ ಹತ್ರ ಇಟ್ಕೊಂಡು ಮಾತಾಡಿ ರಿಚರ್ಡ್ ಬ್ರದರ್. ಈಗ ಕೇಳಿಸ್ತಾ ಇದೆಯಾ? ಆದ ಕಾರಣ ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ. ಅಲ್ವರಾಸ್, ನಿಂತಿದ್ದೇನೆ ಎಂದು ಎನಿಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ ಅಂತ ಹೇಳ್ಬೇಕಾದ್ರೆ, ನೀನ್ ನಾವಿನ್ನ ಯುದ್ಧವನ್ನ ಮುಗಿಸ್ಕಿಲ್ಲ, ಅಲ್ಲ ನಮ್ಮ ಏನ್ ಸ್ಟಾರ್ಟ್ ಮಾಡಿದ್ವೋ ಅದನ್ನ ಮುಗಿಸಿಲ್ಲ, ನಾವೀಗೇನ್ ನಿಂತ್ಕೊಂಡಿದ್ವಿ ಆಯ್ತು ಅನ್ನೋ ರೀತಿಯಲ್ಲಿ ನಾವು ನೋಡ್ಬೇಕಾದ್ರೆ, ಇಲ್ಲ ಬೀಳೋದಕ್ಕೆ ಚಾನ್ಸಸ್ ಇದೆ, ಬೀಳೋದಾಗೆ ಎಚ್ಚರಿಕೆ ಆಗಿರಿ ಅನ್ನೋ ಒಂದು ವಿಷಯವನ್ನ ಇಲ್ಲಿ ಹೇಳ್ತಾ ಇದೆ. ಸಾಕಿರ್ಬೇಕು, ನಮ್ಗೆ ಗೊತ್ತಿದೆ ನಮ್ಮ ಮೊದಲೇ ನಮ್ಮ ಟಾಪಿಕ್ ಏನಂತ ನೋಡ್ಬೇಕಾದ್ರೆ ಹೆಮ್ಮೆ. ಸೊ ಈ ಹೆಮ್ಮೆ ಅನ್ನೋ ಟಾಪಿಕ್ ನಾವು ಸ್ಟಡಿ ಮಾಡಕ್ ಹೋಗ್ಬೇಕಾದ್ರೆ, ಪ್ರೈಡ್ ಅನ್ನೋಂತ ವಿಷಯ, ನಾವು ಗರ್ವ ಅನ್ನುವಂತ ಈ ಒಂದು ಟಾಪಿಕ್ ನಾವು ಸ್ಟಡಿ ಮಾಡಕ್ ಹೋಗೋಕ್ಕಿಂತ ಮುಂಚೆ ನಮ್ಮ ಮನಸ್ಸಲ್ಲಿ ಒಂದು ವಿಷಯನ ಇಟ್ಕೊಂಡ್ಬಿಡೋಣ. ಏನಂತ ನೋಡ್ಬೇಕಾದ್ರೆ, ನಮ್ಮೆಲ್ರಿಗೂ ಆ ಒಂದು ಭಾವನೆ ಇರುತ್ತೆ, ಆ ಒಂದು ಗುಣಲಕ್ಷಣ ಇರುತ್ತ ಅಂತ ಸ್ಟಡಿ ಮಾಡೋಣ, ನಂತರ ಅದನ್ನ ತೆಗೆದಾಗಕ್ಕೆ ದೇವರ ಸಹಾಯವನ್ನ ಬಿಡೋಣ. ಸೊ ಖಂಡಿತವಾಗ್ಲು ಈ ಒಂದು ಪಾಠದಲ್ಲಿ ನಮ್ಗೆ ದೇವರು ಅದಕ್ಕೆ ಸಹಾಯ ಮಾಡೇ ಮಾಡ್ತಾರೆ. ಸೊ ಅದಕ್ಕೆ ನಾವು ತಗೊಳ್ಕೊಂಡಂತ ಒಂದು ವಿಷಯ ಏನಂತೆ, ಒಂದು ಅನ್ಯ ಜನಾಂಗದ ರಾಜನಾಗಿರುವಂತ ಒಂದು ರಾಜನ ಜೀವನದಲ್ಲಿ ನಡೆದಂತ ಒಂದು ಘಟನೆ. ನಮ್ಮೆಲ್ರು ಗೊತ್ತಿದೆ ದಾನಿಯೇಲ್ 4ನೇ ಅಧ್ಯಾಯದಲ್ಲಿ ಬರುವಂತ ಆ ಒಂದು ಘಟನೆ ಯಾವ ರಾಜನ ಕುರಿತು ಮಾತಾಡುತ್ತೆ ಅಂತ ನಮ್ಮೆಲ್ರು ಗೊತ್ತಿದೆ, ನೆಬುಕಾದ್ ನೇಚರ್ ರಾಜ. ಸೊ ಅರಸನಾದ ನೆಬುಕಾದ್ ನೇಚರನು ಆತನು ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ಏನ್ ನಡೆಯುತ್ತೆ ಅನ್ನೋಂತ ವಿಷಯವನ್ನ ನಾವು 4ನೇ ಅಧ್ಯಾಯದಲ್ಲಿ ಓದಿದ್ವಿ. ಆ 4ನೇ ಅಧ್ಯಾಯದಲ್ಲಿ ಏನ್ ನಡೆಯುತ್ತೆ ಅನ್ನೋ ವಿಷಯ ನೋಡ್ಬೇಕಾದ್ರೆ, ರಾಜ ಸ್ವತಃ ತನ್ನ ಕೈಗಳಿಂದ ಇಡೀ ತನ್ನ ಸಂಸ್ಥಾನದಲ್ಲಿ ತನ್ನ ಆಳ್ವಿಕೆಗೆ ಒಳಪಟ್ಟಿರುವಂತ ಎಲ್ರಿಗೂ ಪತ್ರವನ್ನ ಬರೀತಾನೆ. ಏನ್ ಪತ್ರ ಬರೀತಾರಂದ್ರೆ, ನನ್ನ ಜೀವಿತದಲ್ಲಿ ನಡೆದಂತ ಈ ಘಟನೆ, ಆ ಘಟನೆ ಬಗ್ಗೆ ನೀವೆಲ್ಲರೂ ತಿಳ್ಕೊಬೇಕು, ಈ ಘಟನೆಯಲ್ಲಿ ನಾನು ಏನ್ ತಿಳ್ಸಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಸರ್ವಶಕ್ತನಾದ ದೇವರು ಒಬ್ಬರೇ ದೇವರು, ಆತನ ಹೊರತು ಬೇರೆ ದೇವರಿಲ್ಲ, ಆತನೇ ಉನ್ನತನು ಅಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ದೇವ್ರನ್ನ ಹೊಗಳಿ ಇಡೀ ಜನಾಂಗಕ್ಕೆ ಎಂತ ಒಂದು ಸುವಾರ್ತೆ ಸಾರ್ತಾರೆ ಅಂದ್ರೆ, ಆ ಒಂದು ರಾಜ ನೆಬುಕದ್ನೆಚ್ಚರ ತನ್ನ ಜೀವಿತ ನಡೆದಂತ ಒಂದು ಭಯಂಕರವಾದ ಘಟನೆ ಅಲ್ವಾ. ಈಗ ನಮ್ಮ ಬಗ್ಗೆ ನಾವು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಏನಂತ ಹೇಳ್ತೀವಿ, ನಮ್ಮಲ್ಲಿ ಬಂದ ಕೆಟ್ಟ ಗುಣಗಳಾಗ್ಲಿ ಕೆಟ್ಟ ವಿಷಯಗಳಾಗ್ಲಿ ಯಾರತ್ರ ಹೇಳಕ್ ಇಷ್ಟಪಡಲ್ಲ ಅಲ್ವಾ. ನಾವು ಹಿಂಗಿಲ್ಲ ಹಂಗಿಲ್ಲ, ನಾವು ಹಂಗ್ ಮಾಡಿದೀವಿ, ನಾವು ಈ ತರ ಮಾಡಿದ್ವಿ ಅಂದ್ಬಿಟ್ಟು ನಮ್ಮ ಬಗ್ಗೆ ಹೆಮ್ಮೆಯಾಗಿ ಹೇಳ್ಕೊಳ್ಳೋದು ತುಂಬಾ ಜಾಸ್ತಿ. ಬಟ್ ಇಲ್ಲೇನ್ ಮಾಡ್ತಾರೆ ಅಂದ್ರೆ, ತನ್ನ ಜೀವಿತದಲ್ಲಿ ಉಂಟಾದಂತ ಒಂದು ಕಹಿಯಾದ ಒಂದು ಸಂಭವವನ್ನ ನೆಬುಕದ್ನೆಚ್ಚರನು ಪತ್ರವಾಗಿ ಬರೆದು ಇಡೀ ಒಂದು ಸಂಸ್ಥಾನಕ್ಕೆ ಕಳಿಸ್ತಾರೆ. ಅದನ್ನ ವಾಕ್ಯವನ್ನು ಓದ್ಬಿಡೋಣ, ದಾನಿಯೇಲ್ 4ನೇ ಅಧ್ಯಾಯ 1ನೇ ವಚನ. ಲೋಕದಲ್ಲೆಲ್ಲ ವಾಸಿಸುವ ಸಕಲ ಜನ ಕುಲ ಭಾಷೆಗಳವರಿಗೆ ರಾಜನಾದ ನೆಬುಕದ್ನೆಚ್ಚರನ ಪ್ರಕಟಣೆ. ನಮಗೆ ಸುಖವು ಹೆಚ್ಚಾಗಲಿ, ಪರಾತ್ಪರರು ನಮ್ಮ ವಿಷಯದಲ್ಲಿ ನಡೆಸುವ ಮಹತ್ತುಗಳನ್ನು ಅದ್ಭುತಗಳನ್ನು ಪ್ರಚುರಪಡಿಸಬೇಕೆಂದು ನನಗೆ ವಿಹಿತವಾಗಿ ತೋರಿ ಬಂದದೆ. ಆತನ ಮಹತ್ವ ಎಷ್ಟೋ ಅತಿಶಯ, ಆತನು ಅದ್ಭುತಗಳು ಎಷ್ಟೋ ವಿಶೇಷ, ಆತನ ರಾಜ್ಯವು ಶಾಶ್ವತ ರಾಜ್ಯ,
ಆತನ ಆಳಿಕೆಯ ತಲತಲಾಂತರಕ್ಕೂ ನಿಲ್ಲುವುದು. ಸಾಕು, ಇಲ್ಲಿ ನೋಡ್ಬೇಕಾದ್ರೆ ಇಷ್ಟೊಂದು ವಿಷಯವನ್ನ ರಜ ಮಾತಾಡ್ಬೇಕಾದ್ರೆ ದೇವ್ರ ಬಗ್ಗೆ ಇಷ್ಟೊಂದು ಹೊಗಳಿದಾರೆ ಅಂದ್ರೆ ಅವ್ರ ಜೀವನ ನಡೆದಂತ ಒಂದು ಭಯಂಕರವಾದ ಒಂದು ಘಟನೆ. ಅದನ್ನ ಇಲ್ಲಿ ನಾಲ್ಕನೇ ಅಧ್ಯಾಯ ಏನಂದ್ರೆ, ನಾಲ್ಕನೇ ಅಧ್ಯಾಯದಲ್ಲಿ ಇರುವಂತ ವಿಷಯ, ಇಡೀ ತನ್ನ ಸಂಸ್ಥಾನಕ್ಕೆ ಆತನು ಬರೆದು ಕಳಿಸಿದಂತ ಒಂದು ಪತ್ರ. ಇಡೀ ಜನರು ತಿಳ್ಕೊಬೇಕು ನೋಡಿ ಹೇಗಿದೆ ಬಿಟ್ರೆ, ಒಬ್ಬ ರಾಜ ಒಂದು ಸುವಾರ್ತೆ ಏನ್ ಮಾಡಿದ್ರೆ, ಇಡೀ ಪ್ರಪಂಚಕ್ಕೆ ಸಾರ್ಬೇಕಂತ ಉದ್ದೇಶದಲ್ಲಿ ದೇವರ ಮಹೋನ್ನತ ವಿಷಯನ ಏನ್ ಮಾಡಿದ್ರೆ ಅವತ್ತು ಸಾರಿದ್ದಾರೆ. ಸೊ ಏನ್ ನಡೆಯಿತು ಅನ್ನೋ ವಿಷಯ ಏನ್ ಮಾಡ್ತಾರೆ, ಕೆರಡೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಕೊಡ್ತಾರೆ ಅಲ್ವಾ. ಸೊ ಇದು ನೀವು ಮನೇಲಿ ಓದಿರ್ತೀರ, ಆಲ್ರೆಡಿ ನೀವು ಓದಿರ್ತೀರ, ಬಟ್ ನಿಮ್ಗೇನಾದ್ರು ಮನೇಲಿ ಆಮೇಲೆ ಓದ್ಕೊಳ್ಳಿ. ಇದ್ರಲ್ಲಿ ಮೇನ್ ಮೇನ್ ಪಾಯಿಂಟ್ಸ್ ಮಾತ್ರ ಹೇಳ್ಕೊಂಡು ಹೋಗ್ತೀನಿ, ಯಾಕಂದ್ರೆ ನಮ್ಮ ಸಬ್ಜೆಕ್ಟ್ಗೆ ಹೋಗ್ಬೇಕಾಗಿದೆ. ಸೊ ಇಲ್ಲೇನ್ ಗಮನಿಸ್ತೀವಿ ಅಂತ ನೋಡ್ಬೇಕಾದ್ರೆ, ರಾಜನಾದಂತ ನೆಬುಕಾದ್ನೆಚ್ಚರನು ಯಥಾ ಪ್ರಕಾರ ಗೊತ್ತಿದೆಯಲ್ಲ ನಮ್ಮ ನೆಬುಕಾದ್ನೆಚ್ಚರ ರಾಜನ ಒಂದು ವಿಷಯ, ನಿದ್ದೆ ಮಾಡಿದ್ರೆ ಕನಸ್ಕನವರು ಅಲ್ವಾ. ಆದ್ರಿಂದ ಏನಾಗಿದೆ ಅಂದ್ರೆ, ಈಗ ಅದೇ ರೀತಿ ನಿದ್ದೆ ಮಾಡ್ತಾ ಇದ್ರೆ ನಿದ್ದೆ ಮಾಡಿ ಏನಾಯ್ತು, ಒಂದು ಕನಸು ಬಿತ್ತು. ಸೊ ಆ ಕನಸಲ್ಲಿ ನೋಡ್ಬೇಕಾದ್ರೆ ಒಂದು ಮರ ಇದೆ, ಒಂದು ದೊಡ್ಡ ಒಂದು ಮರ. ಆ ಮರದಲ್ಲಿ ಸಕಲ ವಿಧವಾದ ಪಕ್ಷಿಗಳು ಎಲ್ಲ ಬಂದು ಏನಾಗ್ತಿದೆ, ಗೂಡು ಕಟ್ಟಿ ತುಂಬಾ ಸಂತೋಷವಾಗಿದೆ. ಸಾ ಒಂದು ಸಮಯದಲ್ಲಿ ಏನಾಗುತ್ತೆ ಅಂತ ನೋಡ್ಬೇಕಾದ್ರೆ ಕೆಲವೊಂದು ವಾಕ್ಯವನ್ನು ಓದನ. ನಾಲ್ಕನೇ ಅಧ್ಯಾಯ 9 ವಚನದಿಂದ ಓದಿ. ಪರಿಸರಲ್ಲಿ ಪ್ರಧಾನನೇ, ಪರಿಶುದ್ಧ ದೇವರುಗಳ ಆತ್ಮವು ನಿನ್ನಲ್ಲಿ ನೆಲೆಯಾಗಿದೆ ಎಂದು ತಿಳಿದಿದ್ದೇನೆ. ಯಾವ ರಹಸ್ಯವೂ ನಿನಗೆ ಅಶೋಧ್ಯವಲ್ಲವೆಂಬುದು ನನಗೆ ಗೊತ್ತು. ಆದ್ದರಿಂದ ನಾನು ಕಂಡ ಕನಸನ್ನು ಅದರ ಅರ್ಥವನ್ನು ನನಗೆ ತಿಳಿಸು. ಓಕೆ, ಸೊ ಇದೇ ಪ್ರಕಾರ ಸಂಭವ ನಡೆದಿದೆ. ಯಾವಾಗ ನಡೆದಿದೆ, ಇದಕ್ಕೆ ಮುಂಚೆ ನಡೆದಿದೆ. ಕನಸ್ಕೊಂಡ್ರು, ಮರ್ತೋಗ್ಬಿಟ್ರು ಅರಸ. ಏನ್ ಮಾಡ್ತಾರೆ ಅಂದ್ರೆ, ಯಥ ಪ್ರಕಾರ ಅವ್ರಲ್ಲಿ ಇರುವಂತ ಜ್ಯೋತಿಷ್ಯರು ಮತ್ತೆ ಯಾರ್ಯಾರೆಲ್ಲ ಇರ್ತಾರೋ, ಫಸ್ಟ್ ಪರ್ಫಾರ್ಮೆನ್ಸ್ ಅವ್ರಿಗೆ ಕೊಡ್ತಾರೆ. ಫಸ್ಟ್ ಇಂಪಾರ್ಟೆನ್ಸ್ ಅಂದ್ರೆ ಪ್ರಾಮುಖ್ಯತೆ ಅವ್ರಿಗೆ ಕೊಟ್ಟು ಅವ್ರಿಗೆ ಕರೆಸ್ಕೊಂತಾರೆ. ಅವ್ರ ಹತ್ರ ಮಾತಾಡಕ್ ಹೋಗ್ತಾರೆ, ಅವ್ರ ಹತ್ರ ಉತ್ತರವನ್ನ ಕೇಳಕ್ ಹೋಗ್ತಾರೆ, ಅರ್ಥವನ್ನ ಕೇಳಕ್ ಹೋಗ್ತಾರೆ, ಅವ್ರ ಉತ್ತರ ಸಿಕ್ಕಿರಲ್ಲ. ಅದೇ ರೀತಿಯಾಗಿ ಈ ಒಂದು ನಾಲ್ಕನೇ ಅಧ್ಯಾಯದಲ್ಲಿ ಇಲ್ಲಿ ಬರುವಂತ ಕನಸಿನಲ್ಲೂ ಇದೇ ಒಂದು ಕೆಲಸ ಮಾಡ್ತಾರೆ. ಎಲ್ರನ್ನ ಕರೆಸ್ತಾರೆ, ಖಂಡಿತ ಯಾರು ಅದಕ್ಕೆ ಉತ್ತರ ಕೊಡಲ್ಲ. ಈಗ ಯಾರು ಕಳಿಸ್ತಾರೆ ಅಂದ್ರೆ, ದಾನಿಯಲ್ನ ಕರೆಸ್ತಾರೆ. ಸೊ ದಾನಿಯಲ್ ಕಳಿಸಿದಾಗ ದಾನಿಯಲ್ ಮೇಲೆ ತುಂಬಾ ನಂಬಿಕೆ ಇದೆ. ಕಾರಣ ದಾನಿಯಲ್ ಆರಾಧನೆ ಮಾಡುವಂತ ದೇವ್ರ ಅವರಿಗೆ ಅದನ್ನ ಪ್ರಕಟಣೆ ಮಾಡ್ತಿರುವಂತ ಒಂದು ನಂಬಿಕೆಯಲ್ಲಿ ಕೇಳ್ಬೇಕಾದ್ರೆ, ಈ ಒಂದು ವಿಶ್ವನ ಕೇಳ್ಬೇಕಾದ್ರೆ ಇದ ಒಂದು ಕನಸನ್ನ ಏನ್ ಮಾಡ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ 10 ಓದ್ಕೊಂಬನಿ. ನಾನು ಹಾಸಿಗೆಯ ಮೇಲೆ ಮಲಗಿದ್ದಾಗ ನನ್ನ ಮನಸ್ಸಿಗೆ ಬಿದ್ದ ಕನಸುಗಳು ಇವೆ. ಇಗೋ, ಲೋಕದ ನಡುವೆ ಬಹು ಎತ್ತರವಾದ ಒಂದು ವೃಕ್ಷವನ್ನು ಕಂಡೆನು. ಆ ವೃಕ್ಷವು ಬೆಳೆದು ಬಲಗೊಂಡಿತ್ತು, ಅದರ ತುದಿಯು ಆಕಾಶವನ್ನು ಮುಟ್ಟಿತ್ತು. ಅದು ಭೂಲೋಕದ ಕಟ್ಟ ಕಡೆಗೂ ಕಾಣಿಸುತ್ತಿತ್ತು. ಅದರ ಎಲೆಗಳು ಅಂದ, ಹಣ್ಣುಗಳು ಬಹಳ, ಅದರಿಂದ ಎಲ್ಲಕ್ಕೂ ಆಹಾರ, ನೆರಳು ಭೂಜಂತುಗಳಿಗೆ ಆಶ್ರಯ, ಕೊಂಬೆಗಳು ಆಕಾಶ ಪಕ್ಷಿಗಳಿಗೆ ನೆಲೆ. ಅದು ಸಕಲ ಜೀವಿಗಳಿಗೂ ಜೀವನ. ನಾನು ಹಾಸಿಗೆಯ ಮೇಲೆ ಮಲಗಿದ್ದಾಗ ನನ್ನ ಮನಸ್ಸಿಗೆ ಬಿದ್ದ ಕನಸಿನ ಅನಿಮಿಷನಾದ ದೇವದೂತನು ಆಕಾಶದಿಂದಿಳಿದು ಗಟ್ಟಿಯಾಗಿ ಕೂಗಿ, ವೃಕ್ಷವನ್ನು ಕಡಿಯಿರಿ, ಕೊಂಬೆಗಳನ್ನು ಕತ್ತರಿಸಿರಿ, ಎಲೆಗಳನ್ನು ಉದುರಿಸಿರಿ, ಹಣ್ಣುಗಳನ್ನು ಚೆಲ್ಲಿರಿ, ಮೃಗಗಳು ನೆರಳನ್ನು ಬಿಟ್ಟು ಬಿಡಲಿ, ಪಕ್ಷಿಗಳು ರೆಂಬೆಗಳನ್ನು ತೊರೆದು ಹೋಗಲಿ, ಆದರೆ ಬುಡದ ಮೋಟನ್ನು ನೆಲದಲ್ಲಿ ಉಳಿಸಿ ಕಬ್ಬಿಣ ತಾಮ್ರಗಳ ಪಟ್ಟಿಯನ್ನು ಅದಕ್ಕೆ ಬಿಗಿಯಿರಿ, ಅಡವಿಯ ಹುಲ್ಲು ಅದರ ಸುತ್ತ ಬೆಳೆದಿರಲಿ, ಆಕಾಶದ ಇಬ್ಬನಿಯು ಅದನ್ನು ತೋಯಿಸಲಿ, ಭೂಮಿಯ ಹುಲ್ಲು ಮೃಗಗಳಿಗೆ ಗತಿಯಾದಂತೆ ಅದಕ್ಕೆ ಗತಿಯಾಗಲಿ, ಅದಕ್ಕೆ ಮನುಷ್ಯ ಹೃದಯವು ಹೋಗಿ ಮೃಗದ ಹೃದಯವು ಬರಲಿ, ಹೀಗೆ ಅದಕ್ಕೆ 7 ಕಳೆಯಲಿ. ಇದು ಅನಿಮೇಶರ ತೀರ್ಮಾನ, ದೇವರ ತೀರ್ಪು. ಪರಾತ್ಪರನು ಮನುಷ್ಯರ ರಾಜ್ಯದಲ್ಲಿ ರಾಜನಾಗಿ ಅದರ ಆಳ್ವಿಕೆಯ ತನಗೆ ಬೇಕಾದವರಿಗೆ ಒಪ್ಪಿಸಿ ಕನಿಷ್ಠರನ್ನು ಅದರ ಮೇಲೆ ನೇಮಿಸುತ್ತಾನೆಂಬುದು ಜೀವಂತರಿಗೆ ತಿಳಿದು ಬರಬೇಕೆಂದೇ ಈ ತೀರ್ಮಾನವಾಯಿತು ಎಂದು ಸಾರಿದನು. ರಾಜನಾದ ನೆಬುಕದ್ನೆಚ್ಚರನೆಂಬ ನಾನು ಈ ಕನಸನ್ನು ಕಂಡೆನು. ಬೆಲ್ತೇಸ್ಟನಿಗೆ ಸೊ ಇಲ್ಲೇನ್ ನೋಡ್ತೀವಿ ಅಂದ್ರೆ, ಈ ಒಂದು ಕನಸನ್ನ ಏನ್ ಮಾಡ್ತಾರೆ ನೋಡ್ತಾರೆ, ನೋಡಿದ ತಕ್ಷಣ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಎಕ್ಸ್ಪ್ಲೈನ್ ಕೊಡ್ತಾರೆ. ನೋಡಿ, ಇಷ್ಟೊಂದು ದೊಡ್ಡ ಮರ, ಆಗ ಒಂದು ಒಬ್ಬ ದೂತನ ಮುಂದೆ ಹೇಳ್ತಾರೆ ಅದನ್ನ ಕಡಿದಾಕಿ ಅಂದ್ಬಿಟ್ಟು, ಬಟ್ ಅದನ್ನ ಬೇರ್ ಸಹಿತ ಕಡಿಬೇಡಿ, ಅದನ್ನ ಬುಡವನ್ನ ಬಿಟ್ಬಿಡಿ, ಅದಕ್ಕೆ ಏನ್ ಮಾಡಿ ಪಟ್ಟಿಯನ್ನ ತಾಮ್ರ ಪಟ್ಟಿಯನ್ನ ಹಾಕಿ ಅಂತ ಏನ್ ಮಾಡ್ತಾರೆ ಹೇಳಿರ್ತಾರೆ. ನಂತರ ಒಂದು ಮರದ ಬಗ್ಗೆ ಮಾತಾಡ್ಕೊಂಡು ಬಂದವರು ತಕ್ಷಣ ಏನ್ ಬಗ್ಗೆ ಮಾತಾಡ್ತಾರೆ ಅಂದ್ರೆ, ಅದಕ್ಕೆ ಮನುಷ್ಯರ ಹೃದಯ ಕೊಡಲ್ಪಡ್ಲಿ ಅಂತ ಆತನಿಗೆ. ಇಲ್ಲೇನ್ ಮರ ಬಂತು, ತಕ್ಷಣ ಏನಾಯ್ತು, ಒಬ್ಬ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ರೆ, ಎಲ್ಲಿ ಮರಕ್ಕೆ ಎಲ್ಲಿರುತ್ತೆ ಹೃದಯ ಇರುತ್ತಾ, ಮರಕ್ಕೆ ಏನಿರಲ್ಲ,
ವ್ಯಕ್ತಿ ಮಾತಾಡ್ತಾರೆ, ಹೃದಯ ಅಂದ್ರೆ ಮನುಷ್ಯ ಹೃದಯ ಹೋಗಿ ಅದಕ್ಕೆ ಮೃಗದ ಹೃದಯ ಕೊಡಲ್ಪಡ್ಲಿ ಅಂತ ಏನ್ ಮಾಡ್ತಿದ್ರೆ ಮಾತಾಡ್ತಾ ಇದಾರೆ. ಸೊ ಏಳು ಕಾಲುಗಳು ಅದಕ್ಕೆ ನಿಮಿಸಲ್ಪಟ್ಟಿದೆ. ಇದೆಲ್ಲ ವಿಷಯವನ್ನ ಏನ್ ಮಾಡ್ತಾರೆ ಅಂದ್ರೆ ಹೇಗೆ ಕನಸನ್ನ ಅಂದ್ರೆ ಗೊತ್ತಿದಿಲ್ಲ, ಮೊದಲು ನೆಬುಕಾತ್ನ ಕನಸು ನೋಡಿ ಒಂದ್ಸರಿ ಮರ್ತೋಗಿದ್ರು, ಈ ಸರಿ ಮರ್ತೋಗಿಲ್ಲ, ಸ್ಪಷ್ಟವಾಗಿ ಅದನ್ನ ಹೇಳ್ತಾ ಇದಾರೆ. ಈಗ ಇದ್ರ ಅರ್ಥವನ್ನು ಹೇಳ್ಬೇಕಾದ್ರೆ ದಾನಿಯಲ್ಲಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ದಾನಿಯಲ್ಲಿ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿ ಬಂದಿರುವಂತ ಕನಸು ಯಾರ ಕುರಿತಾಗಿ ಬರೆಯಲ್ಪಟ್ಟಿದೆ ಅಂದ್ರೆ ಇದು ಸ್ವತಃ ನೆಬುಕಾತ್ನೆಚ್ಚರ್ ಅರಸನ ಕುರಿತಾಗಿ ಬಂದಿರುವಂತ ಒಂದು ಕನಸು. ಅದಕ್ಕೆ ಏನಂತಾರೆ, ಇದು ನಿನ್ನ ಶತ್ರುಗಳಲ್ಲಿ ನೆರವೇರಲಿ ಅರಸನೆ, ನಿನ್ನಲ್ಲಿ ಬೇಡ, ನಿನ್ನೆ ನೆರವೇರದೇ ಇದ್ರೆ ಚೆನ್ನಾಗಿರ್ತಿತ್ತು, ಆದ್ರೂ ದೇವ್ರು ಹೇಳಿದಂತ ವಿಷಯವನ್ನ ನಾನು ನಿನ್ಗೆ ಹೇಳಲೇಬೇಕು. ಕಷ್ಟ ಆಗಿದೆಯಲ್ಲ, ಈಗ ಹೇಳ್ಬೇಕು. ಯಾಕಂದ್ರೆ ರಾಜನ ಹತ್ರ ಅದು ಹೇಳ್ಬೇಕಂದ್ರೆ ಒಂದು ರಾಜನಿಗೆ ಬರುವಂತ ಅಪಾಯ ವಿಷಯ ಹೇಳ್ಬೇಕಾದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ರಾಜ ಅಧಿಕಾರ ಪವರ್ ಇರುತ್ತೆ, ಕೋಪ ಬಂದ್ಬಿಟ್ಟು ನಮ್ಮನ್ನೇ ಸಾಯಿಸ್ಬಿಟ್ರೆ ತಲೆ ತೆಗ್ದ್ಬರ್ರಿ ಅಂದ್ಬಿಟ್ರೆ ಏನ್ ಮಾಡೋದು ಅಲ್ವಾ, ಜೀವ ಉಳಿಸ್ಕೊಬೇಕು. ಅದಕ್ಕೆ ಏನ್ ಮಾಡೋದು, ರಾಜನ ಹತ್ರ ಸುಳ್ಳು ಹೇಳಿದ್ರೆ ಹೋಯ್ತು, ರಾಜನ್ಗೆ ಏನ್ ಗೊತ್ತಾಗುತ್ತೆ ಕನಸಿನ ಅರ್ಥ ಅಂತ ಹೇಳ್ಬೋದಾಯ್ತು. ಬಟ್ ದಾನಿಯಲ್ಲಿ ಏನ್ ಮಾಡಿಲ್ಲ, ಸೊ ಸತ್ಯವನ್ನ ಏನ್ ಮಾಡ್ತಾರೆ, ನಿಜವನ್ನ ಏನ್ ಮಾಡ್ತಾರೆ ಅಲ್ಲಿ ತಿಳಿಸ್ತಾರೆ. ಸೊ ಏನಂತ ಹೇಳ್ತಾರೆ ಅಂದ್ರೆ, ರಾಜ ನೀವು ನೋಡಿದಂತ ಆ ಮರ ಬೇರೆ ಯಾರು ಅಲ್ಲ, ಅದು ನೀವೇ. ಸೊ ನಿಮಗೆ ದೇವ್ರು ಏನ್ ಮಾಡಿದ್ರೆ, ಉನ್ನತವಾದಂತ ದೇವ್ರು ನಿಮ್ಗೆ ಎಲ್ಲ ಒಂದು ಆಳ್ವಿಕೆ ನಿಮ್ಮ ಕಂಟ್ರೋಲ್ ಕೊಟ್ಟು ಈ ಒಂದು ಸಮಯದಲ್ಲಿ ನಿಮ್ಮನ್ನ ಇಷ್ಟು ಉನ್ನತವಾದ ಸ್ಥಳದಲ್ಲಿ ಇಟ್ಟಿದ್ದಾರೆ ನಿಮ್ ಮೊದ್ಲೇ ಗೊತ್ತಿದೆ. ನಾನು ನಿಮ್ಗೆ ಎರಡನೇ ಅಧ್ಯಾಯದಲ್ಲಿ ಸಂಭವಿಸಿದ ವಿಷಯ ನಿಮ್ಗೆ ಮೊದಲು ನೋಡಿದಂತ ಕನಸಲ್ಲಿ ನಿಮ್ಗೆ ಒಂದು ದೊಡ್ಡ ಶಿಲೆ ಬಗ್ಗೆ ಹೇಳಿದ್ರಿ, ಅಲ್ಲಿ ನಾನು ಬಂಗಾರದ ತಲೆ ನೀವೇ ಅಂತ ಹೇಳಿದ್ದೆ. ಆ ರೀತಿಯಾಗಿ ಬಂಗಾರದ ಆಳ್ವಿಕೆಯಲ್ಲಿರುವಂತ ನೀವು ಅಷ್ಟು ಉನ್ನತವಾದ ಸ್ಥಾನದಲ್ಲಿ ಇದ್ದೀರಾ, ಗ್ರೇಟ್. ಆದ್ರೆ ಸರ್ ನೀವೇನಾಗ್ತೀರಾ ಅಂದ್ರೆ ಕಡಿಯಲ್ಪಡ್ತೀರಾ. ನೀವು ಮನುಷ್ಯರಿಂದ ತಳ್ಳಲ್ಪಟ್ಟು ಮೃಗದ ರೀತಿಯಲ್ಲಿ ಅಂದ್ರೆ ಹೇಗೆ ಪ್ರಾಣಿಗಳು ಹುಲ್ಲನ್ನು ತಿನ್ನುವ ರೀತಿಯಲ್ಲಿ ದನದ ರೀತಿಯಲ್ಲಿ ನೀವೇನ ಮಾಡ್ತೀರಾ ಅಂದ್ರೆ ಹುಳ್ಳು ತಿಂತೀರಾ, ನೀವು ಹನಿಯಲ್ಲಿ ಇಬ್ಬನಿಯಲ್ಲಿ ನಡೆಯುತ್ತೀರಾ. ಹೀಗೆ ಈಗ ಒಂದು ಈ ರೀತಿಯಾದಂತ ಒಂದು ಸಂಭವ ನಿಮ್ಮ ಒಂದು ಜೀವಿತದಲ್ಲಿ ನಡೆಯುತ್ತೆ. ಸರ್ ನಿಮ್ಗೆ ಎಷ್ಟು ಸಮಯ ಇರುತ್ತೆ ಅಂದ್ರೆ ನಿಮ್ಗೆ 7 ವರ್ಷ ಕೊಡಲ್ಪಡುತ್ತೆ ಅನ್ನುವಂತ ವಿಷಯನ ದಾನಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ, ನಿಮ್ಗೆ ನಡೆಯುತ್ತೆ, ಇದು ಹಾಗೆ ಆಗುತ್ತೆ. ಮುಂದೆ ಬರುವಂತ ಒಂದು ವಿಷಯವನ್ನ ದಾನಿಯಲ್ಲಿ ಏನ್ ಮಾಡ್ತಾ ಇದ್ರೆ ನೆಬುಕತ್ನೆಚ್ಚನಿಗೆ ಸ್ಪಷ್ಟವಾಗಿ ಒಂದು ಎಲ್ಲ ವಿಷಯವನ್ನ ಹೇಳ್ಕೊಂಬರ್ತಾರೆ. ಏನ್ ಮಾಡ್ತಾರೆ ಹೇಳ್ಕೊಂಬರ್ತಾರೆ. ಸೊ ಅದನ್ನೆಲ್ಲಿ ನೋಡೋಣ ಅಂದ್ರೆ ಓಕೆ, ಸೊ ಅದೇ 4ನೇ ಅಧ್ಯಾಯದಲ್ಲಿ ನೀನು ಮನುಷ್ಯರೊನಗಿಂದ ತಳ್ಳಲ್ಪಟ್ಟು ಕಾಡು ಮೃಗಗಳೊಂದಿಗೆ ವಾಸಿಸುವಿ, ದನಗಳಂತೆ ಹುಲ್ಲು ಮೇಯುವುದೇ ನಿನಗೆ ಗತಿಯಾಗುವುದು. ಆಕಾಶದ ಇಬ್ಬನಿಯು ನಿನ್ನನ್ನು ತೋಯಿಸುವುದು. ಪರಾತ್ಪರನು ಮನುಷ್ಯರ ರಾಜ್ಯದಲ್ಲಿ ರಾಜನಾಗಿ ಅದನ್ನು ತನಗೆ ಬೇಕಾದವರಿಗೆ ಒಪ್ಪಿಸುತ್ತಾನೆ ಎಂಬುದು ನಿನಗೆ ತಿಳಿದು ಬರುವುದರೊಳಗೆ 7 ವರ್ಷ ನಿನಗೆ ಹೀಗೆ ಕಳೆಯುವುದು. ಓಕೆ ಅಲ್ವಾ, 7 ವರ್ಷ ನಿಮಗೆ ಹೀಗೆ ಕಳೆಯುವುದು. ಈ ಒಂದು ವಿಷಯವನ್ನ ಹೇಳಿದಾಗ ನಿಜವಾಗ್ಲೇ ಹೇಗಿರುತ್ತೆ ನೆಬುಕಾತ್ನೆಚ್ಚರಣೆಗೆ ಅಂತ ನೋಡ್ಬೇಕಾದ್ರೆ ಖಂಡಿತವಾಗ್ಲೂ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಜಸ್ಟ್ ಥಿಂಕ್ ಮಾಡಿ, ನಮ್ಗೇನಾದ್ರು ದೇವರು 1 ವರ್ಷ ಅಲ್ಲ ಬೇಡ, 1 ವರ್ಷ ಅಲ್ಲ, 1-2-3 ದಿನ ಪ್ರಾಣಿಯಾಗಿ ಹುಳ್ಳು ತಿನ್ನಕ್ ಬಿಟ್ರೆ ನಾವೇನಾಗ್ತೀವಿ. ಆದ್ರೆ ಇಲ್ಲೇನಾಯ್ತು ಅಂದ್ರೆ 7 ವರ್ಷ ನೇಮಿಸಲ್ಪಟ್ಟಿದೆ ಯಾರಿಗೆ, ನೆಬುಕಾತ್ನೆಚ್ಚರ. ಸೊ ನೋಡಿ ಏನಾಯ್ತು ಅಂದ್ರೆ ಮುಂದೆ ಬರುವಂತ ಒಂದು ಸಂಭವನ ಮೊದಲೇ ಏನ್ ಮಾಡಿದ್ರೆ ದೇವರು ನೆಬುಕಾತ್ನೆಚ್ಚರನಿಗೆ ದಾನಿಯಲ್ ಮೂಲಕ ಏನ್ ಮಾಡಿದ್ರೆ ತಿಳಿಸ್ಕೊಟ್ಬಿಟ್ಟಿದ್ದಾರೆ. ಸಾದ್ರೆ ಇದು ನಡೆದೇ ನಡೆಯುತ್ತೆ, ಇದ್ರಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಬಟ್ ಚೇಂಜಸ್ ಆಗುತ್ತಾ, ಬದಲಾವಣೆ ಆಗುತ್ತಾ, ಇದರಿಂದ ತಪ್ಪಿಸ್ಕೊಳಕ್ ದಾರಿ ಇದೆಯಾ ಅನ್ಬಿಟ್ಟು ಏನ್ ಮಾಡ್ತಾರೆ ದಾನಿಯಲ್ ಇದನ್ನ ಹೇಳ್ಬಿಟ್ಟು ಜೊತೆಗೆ ಅದಕ್ಕೆ ಪರಿಹಾರ ಕೂಡ ಏನ್ ಮಾಡಿರ್ತಾರೆ ಇಲ್ಲಿ ತಿಳಿಸ್ಕೊಟ್ಟಿರ್ತಾರೆ. ಸೊ ವಾಕ್ಯನ ಓದನ ದಾನಿಯಲ್ 4ನೇ ಅಧ್ಯಾಯ 27ನೇ ವಚನ. ಅರಸೇ, ಈ ನನ್ನ ಬುದ್ಧಿವಾದವು ನಿನಗೆ ಒಪ್ಪಿಗೆಯಾಗಲಿ. ನಿನ್ನ ಧರ್ಮವನ್ನು ಆಚರಿಸಿ ನಿನ್ನ ಪಾಪಗಳನ್ನು ನಾಶಗೊಳಿಸು. ಬಡವರಿಗೆ ಕರುಣೆಯನ್ನು ತೋರಿಸಿ ನಿನ್ನ ಅಪರಾಧಗಳನ್ನು ಧ್ವಂಸ ಮಾಡು. ಇದರಿಂದ ನಿನ್ನ ನೆಮ್ಮದಿಯು ಕಾಲವು ಹೆಚ್ಚಾದೀತು ಎಂದು ಹೆದರಿಕೆ ಮಾಡಿದನು. ಏನಂತಿದ್ರಂದ್ರೆ ಇಲ್ಲಿ ಏನ್ ಪರಿಹಾರ ದೇವ್ರು ಕೊಡ್ತಾ ಇದಾರೆ ಅಂದ್ರೆ ನೋಡಿ, ಈ ಶಿಕ್ಷೆ ಇದೆಯಲ್ಲ, ಈ ಶಿಕ್ಷೆ ಏನೋ ವಿಷಯ ಹೇಳಿದ್ ನಿನ್ನ ಲೈಫ್ ಅಲ್ಲಿ ನಡೆದೇ ನಡೆಯುತ್ತೆ. ಆದ್ರೆ ದೇವರು ನಿನ್ನ ಸಂಪೂರ್ಣ ನಾಶ ಮಾಡದೇ ಇರೋಂಗೆ, ನಿಮ್ಗೆ ದೇವರೇನೋ ಉದ್ದೇಶ ಇಟ್ಟಿದ್ರೆ ನಡೆಯುತ್ತೆ, ನಾಶ ಮಾಡದೇ ಇದ್ದಂಗೆ ನಿನ್ನ ಮನಸ್ಸನ್ನ ಏನ್ ಮಾಡ್ಕೊಳ್ಳಿ, ಬದಲಾವಣೆ ಮಾಡ್ಕೋ. ಧರ್ಮವನ್ನು ಆಚರಿಸಿ ನಿನ್ನ ಪಾಪವನ್ನು ನಾಶಗೊಳಿಸಿ, ಬಡವರಿಗೆ ಕರುಣೆಯನ್ನು ತೋರಿಸಿ, ಅಪರಾಧವನ್ನು ಧ್ವಂಸ ಮಾಡು. ಇದರಿಂದ ನಿನ್ನ ನೆಮ್ಮದಿಯ ಕಾಲ ಹೆಚ್ಚಾದೀತು ಎಂದರಿಕೆ ಮಾಡಿದನು. ಇದನ್ನ ಮಾಡಿ ಅಂತ ಏನ್ ಮಾಡ್ತಾರೆ, ಒಂದು ಆಲೋಚನೆ ಸಹಾಯ ಮಾಡ್ತಾರೆ ಅಂದ್ರೆ ದಾನಿಯಲ್ಲಿ ಅವರಿಗೆ ಕೊಟ್ಟಿರ್ತಾರೆ. ಆಯ್ತು, ಇದೆಲ್ಲ ನಡೆದು ಮುಗ್ದೋಯ್ತು ಅಲ್ವಾ. ಮುಗ್ದೋದ್ಮೇಲೆ ಏನಾಯ್ತು ಅಂದ್ರೆ, 1 ದಿನ ಆಯ್ತು, 2 ದಿನ ಆಯ್ತು, 1 ತಿಂಗಳಾಯ್ತು, ಏನ್ ನಡೆದಿಲ್ಲ. ಐದು ತಿಂಗಳಾಯ್ತು, 10 ತಿಂಗಳಾಯ್ತು, ಏನು ನಡೆದಿಲ್ಲ. 12 ತಿಂಗಳಾಯ್ತು, 12 ತಿಂಗಳು ಏನೂ ನಡೆದಿಲ್ಲ.
ಸಣ್ಣ ತಿಂಗಳು ಮುಗಿದ್ಮೇಲೆ ಏನಾಯ್ತು ಅಂದ್ರೆ ನೆಬುಕದ್ನೆಚ್ಚರ ಒಂದ್ ವೇಳೆ ಮರ್ತೋಗ್ಬಿಟ್ರೆ ಏನೋ ಅಲ್ವಾ, ಏನೋ ಹೇಳಿದ್ರು ದಾನಿಯಲ್ಲಿ ಬಿಡಪ್ಪ ಏನೋ ಆಗ್ಲಿಲ್ಲ, ಆನಂದ ಆಯ್ತೋ ಹಂಗಾಯ್ತೋ ಏನೋ ಗೊತ್ತಿಲ್ಲ. ಸೊ ಒಂದ್ಸರಿ ಏನ್ ಮಾಡ್ತಾರೆ ಅಂದ್ರೆ ಹೋಗ್ಬಿಟ್ಟು ಒಂದು ಬಾಬಿಲೋನ್ ಪಟ್ಟಣವನ್ನ ನೋಡ್ತಾರೆ. ನೋಡ್ಬಿಟ್ಟು ಅಲ್ಲಿ ಅವರ ಬಾಯಿಂದ ಒಂದ್ ಮಾತು ಬರುತ್ತೆ, ದಾನಿಯಲ್ಲಿ 4:30 ನನ್ನ ಮಹಿಮೆಯು ಪ್ರಸಿದ್ಧಿಗೆ ಬರುವಂತೆ ನನ್ನ ಸಾಮರ್ಥ್ಯ ಬಲದಿಂದ ರಾಜನಿವಾಸಕ್ಕಾಗಿ ನಾನು ಕಟ್ಟಿಸಿಕೊಂಡಿರುವುದು ಇಗೋ ಮಹಾ ಪಟ್ಟಣವಾದ ಈ ಬಾಬೆಲ್ ಎಂದು ಕೊಚ್ಚಿಕೊಂಡನು. ನನ್ನ ಮಹಿಮೆಯು ಪ್ರಸಿದ್ಧಿಗೆ ಬರುವಂತೆ ನನ್ನ ಸಾಮರ್ಥ್ಯ ಬಲದಿಂದ ರಾಜನಿವಾಸಕ್ಕಾಗಿ ನಾನು ಕಟ್ಟಿಸಿಕೊಂಡಿರುವುದು ಇಹೋ ಮಹಾಪಟ್ಟಣವಾದ ಬಾಬಿಲೋನ್ ಎಂದು ಕೊಚ್ಚಿಕೊಂಡನು. ಅಷ್ಟೇ, ಇನ್ನೇನು ಇಲ್ಲ. ಸೊ ಹಾಗೆ ಬಾಯಿಂದ ಮಾತು ಬಂದಿದ ತಕ್ಷಣ ಮೇಲಿಂದ ದೂತರಿಂದ ಏನ್ ಮಾಡುತ್ತೆ, ಆ ಒಂದು ಕಮಾಂಡ್ಮೆಂಟ್ ಬರುತ್ತೆ. ಅವತ್ತನ ಬಾಯಲ್ಲಿ ಇನ್ನೂ ಮಾತೇನಿಲ್ಲ, ಬಾಯಲ್ಲಿ ಇರುವಾಗಲೇ ವಾಕ್ಯ ನೋಡಿ 31 ಈ ಮಾತು ರಾಜನ ಬಾಯಿಂದ ಹೊರಡುತ್ತಿರುವಾಗ ಅರಸನಾದ ನೆಬೂಕದ್ನೆಝರನೇ ನಿನಗಾದ ದೈವೋಕ್ತಿಯನ್ನು ಕೇಳು, ರಾಜ್ಯವು ನಿನ್ನಿಂದ ತೊಳಗಿದೆ, ನಿನ್ನ ನೀನು ಮನುಷ್ಯರೊಳಗಿಂದ ತಳ್ಳಲ್ಪಟ್ಟು ಕಾಡು ಮೃಗಗಳೊಂದಿಗೆ ವಾಸಿಸುವಿ, ದನಗಳಂತೆ ಹುಲ್ಲು ಮೇಯುವುದೇ ನಿನಗೆ ಗತಿಯಾಗುವುದು. ಗುಡ್. ಸೊ ಇಲ್ಲೇನ್ ನೋಡ್ತೀವಿ ಅಂದ್ರೆ ಆ ಒಂದು ಮಾತು ಬಾಯಲ್ಲಿ ಇರ್ಬೇಕಾದ್ರೆ ಸೊ ತಕ್ಷಣ ಏನಾಗುತ್ತೆ ನೋಡಿ, ಅಲ್ಲಿ ದೇವ್ರ ವಾಕ್ಯ ಬರುತ್ತೆ ಅಲ್ಲಿ, ಅಲ್ಲಿ ದಾನಿಯಲ್ಗೆ ನೆಬುಕದ್ನೆಚ್ಚರಿಗೆ ಸಮಯನೇ ಇಲ್ಲ, ಟೈಮ್ ಇಲ್ಲ, ನೋ ಟೈಮ್ ಅಟ್ ಆಲ್, ಗ್ರೇಸ್ ಪೀರಿಯಡ್ ಅನ್ನೋದೇ ಇಲ್ಲ. ತಕ್ಷಣ ಮಾತು ಬಂದು ತಕ್ಷಣ ಏನಾಗ್ತಾರೆ ಅಂದ್ರೆ ಅಲ್ಲಿಂದ ಮೃಗದ ರೀತಿಯಲ್ಲಿ ಅಂದ್ರೆ ಏನಾಗುತ್ತೆ, ಅವ್ರು ಉಗುರೆಲ್ಲ ಬೆಳೆದು ಹುಲ್ಲುನ ಏನ್ ಮಾಡ್ತಾರೆ, ದನಗಳಂತೆ ಹುಲ್ಲು ಮೇಯುತ್ತಾ ಆಕಾಶದ ಇಬ್ಬನಿಂದ ನಡೆಯುತ್ತಾ ಇದ್ದನ ಅವನ ಕೂದಲುಗಳು ಹದ್ದುಗಳ ಗರಿಯಂತೆ, ಅವನ ಉಗುರು ಹಕ್ಕಿಗಳ ಉಗುರಿನಂತೆ ಹಾಗೆ ಬೆಳೆದವು. ಹಾಗಾಗ್ಬಿಡ್ತು. ಏಳು ವರ್ಷ ಹೆಂಗಿರ್ಬೇಕು ಒಂದ್ ಮನುಷ್ಯಂಗೆ, ಆ ಜಸ್ಟ್ ಇಮ್ಯಾಜ್ ಮಾಡಿ ನೋಡ್ಕೊಳ್ಳಿ, ಒಂದ್ ದಿನ ನಾವು ದನವಾಗಿ ಬದುಕಕ್ಕಾಗುತ್ತ, ಒಂದು ದಿನ, ಒಂದೇ ಒಂದ್ ದಿನ ಹೇಗ್ ದನ ಹುಲ್ಲಿನ ಮೇಯ್ತ ಅದೇ ರೀತಿ ಹಾಗೆ ನಡ್ಕೊಂಡು ಒಂದ್ ದಿನ ಆಗುತ್ತಾ ಅಂತ ನೋಡಿದ್ರೆ ನೋಡ್ರಿ, ದೇವ್ರು ಏಳು ವರ್ಷವನ್ನ ದಾ ನೆಬುಕತ್ನ ಚಿಡ್ಕೊಟ್ಬಿಟ್ಟು ಏನಂತೆ ಮೃಗದಂತೆ ತಿನ್ಬೇಕು ಏರ್ಬೇಕು ಅಲ್ವಾ. ಈಗೇನ್ ಮಾಡ್ತಾರೆ ರಾಜ ಅಲ್ವಾ, ರಾಜ ಅಂದ ತಕ್ಷಣ ಏನ್ ಮಾಡ್ತಾರೆ ಸೈನಿಕರೆಲ್ಲ ಬಂದ್ಬಿಟ್ಟು ಅವ್ರಿಗೆ ಮನೆಗೆ ಕಟ್ಕೊಟ್ಟು ಇಲ್ಲೇ ಇರಪ್ಪ ನೀವು ರಾಜ ಇಷ್ಟ ಮೀಟ್ ಮಾಡ್ಕೊಂಡ್ರಿ ದಯವಿಟ್ಟು ಎಲ್ರು ಡಿಸ್ಟರ್ಬ್ ಆಗದ್ ಮೇಡಮ್ ಸರಿ. ಸೊ ಆಗ ನೋಡ್ತೀವಿ ಏನಂತ ನೋಡ್ತೀವಿ ಅಂದ್ರೆ ರಾಜನಾಗಿದ ತಕ್ಷಣ ರಾಜ ಆಗಿದ್ದೀನಿ ಇವ್ನು ನಮ್ಮ ದೇಶದ ರಾಜ ಆಗಿದ್ರಪ್ಪ ಇಲ್ಲೆಲ್ಲ ಸ್ವಲ್ಪ ಅರಮನೆಯಲ್ಲಿ ಪ್ಲೇಸ್ ಮಾಡ್ಕೊಡ್ರಿ ರಾಜನಿಗೆ ಈ ತರ ಪರಿಸ್ಥಿತಿ ಇದೆ ನೋಡ್ಕೊಳ ಅಂತ ನೋಡ್ಕೊಂತಾರ ಜನ. ದನ ಏನ್ ಮಾಡ್ತಾರೆ, ದನದ ಕೊಟ್ಟಿಗೆ ಕಟ್ಬೇಕು, ಇಲ್ಲಾದ್ರೆ ಬೇರೆ ಎಷ್ಟೇ ಒಬ್ಬ ರಾಜ ಆಗಿದ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರೆ ಈಗ ಅವನ್ ದನವಾಗಿದೆ, ಅವನು ಹುಳ್ಳನ್ನೇ ತಿಂತಾನೆ ಅಲ್ವಾ. ಹಂಗ ನೋಡಿ ಹೆಂಗಿರುತ್ತ ಪರಿಸ್ಥಿತಿನ, ಯಾರಾದ್ರೂ ಅವ್ನ ಕೇರ್ ಮಾಡ್ತಾ ಇದ್ರ, ಯಾರಾದ್ರೂ ಗಮನಿಸ್ತಾ ಇದ್ರ, ಈಗ ಅವನನ್ನ ಅವನು ಅಷ್ಟು ದೊಡ್ಡ ಅರಮನೆಯನ್ನು ಕಟ್ಟಿದನಲ್ಲ, ಅಷ್ಟು ದೊಡ್ಡ ಒಂದು ಬಾಬಿಲೋನ್ ಪರ್ವತ ಸಾಮ್ರಾಜ್ಯನ ಕಟ್ಟಿದ್ರಲ್ಲ, ಆಯ್ತಪ್ಪ ನೀನೇನೇ ಆದ್ರೂ ನೀನೇ ರಾಜ ಅಂತ ಇಟ್ಕೊಳ್ತಿದ್ರ, ನೆವರ್. ಏನ್ ಈಚೆ ಬಿಡ್ತಿದ್ರು, ಈಚೆನ ಹುಲ್ ಮೇಯ್ತಾ ಇದ್ರೇನೋ ಅಲ್ಲೇ ಎಲ್ಲ ಮೇಯ್ಕೊಂಡು ಹಂಗೆ. ಒಟ್ನಲ್ಲಿ ದೇವ್ರ ಏನ್ ಮಾಡಿದ್ರೆ ಏಳು ವರ್ಷ ಕಾಪಾಡಿದ್ದಾರೆ ಅಲ್ವಾ. ಏನು ಬಾಡಿ ಸಿಸ್ಟಮ್, ಬಾಡಿ ಡೈಜೆಸ್ಟ್ ಸಿಸ್ಟಮ್ ಎಲ್ಲ ಏನಾಗಿರುತ್ತೆ ನೋಡಿ, ಎಲ್ಲ ನೋಡಿ ದೇವ್ರಿ. ನಾವು ಸತ್ಯವೇದದಲ್ಲಿ ಒಂದು ಪ್ರಾಣಿ ಮನುಷ್ಯನಂತೆ ಮಾತಾಡಿದನ್ ಕೇಳಿದ್ವಿ, ಬಟ್ ಒಬ್ಬ ಮನುಷ್ಯ ಪ್ರಾಣಿ ಅಂತ ಆಗಿರೋದು ಇಲ್ಲೇ ನೋಡೋದು ನಾವು. ಎಷ್ಟು ಭಯಂಕರತೆ ಇರ್ಬೋದು ಆ ಒಂದು ಪನಿಷ್ಮೆಂಟ್ ಅಂತ ನೋಡ್ಬೇಕಾದ್ರೆ, ದೇವರು ಅಷ್ಟು ಸಿವಿಯರ್ ಕೊಟ್ಟಿರ್ತಾರೆ ಯಾರಿಗೆ, ನೆಬುಕದ್ನೆಚ್ಚರನಿಗೆ ಅಂತ ನೋಡ್ಬೇಕಾದ್ರೆ ಆ ಒಂದು 7 ವರ್ಷ. ಸೊ 4:32 ನೀನು ಮನುಷ್ಯರೊಳಗಿಂದ ತಳ್ಳಲ್ಪಟ್ಟು ಕಾಡು ಮೃಗಗಳೊಂದಿಗೆ ವಾಸಿಸುವಿ, ದನಗಳಂತೆ ಹುಲ್ಲು ಮೇಯುವುದೇ ನಿನ್ನ ಗತಿಯಾಗುವುದು. ಪರಾತ್ಪರನು ಮನುಷ್ಯರ ರಾಜ್ಯದಲ್ಲಿ ರಾಜನಾಗಿ ಅದನ್ನು ತನಗೆ ಬೇಕಾದವರಿಗೆ ಒಪ್ಪಿಸುತ್ತಾನೆ ಎಂಬುದು ನಿನ್ನ ತಿಳುವಳಿಕೆಗೆ ಬರುವುದರೊಳಗೆ 7 ವರ್ಷ ನಿನಗೆ ಹೀಗೆ ಕಳೆಯುವುದು ಎಂದು ಆಕಾಶವಾಣಿಯಾಯಿತು. ಅಲ್ವಾ, ಸೊ ನಿನಗೆ ತಿಳುವಳಿಕೆ ಬರ್ಬೇಕು. ಸೊ ಏನಿಲ್ಲಿ ತಿಳುವಳಿಕೆ ಬರಕ್ಕೆ 7 ವರ್ಷ ಬೇಕಾ ಅಲ್ಲ, ಒಂದ್ಸರಿ ಒಂದು 7 ದಿನ ಕೊಟ್ಟಿದ್ರು ದೇವ್ರ ಟೈಮು. ಅಪ್ಪ ದೇವ್ರೆ ನೀವೇ ದೇವ್ರು, ನನಗೆ ಈ ಪರಿಸ್ಥಿತಿ ಅಂತೂ ಬದುಕಕ್ಕಾಗಲ್ಲ, ನಾನು ಮನುಷ್ಯನಾಗಿದ್ದೀನಿ, ನನ್ ದನವಾಗಿ ಬದುಕದ
ನನಗಾಗಲ್ಲ ದೇವ್ರೆ, ಈಗಲೇ ಒಪ್ಕೊಳ್ತೀನಿ, ನೀವೇ ದೇವ್ರ ಅಂತ ಒಪ್ಕೊಬೋದಾಯ್ತಲ್ಲ, ಅಟ್ಲೀಸ್ಟ್ 7 ತಿಂಗಳು ಕೊಡ್ಬೋದಾಯ್ತಲ್ಲ, ಅಟ್ಲೀಸ್ಟ್ 1 ವರ್ಷ ಕೊಡ್ಬೋದಾಯ್ತಲ್ಲ, 7 ವರ್ಷ 7 ಇಯರ್ಸ್ ಏಕೆ ಇಷ್ಟು ದೊಡ್ಡ ಪನಿಷ್ಮೆಂಟ್ ಅಲ್ವಾ? ನೋಡ್ರಿ ದೇವ್ರು ಕೆಲವೊಂದ್ ವಿಷಯನ ನೋಡೋಣ ನಾವು, ಇನ್ನ ಪಾಯಿಂಟ್ ಬಗ್ಗೆ ನೋಡೋಣ, ಅರ್ಥ ಮಾಡ್ಕೊಳ್ಳೋಣ. ಇಷ್ಟೊಂದು ವಿಷಯವನ್ನ ಏನ್ ಮಾಡಿದಾರೆ ದೇವ್ರು ಇಲ್ಲಿ ಇಟ್ಬಿಟ್ಟಿದ್ದಾರೆ ಯಾರಿಗೆ? ನೇಮಕಾತ್ನಚ್ಚರಿಗೆ. ಇದಾದ ನಂತರ ಈ ದಿನಗಳು 7 ವರ್ಷಗಳಾದ ನಂತರ ಆತನಿಗೆ ಮತ್ತೆ ಆತನ ದೇಹ ಏನಾಗುತ್ತೆ? ಸರಿಯಾಗುತ್ತೆ, ಮನುಷ್ಯ ಹೃದಯ ಬರುತ್ತೆ. ಮನುಷ್ಯನಂತ ಏನ್ ಮಾಡ್ತಾನೆ? ಎದ್ದೇಳ್ತಾನೆ. ಎದ್ದು ಏನಾಗುತ್ತೆ ಈಗ ನೋಡ್ಬೋದಲ್ಲ, ಹೇಗೆ ಆ ಒಂದು ನಾಮನ ಹೋಗ್ಬಿಟ್ಟು ನೀರಿನಲ್ಲಿ ಮುಳುಗೆದ್ಮೇಲೆ, 7 ಸರಿ ಮುಳುಗೆದ್ಮೇಲೆ ಏನಾಯ್ತು ಅವ್ರಿಗೆ? ಮಕ್ಕಳು ಒಳ್ಳೆ ಕುಷ್ಠಲ್ಲಿ ಹೋಗ್ಬಿಡ್ತಲ್ಲ. ಅದೇ ರೀತಿಯಾಗಿ ಇಲ್ಲಿ 7 ವರ್ಷ ಆದ್ಮೇಲೆ ಹಿಂಗೆ ಬಾಡಿ ಏನಾಗ್ಬೇಕು? ಇವಾಗ ಚೇಂಜಸ್ ಆಗ್ತದೆ ಅಲ್ವಾ? ಚೇಂಜಸ್ ಆಗ್ತಾ ಆಗ್ತಾ ಮನುಷ್ಯನ ತರ ಬರ್ಬೇಕು, ಎಲ್ಲ ನಾರ್ಮಲ್ ಆಗ್ಬೇಕು, ಮನುಷ್ಯನ ತರ ಮಾತಾಡ್ಬೇಕು ಎಲ್ಲ. ಈಗ ಬಂದಾಗ ಅವಾಗ ಅವ್ನ ಬುದ್ಧಿ ಏನಾಗುತ್ತೆ? ಮತ್ತೆ ರಿಟರ್ನ್ ಬರುತ್ತೆ, ನಾನು 7 ವರ್ಷ ಏನಾಗಿತ್ತಪ್ಪ, ಹಿಂಗಿದ್ದೆ. ನೋಡ್ರಿ ಎಷ್ಟು ಇದಾಗಿರುತ್ತೆ ವಾಕ್ಯ ನೋಡ್ಬೇಡ. ನಾನು 4ನೇ ಅಧ್ಯಾಯ, ದಾನಿಯಲ್ 4ನೇ ಅಧ್ಯಾಯ 34ನೇ ವಚನ. ನಿರ್ದಿಕ್ಚನಾದ ನಾನು ಆಕಾಶದ ಕಡೆಗೆ ಕಣ್ಣೆತ್ತಲು ನನ್ನ ಬುದ್ಧಿಯು ಪುನಃ ನನ್ನ ಸ್ವಾಧೀನವಾಯಿತು. ಆಗ ನಾನು ಪರಾತ್ಮರನನ್ನು ಕೊಂಡಾಡಿ ಸದಾ ಜೀವಿಸುವ ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸಿದೆನು. ಆತನ ಆಳಿಕೆಯು ಶಾಶ್ವತ, ಆತನ ರಾಜ್ಯವು ತಲತಲಾಂತರಕ್ಕೂ ನಿಲ್ಲುವುದು. ಭೂನಿವಾಸಿಗಳೆಲ್ಲರೂ ಆತನ ದೃಷ್ಟಿಯಲ್ಲಿ ಏನೂ ಅಲ್ಲದಂತಿದ್ದಾರೆ. ಪರಲೋಕ ಸೈನ್ಯದವರಲ್ಲಿಯೂ ಭೂಲೋಕದವರಲ್ಲಿಯೂ ತನ್ನ ಇಚ್ಛಾನುಸಾರ ನಡೆಯುತ್ತಾನೆ. ಯಾರು ಆತನ ಕೈಯನ್ನು ಹಿಂದಕ್ಕೆ ತಳ್ಳಲಾರರು, ನೀನು ಏನು ಮಾಡುತ್ತೀ ಎಂದು ಯಾರೂ ಕೇಳಲಾರರು. ಅದೇ ಸಮಯದಲ್ಲಿ ನನ್ನ ಬುದ್ಧಿಯು ಪುನಃ ನನ್ನ ಸ್ವಾಧೀನವಾಯಿತು. ನನ್ನ ಪ್ರಭಾವ ವೈಭವಗಳು ನನಗೆ ಮತ್ತೆ ಲಭಿಸಿ ನನ್ನ ರಾಜ್ಯದ ಕೀರ್ತಿಯು ಪ್ರಕಾಶಿಸಿತು. ನನ್ನ ಮಂತ್ರಿಗಳು ಅಧಿಪತಿಗಳು ನನ್ನನ್ನು ಓಲೈಸಿದರು. ನನ್ನ ರಾಜ್ಯದಲ್ಲಿ ರಾಜನಾಗಿ ನೆಲೆಗೊಂಡೆನು. ನನ್ನ ಮಹಿಮೆಯು ಅತ್ಯಧಿಕವಾಯಿತು. ಓಕೆ ಅಲ್ವರಾ, ನೋಡಿ ಏನಾಗುತ್ತೆ ಅಂದ್ರೆ 7 ವರ್ಷ ಆದ್ಮೇಲೆ 4ನೇ ಅಧ್ಯಾಯ ಮೊದಲನೇ ವಚನ ನೋಡ್ತೀವಲ್ಲ, ಏನಂತ ನೋಡ್ತೀವಿ, ಇಡೀ ಒಂದು ಸಂಸ್ಥಾನಕ್ಕೆ ಪತ್ರ ಬರೆಯುವಷ್ಟು, ದೇವನ ಪ್ರಸಿದ್ಧಿ ಪಡಿಸುವಷ್ಟು ನಮ್ಮ ಹೃದಯ ಬದಲಾವಣೆ ಆಗಿದೆ ಅಂದ್ರೆ ಆ ಕಾರಣ ದೇವ್ರು ಕೊಟ್ಟಂತ ಈ 7 ವರ್ಷದ ಒಂದು ಅವರಿಗೆ ಒಂದು ಶಿಕ್ಷೆ. ಸೊ ಎಷ್ಟು ಮಟ್ಟಿಗೆ ಬದಲಾವಣೆ ಆಗಿದ್ದಾರೆ ಅಂದ್ರೆ ಲೈಫ್ ಅಲ್ಲಿ ಇನ್ಮೇಲೆ ಅವ್ರು ಏನ್ ಮಾಡಲ್ಲ, ಅಹಂಕಾರ ಆಗ್ಲಿ ಗರ್ವ ಆಗ್ಲಿ ಹೆಮ್ಮೆ ಭಾವನೆ ಅಲ್ಲಿ ಲೈಫ್ ಅಲ್ಲಿ ಬರಲ್ಲ ನೋಡಿ ಅವ್ರ ಹತ್ರ. ಅಷ್ಟು ಮಟ್ಟಿಗೆ ಏನಾಗಿದ್ದಾರೆ ಅಂದ್ರೆ ಇಲ್ಲಿ ಕಂಪ್ಲೀಟ್ ಚೇಂಜ್ ಆಗ್ಬಿಟ್ಟಿದೆ. ಈ ಒಂದು ಚೇಂಜಸ್ ನೋಡ್ರಿ, ಇಷ್ಟು ದೇವ್ರ ಏನ್ ಮಾಡಿದ್ರೆ ಬದಲಾವಣೆ ಮಾಡಿದ್ರೆ. ಇದೇ ನೋಡ್ತೀವಿ ಅಂದ್ರೆ ಈ 4ನೇ ಅಧ್ಯಾಯದಲ್ಲಿ ನೆಬುಕದ್ನೆಚ್ಚರನ ಜೀವಿತ ನಡೆದಂತ ವಿಷಯವನ್ನ ಇಲ್ಲಿ ನಾವು ನೋಡ್ತೀವಿ. ಒಂದು ಘಟನೆ, ಒಂದು ಅದ್ಭುತವಾದ ಒಂದು ಘಟನೆ. ಸೊ ಆ ಘಟನೆ ಇಷ್ಟೆಲ್ಲ ಇರ್ಬೇಕಾದ್ರೆ ಖಂಡಿತವಾಗ್ಲೂ ದೇವ್ರು ಏನ್ ಮಾಡಿದ್ರೆ ನಮ್ಗೆ ಗೊತ್ತಿದೆ ಅಲ್ವಾ. ಇವತ್ ನಾವು ಬೇಸಿಕ್ ಕ್ಲಾಸ್ ಇಂದ ಓದ್ಕೊಂಡು ಒಂದು ಹೈಯರ್ ಸ್ಟಡಿನ ಓದಕ್ ಬರ್ತಾ ಇದ್ವಿ. ಒಂದ್ ಬೇಸಿಕ್ ಅಲ್ಲಿ ಏನೆಲ್ಲ ತಿಳ್ಕೊಂಡಿದ್ವಿ, ದೇವ್ರ ಯೋಜನೆ ಈ ರೀತಿ ಇದೆಯಪ್ಪ ಅಂತ ಅರ್ಥ ಮಾಡ್ಕೊಂಡ್ಮೇಲೆ ಹೈಯರ್ ಲೆವೆಲ್ ವಿಷಯಗಳನ್ನ ಓದಕ್ ಹೋಗ್ತಿದ್ದೀವಿ. ದೇವ್ರು ಅಲ್ಲಿಂದ ನಮ್ಮನ್ನ ಇಲ್ಲಿ ಯಾವ ರೀತಿ ಕರ್ಕೊಂಡ್ ಬರ್ತಾ ಇದ್ರ ಅಂತ ನೋಡ್ಬೇಕಾದ್ರೆ ನೋಡ್ರಿ, ಇದು ನನ್ನ ಯೋಜನೆಗಳು, ಇದು ನನ್ನ ಪ್ಲಾನ್, ಆ ಪ್ಲಾನ್ ಅಲ್ಲಿ ನೀವು ನಡಿಬೇಕು. ಇದೆಲ್ಲ ನಿಮ್ಗೆ ಅರ್ಥವಾಗಿದೆಯಲ್ಲ, ಈ ಪ್ಲಾನ್ ಎಲ್ಲ ನಿಮ್ಮ ಪ್ಲಾನ್ ಎಲ್ಲ ನಿಮ್ಗೆ ಅರ್ಥವಾಗಿದೆಯಲ್ಲ. ನೀವೇನ್ ಮಾಡ್ಬೇಕಂದ್ರೆ ಈಗ ನಿಮ್ಮನ್ನು ಬದಲಾವಣೆ ಮಾಡ್ಕೊಂಡು ನನ್ನ ಯೋಜನೆಗೆ ತಕ್ಕಂತೆ ನನ್ನ ಚಿತ್ತಕ್ಕೆ ತಕ್ಕಂತೆ ನಡಿಬೇಕು ಅಂದ್ರೆ ಹಲವಾರು ವಿಷಯಗಳನ್ನ ಸತ್ಯದಲ್ಲಿ ಇಟ್ಟಿದ್ದೀನಿ. ಅದರಲ್ಲಿ ನನಗೆ ಹಿಡಿಸುವಂತ ವಿಷಯವೇನು, ನನಗೆ ಹಿಡಿಸದೇ ಇರುವಂತ ವಿಷಯವೇನು, ನನಗೆ ಅಸಹ್ಯವಾದ ವಿಷಯವೇನು, ನಾನು ಯಾವ್ದನ್ನ ಮೆಚ್ಚುತ್ತೀನಿ, ನಾನು ಯಾವ್ದನ್ನ ಮೆಚ್ಚಲ್ಲ ಅಂತ ವಿಷಯ ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ನನ್ನ ಮನಸ್ಸಿಗೆ ಏನ್ ಅನ್ಸುತ್ತೋ ಅದನ್ನ ಮಾಡ್ಕೊಂಡು ನನ್ನ ದಲೆ ನೀವು ನಡೆಯೋರಾಗಿದ್ರೆ ಅಂತ ಏನ್ ಮಾಡ್ತಾ ದೇವ್ರಿಗೆ ನಮ್ಮನ್ನ ನಡ್ಸ್ಕೊಂಡ್ ಬರ್ತಾ ಇದ್ರೆ ಅದಕ್ಕೆ ನಾವೇನ್ ಮಾಡ್ತೀವಿ, ಹಳೆ ಒಳಬಿಡಿಕೆ ಬರ್ದತ್ತಲ್ಲ ನಮ್ಗೆ ಎಚ್ಚರಿಕೆಯಾಗಿಯೂ ಪಾಠವಾಗಿಯೂ ಛಾಯೆಯಾಗಿಯೂ ಇದೆಯ ಅಂತ ಪ್ರತಿಯೊಂದು ವಿಷಯವನ್ನ ಪ್ರತಿಯೊಂದು ಪಾಠಗಳಲ್ಲಿ ಏನ್ ಮಾಡ್ತಾ ಇದೀವಿ ಓದ್ಕೊಂಡ್ ಬರ್ತಾ ಇದ್ದೀವಿ. ಇದೆಲ್ಲ ನಮ್ಗೆ ಏನ್ ತೋರಿಸ್ಕೊಡ್ತಾ ಇದೆ, ಇದ್ರಲ್ಲಿ ಏನ್ ಕಲಿತಾ ಇದ್ವಿ, ಏನ್ ನೆರಳು ಛಾಯೆ ಪ್ರತಿ ಛಾಯೆ ಈ ಕನಸು ದರ್ಶನ ಎಲ್ಲ ಏನು ಓದಕ್ಕೆ ಅಲ್ವಾ? ಸೊ ಏನು ಓದ್ಬಿಟ್ಟು ಸ್ವಲ್ಪ ನಾಲೆಜ್ ಬೆಳೆಸ್ಕೊಳಕ ಇಲ್ಲ. ಸೊ ಇದ್ರಲ್ಲಿ ಇರುವಂತ ವಿಷಯ ಏನಂದ್ರೆ ಎಲ್ಲ ವಿಷಯಗಳು ನಮ್ಗೆ ಏನಂತ ತಿಳ್ಸ್ಕೊಡ್ತಂದ್ರೆ ದೇವ್ರು ಯಾವ್ದನ್ನ ಪ್ರೀತಿ ಮಾಡ್ತಾರೆ ಮತ್ತೆ ಯಾವ್ದನ್ನ ಹಗೆ ಮಾಡ್ತಾರೆ ಅಂತ ನಾವು ತಿಳ್ಕೊಬೇಕು. ಯಾಕಂದ್ರೆ ದೇವ್ರ ಹೃದಯ ಹೇಗಿದೆ ಅಂತ ನಮ್ಗೆ ಗೊತ್ತಾದ್ರೆ ಮಾತ್ರ ದೇವ್ರ ಹೃದಯಕ್ಕೆ ಮೆಚ್ಚುಗೆಯಾಗಿ ಜೀವಿತ ಮಾಡೋಕ್ಕಾಗುತ್ತೆ. ಹೀಗೆ ಭಕ್ತರು ತುಂಬಾ ಜನ ಏನ್ ಮಾಡಿದ್ರು, ಆತನ ಹೃದಯವನ್ನು ಅರ್ಥಕೊಂಡಿದ್ರು, ಅದನ್ನ ಸ್ಟಡಿ ಮಾಡಿದ್ರು. ಸೊ ಯಾರೊಬ್ಬರು ಅದನ್ನ ಸ್ಟಡಿ ಮಾಡಿದ್ರು, ಅವ್ರೇನ್ ಮಾಡಿದ್ರು ದೇವ್ರಿಗೆ ಮೆಚ್ಚುಗೆಯಾಗಿ ಮಾಡಿದ್ರು. ಇನ್ ಕೆಲವ್ರ ಹೇಗಿದ್ರೆ ಗೊತ್ತಾ, ಭಯ ಅಂದ್ರೆ ದೇವ್ರ ಕಂಡ್ರೆ ಅಪ್ಪಪ್ಪ ಏನೋ ದೇವ್ರ ಕೈಲಿ ನಾನು ಸಿಗ್ಲಾಕೊಂಡ್ಬಿಟ್ರೆ ಅಲ್ವಾ ಭಯಂಕರ ಅನ್ನೋದನ್ನ ಏನ್ ಮಾಡಿದ್ರು ತಮ್ಮ ಲೈಫ್ ಅಲ್ಲಿ ಕಲ್ತಿದ್ರು. ಸೊ ಆಗಿರ್ಬೇಕಾದ್ರೆ ಇದೊಂದು ಪಾಠ. ಈ ನೇಬುಕದ್ನೆಚ್ಚರನ ಜೀವಿತದಲ್ಲಿ ಒಬ್ಬ ಅನ್ಯರಾಜನ ಒಂದು ಜೀವಿತದಲ್ಲಿ ದೇವ್ರು ಮಾಡಿದಂತ ಒಂದು ವಿಷಯ, ಇಡೀ ಇಸ್ರೇಲ್ ಜನನು ಈ ರೀತಿ ಮಾಡ್ಲಿಲ್ಲ. ಆದ್ರೆ ನೋಡಿ, ತನ್ನ ದೇವರ ಪ್ರಖ್ಯಾತಿಯನ್ನು ಇಡೀ ಸಂಸ್ಥಾನಕ್ಕೆ ಸಾರುವಷ್ಟು ಒಂದು ವ್ಯಕ್ತಿನ ದೇವರು ಆಯ್ಕೆ ಮಾಡಿದರೆ, ಆತನ ಜೀವಿತದಲ್ಲಿ ಕೆಲವೊಂದು ಬದಲಾವಣೆ ತಂದಿದ್ದಾರೆ. ಅದ್ರ ಮೂಲಕ ದೇವರು ಅವರಿಗೆ ಮಾತ್ರ ಅಲ್ಲ, ಆ ಕಾಲದಲ್ಲಿ ಇದ್ದವರಿಗೆ ಮಾತ್ರ ಅಲ್ಲ, ಇಡೀ ಲೋಕಕ್ಕೆ ಗಾಸ್ಪಲೇಜಲ್ಲೋ ಬರುವಂತ ಯುಗದಲ್ಲೋ ಅವ್ರ ಮೂಲಕ ಒಂದು ದೊಡ್ಡ ಪಾಠವನ್ನು ಏನ್ ಮಾಡಿದ್ದಾರೆ,
ಇಟ್ಬಿಟ್ಟಿದ್ದಾರೆ. ಸೊ ಆಗಿರ್ಬೇಕಾದ್ರೆ ಈ ಒಂದು ವಿಷಯ ಏನನ್ನ ಸೂಚಿಸ್ತಾ ಇದೆ? ಸೊ ಒಂದ್ ವೇಳೆ ಇದನ್ನ ನಾವು ಟೈಪ್ ಅನ್ನ ನೀಟ್ ಟೈಪ್ ನೋಡ್ಬೇಕಾದ್ರೆ, ನೆರಳು ಮತ್ತೆ ಚಾಯಿ ಆಗಿ ನೋಡ್ಬೇಕಾದ್ರೆ ಏನಾಗ ನೋಡ್ಬೋದು? ಇದನ್ನ ಒಂದು ಟೈಪ್ ಆಗಿ ನೋಡಿದಾಗ ಆಂಟಿ ಟೈಪ್ ಏನಾಗಿರುತ್ತೆ? ನೆರಳು ಮತ್ತೆ ನಿಜ ಸ್ವರೂಪದಲ್ಲಿ ನೋಡ್ಬೇಕು ಏನಿರುತ್ತೆ ಅಂತ ನೋಡ್ಬೇಕು. ಇದು ನಮ್ಮ ಹಿರಿಯ ಸಹೋದರು ಬರೆದಿರುವಂತ ಪ್ರಕಾರ, ವೆನ್ ಪರ್ಫೆಕ್ಟ್ ಮ್ಯಾನ್ ಲಾಸ್ಟ್ ಇಸ್ ಅಬಿಲಿಟಿ ಅಂಡ್ ರೈಟ್ ಟು ರೈನ್, ಇಟ್ ವಾಸ್ ಟೇಕನ್ ಅವೇ ಅಂಡ್ ಗಿವನ್ ಟು ದಿ ಅಡ್ವರ್ಸರಿ ಹೂಸ್ ರೈನ್ ಆಫ್ ಟೆರರ್ ಅಂಡ್ ಡೆತ್ ಲಾಸ್ಟ್ 6,000 ಇಯರ್ಸ್ ಬಟ್ ಲಿಮಿಟೆಡ್ ಬೈ ದಿ ಆಲ್ಮೈಟಿ ಅಸ್ ಟು ಟೈಮ್ ಅಂಡ್ ಪವರ್ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಒಬ್ಬ ಪರಿಪೂರ್ಣವಾದ ವ್ಯಕ್ತಿ ಆದಂತ ಆದಾಮನು ಹೀಗೆ ಇದ್ರು, ಆತನಿಂದ ರಾಜ್ಯಭಾರ ತಗೊಳ್ಬಾರ್ತು, ಆತನಿಂದ ರಾಜ್ಯವೂ ಹೋಯ್ತು ಅಲ್ವಾ. ಸೊ ಎಷ್ಟು ಕಾಲಗಳು ಹೋಯ್ತು ಅಂತ ನೋಡ್ಬೇಕಾದ್ರೆ, ಸುಮಾರು ಆ ರಾಜ್ಯಭಾರ ಮತ್ತೆ ಆತನ ಕೈಗೆ ಬರೋದಕ್ಕೆ ಒಂದು 7,000 ವರ್ಷಗಳು ಏನಾಗ್ಬೇಕು ಅಂತ ಆಗ್ಬೇಕು. ಅಂದ್ರೆ 6,000 ವರ್ಷದಲ್ಲಿದೆ, 6,000 ವರ್ಷ ಆದಂತ ಕ್ರಿಸ್ತನ ಒಂದು 1,000 ವರ್ಷ ಆಳ್ವಿಕೆಯಲ್ಲಿ ಮತ್ತೆ ಏನಾಗುತ್ತೆ, ಆ ಕಳೆದುಕೊಂಡಿರೋದನ್ನ ಮತ್ತೆ ತಿರುಗ್ಪಡೆಯೋದು ಆ 1,000 ವರ್ಷದ ಒಂದು ಆಳ್ವಿಕೆ ಅಂತ್ಯದಲ್ಲಿ. ಈ ಒಂದು ಪಾಠ ಅಲ್ಲು ಸಹ ಏನ್ ಮಾಡ್ಬೋದು, ನೀವು ಹೋಲಿಕೆ ಮಾಡಿ ನೋಡ್ಬಹುದು. ಆದಾಮ್ನಿಂದ ಕಳೆದುಕೊಳ್ಳಪಟ್ಟಂತ ರಾಜ್ಯ ಆತನಿಂದ ಹೋದ್ರು, ದೇವರು ಅದನ್ನ ಶಾಶ್ವತವಾಗಿ ಅವನಿಂದ ತಗೊಳ್ಳಿಲ್ಲ. ಆದ್ರೆ ಸ್ವಲ್ಪ ಸಮಯವನ್ನ ಏನ್ ಮಾಡಿದ್ದಾರೆ, ದೇವರು ನಿಗದಿ ಮಾಡಿದ್ದಾರೆ. ಹೇಗೆ ನೆಬುಕಾದ್ನೆಚ್ಚರಿಗೆ ಒಂದು 7 ವರ್ಷ ಅಂತ ಇಟ್ಟಿದ್ರು, ಸೊ ಇಲ್ಲಿ ರಾಜ್ಯಭಾರನ ಕಲ್ಕೊಂಡಿದ್ದಂತ ತನ್ನ ಒಂದು ಆಳ್ವಿಕೆಯಲ್ಲಿ ಕಲ್ಪಡಿದಂತ ಆದಾಮನ ಸಂತತಿಯವರಿಗೆ ದೇವ್ರು ಏನ್ ಮಾಡಿದ್ದಾರೆ, ಸಮಯವನ್ನ ನಿಗದಿ ಮಾಡಿದ್ದಾರೆ. ಒಂದ್ ವೇಳೆ ಸೈತಾನನು ಆತನಿಂದ ತಕ್ಕೊಂಡು ಆತನು ದುಷ್ಟ ಕಾರ್ಯಕ್ಕೆ ಉಪಯೋಗ ಮಾಡಿದ್ರು, ಮತ್ತೆ ದೇವರು ಅವರಿಂದ ರಾಜ್ಯವನ್ನ ಏನ್ ಮಾಡ್ತಾರೆ, ಅವ್ರಿಗೆ ಕೊಡ್ತಾನೆ ಅನ್ನೋ ಒಂದ್ ರೀತಿಯಲ್ಲಿ ಒಂದ್ ಆಂಗಲ್ ಅಲ್ಲಿ ಇದನ್ನ ಈ ರೀತಿಯಾಗಿ ಸ್ಟಡಿ ಮಾಡ್ಬೋದು. ಸೊ ಇನ್ನೊಂದ್ ಪಿಕ್ಚರ್ ಅಲ್ಲಿ ನೋಡ್ಬೋದು, ಇನ್ನೊಂದ್ ರೀತಿಯಾದಂತ ಪಿಕ್ಚರ್ ನೋಡ್ಬೇಕಾದ್ರೆ, ಇಲ್ಲಿ ನಾವು ನೋಡಿದಂತ ಟಾಪಿಕ್ ಏನಪ್ಪಾ ಅಂತ ನೋಡ್ಬೇಕಾದ್ರೆ, ಆ ಒಂದು ಹೆಮ್ಮೆ ಭಾವನೆ, ಅಹಂಕಾರದ ಭಾವನೆ ಅಲ್ವಾ, ಗರ್ವದ ಒಂದು ಭಾವನೆಗಳು. ಸೊ ಇದನ್ನ ದೇವರು ಎಲ್ಲಿ ಇಂಥ ಒಂದು ಕೆಲಸಗಳು ಮಾಡ್ತಾರೋ, ತನಗೆ ಮೆಚ್ಚುಗೆ ಆಗಿರೋರು, ತನಗೆ ಇಷ್ಟವಾದ ತನ್ನ ಮಕ್ಕಳಿಗೆ ನೋಡಿ, ನಮ್ಮ ಮಕ್ಕಳನ್ನ ನಾನು ಹೊಡಿಬೋದು ತಪ್ಪು ಮಾಡಿದಾಗ, ಹೊರಗಡೆ ಇರುವಂತ ಮಕ್ಕಳು ತಪ್ಪು ಮಾಡಿದ್ರೆ ಹೊಡಿಯಕ್ಕಾಗುತ್ತಾ? ಯಾಕೆ ಆಗಲ್ಲ, ಯಾಕಂದ್ರೆ ನಮ್ಮ ಮಕ್ಕಳು ಅಂದ್ರೆ ಬೇರೆ ಹೊರಗಿನವ್ರೆ, ಯಾಕಂದ್ರೆ ಅವ್ರ ಮಕ್ಕಳಿಗೆ ಅವರವರೇ ಜವಾಬ್ದಾರಿ ಆಗಿರ್ತಾರೆ, ನಮ್ಮ ಮಕ್ಕಳು ನಾವೇ ಜವಾಬ್ದಾರಿ. ಸೊ ದೇವ್ರು ಸಹ ಯಾರು ತನ್ನ ಒಂದು ವಿಷಯಕ್ಕೆ ಅಂದ್ರೆ ತನ್ನ ಸನೇಹಕ್ಕೆ ಸ್ವಕೀಯರಾಗಿರ್ತಾರೋ ಅವ್ರನ್ನ ದೇವರು ಶಿಕ್ಷೆ ಮಾಡದ ಬಿಡ್ತಾ ಇಲ್ಲ ಅಲ್ವಾ. ಈ ಲೋಕನ ದೇವ್ರು ಏನ್ ಮಾಡ್ತಾ ಇಲ್ಲ ಇವತ್ತು, ಗಮನಿಸ್ತಾ ಇಲ್ಲ. ಯಾಕಂದ್ರೆ ಲೋಕದ ಒಂದು ಪನಿಷ್ಮೆಂಟ್, ಆದಾಮನಿಂದ ಮಾನ ಪನಿಷ್ಮೆಂಟ್ ಇಲ್ಲ, ಪ್ರತಿದಿನ ಹೋಗ್ತಾ ಇದೆ. ಆ ಒಂದು ಡೆತ್ ಪೆನಾಲ್ಟಿ ಇದೆಯಲ್ಲ, ಆ ತೀರ್ಪು ಕಂಟಿನ್ಯೂ ಆಗ್ತಾ ಇದೆ. ಯಾವ್ದಾದ್ರು ರೀತಿಯಲ್ಲಿ ಆಕ್ಸಿಡೆಂಟ್ಸ್ ಅಲ್ಲ, ಕೊರೋನಾ ರೋಗದಲ್ಲ, ಏನೋ ರೀತಿಯಲ್ಲಿ ಲೋಕ ಏನಾಗ್ತಿದೆ, ಒಟ್ಟಿನಲ್ಲಿ ಅದು ಹೆಂಗೊಂದು ಸಾಯಿಲೇಬೇಕು ನೀವು. ಅಲ್ಲಿ ನಿಮ್ ಡೆತ್, ನಿಮ್ಮ ತಂದೆ ಮಾಡಿದಂತ ಒಂದು ಪಾಪದ ಪರಿಹಾರ, ನಾನು ಕೊಟ್ಟಂತ ಜಜ್ಮೆಂಟ್ ನಿಮ್ಗೆ ಪಾಸ್ ಆಗ್ತಾ ಇದೆ. ಕ್ರಿಸ್ತನ ರಾಜ್ಯ ಬಂದು ನಿಮ್ಗೆ ಪುನರ್ತನ ಕೊಡೋವರೆಗೂ ನಿಮ್ಮಲ್ಲಿ ಯಾವ್ದೇ ರೀತಿಯಲ್ಲಿ ಬರುತ್ತೆ ಅದು, ಇನ್ ಕೊರೋನಾ ಬರುತ್ತೋ, ಇನ್ನ ಹಲವಾರು ರೋಗ ಬರುತ್ತೋ, ಏನ್ ರೋಗನೂ ಬರುತ್ತೆ ಅದು. ಸೊ ಆಲ್ರೆಡಿ ಅಪಾಯಿಂಟೆಡ್ ನಿಮ್ಗೆ, ಅದು ಹೋಗ್ತಾ ಇದೆ. ಸೊ ಇದು ಲೋಕದ ಒಂದು ವಿಷಯ. ಬಟ್ ಯಾರು ಯಾರನ್ನ ದೇವರು ತನ್ನ ಸ್ವಕೀಯರ ಕರ್ಕೊಂಡಿದ್ದಾರೆ, ಯಾರು ತನ್ನ ಆತ್ಮೀಯರಿಡ್ತಾರೋ, ಅವ್ರ ಮೇಲೆ ದೇವರು ನಡೆಸುವಂತ ವಿಧಾನಗಳು, ಅವ್ರ ಮೇಲೆ ನಡೆಸುವಂತ ಶಿಕ್ಷೆ ಇರುತ್ತಲ್ಲ, ತುಂಬಾ ವಿಭಿನ್ನವಾಗಿರುತ್ತೆ. ಯಾಕೆ ಯಾಕೆ ಆ ರೀತಿ ಇದೆ ಅಂತ ನೋಡ್ಬೇಕಾದ್ರೆ, ಯಾಕಂದ್ರೆ ದೇವರು ಅವ್ರನ್ನ ಕರೆದ ಮೇಲೆ, ಅವ್ರು ನನ್ನವರಾಗಿರ್ಬೇಕಂತ ಕರೆದ ಮೇಲೆ ದೇವ್ರು ಯಾವ ರೀತಿ ನಮ್ಮನ್ನ ಟ್ರೀಟ್ ಮಾಡ್ತಾರ ಗೊತ್ತಾ? ಒಂದ್ ವೇಳೆ ನಾವು ಅವ್ರನ್ನ ತಂದೆ ಅಂತ ಟ್ರೀಟ್ ಮಾಡ್ದ ಇದ್ರು, ಅವ್ರು ನಮ್ಮನ್ನ ಮಕ್ಕಳು ಅಂತ ಯಾವಾಗ್ಲೂ ಟ್ರೀಟ್ ಮಾಡ್ತಾರೆ. ಅವ್ರು ನಮ್ಮನ್ನ ನಡೆಸುವಂತ ರೀತಿ, ನೀವು ನನ್ನ ಮಕ್ಕಳೇ, ನೀವ್ ಏನೇ ಮಾಡಿದ್ರು ನಿಮ್ನ ಶಿಕ್ಷೆ ಮಾಡಿ ಕೊನೆಗೆ ನನ್ನ ಮಕ್ಕಳಾಗಿ ಉಳಿಸ್ಕೊಳ್ತೀನಿ, ಹೊರತು ನನ್ನಿಂದ ನಿಮ್ಮನ್ನ ಏನ್ ಮಾಡಲ್ಲ, ನಾನು ಸಂಪೂರ್ಣವಾಗಿ ತೆಗೆದಾಕಲ್ಲ, ಅಷ್ಟು ಮಟ್ಟಿಗೆ ಶಿಕ್ಷೆ ಕೊಡ್ತೀನಿ, ಒಟ್ಟು ನೀವು ನನ್ನ ಮಕ್ಕಳಾಗಿರ್ಬೇಕು. ಇದು ದೇವರ ಒಂದು ಆಲೋಚನೆ. ಆ ರೀತಿ ಒಂದು ವಿಷಯದಲ್ಲಿ ಹಲವಾರು ಪಾಪಗಳಿದೆ. ಸತ್ಯವಾದಲ್ಲಿ ಗಮನಿಸ್ತೀವಿ, ಕೆಲವೊಂದು ಪಾಪಗಳನ್ನ ದೇವರು ಏನ್ ಮಾಡ್ತಾರೆ, ಕ್ಷಮಾಪಣೆ ಮಾಡ್ಕೊಡ್ತಾರೆ, ಅದಕ್ಕೆ ಗ್ರೇಸ್ ಪೀರಿಯಡ್ ಕೊಡ್ತಾರೆ. ಕೆಲವೊಂದು ಬಲಹೀನತೆಗಳಿಂದ ಪಡೆದ ಪಾಪವನ್ನ ದೇವರು ಏನ್ ಮಾಡ್ತಾರೆ, ಅದನ್ನ ಬದಲಾವಣೆ ಮಾಡ್ಕೊಳ್ಳಕ್ಕೆ ಸಮಯಾವಕಾಶ ಕೊಡ್ತಾರೆ. ಆದ್ರೆ ಈ ಒಂದು ಹೆಮ್ಮೆ ಭಾವನೆ ಇದೆಯಲ್ಲ, ಇದನ್ನ ದೇವರು ಏನ್ ಮಾಡ್ತಾರೆ ಅಂದ್ರೆ, ಇದಕ್ಕೆ ವಿರುದ್ಧ ತುಂಬಾ ಬೇಗ ಅದಕ್ಕೆ ಏನ್ ಮಾಡ್ತಾರೆ, ದೊಡ್ಡ ಪನಿಷ್ಮೆಂಟ್ ಮತ್ತೆ ಅದಕ್ಕೆ ಬೇಗ ತಕ್ಷಣ ಏನ್ ಮಾಡ್ತಾರೆ, ರಿಯಾಕ್ಷನ್ ತೋರಿಸ್ತಾರೆ, ಅದಕ್ಕೆ ವಿರುದ್ಧವಾಗಿ ಬರ್ತಾರೆ ದೇವರು ಅನ್ನೋದನ್ನ ಹಲವಾರು ಸತ್ಯವಾದ ಸಂಭವಗಳಲ್ಲಿ ನೋಡ್ಬೋದು. ಅದರಲ್ಲಿ ಒಂದು ಜನಾಂಗ, ಯಾರಪ್ಪ ಆ ಜನಾಂಗ ಅಂತ ನೋಡ್ಬೇಕಾದ್ರೆ, ಯೆರೆಮೀಯ 13:9 13:9 ಇದು ಯೆಹೋವನಾದ ನನ್ನ ನುಡಿ, ಇದೇ ಪ್ರಕಾರವಾಗಿ ನಾನು ಯಹೂದದ ದೊಡ್ಡಸ್ತಿಕೆಯನ್ನು, ಯೆರೂಸಲೇಮಿನ ಬಲು ಅಂತಸ್ತಿಕೆಯನ್ನು ಕೆಡಿಸಿ ಬಿಡುವೆನು. ನೋಡಿದ್ರ ಏನಂತಿದ್ರೆ, ಇದೇ ಪ್ರಕರಣ ಯಹೂದದ ದೊಡ್ಡಸ್ತಿಕೆಯನ್ನು, ಯೆರೂಸಲೇಮಿನ ಬಹು ಅಂತಸ್ತಿಕೆ. ನೋಡಿ, ದೊಡ್ಡಸ್ತಿಕೆ ಅಂತಸ್ತಿಕೆ ಏನ್ ಮಾತು ಬಂದಿದೆ ನೋಡಿ, ಟ್ರಾನ್ಸ್ಲೇಷನ್ ಅಲ್ವಾ. ನೋಡಿ ಇಲ್ಲಿ KJV ಏನ್ ಬಂದಿದೆ ಅಂದ್ರೆ, ಯಹೂದದ ಗರ್ವವನ್ನು, ಯೆರೂಸಲೇಮಿನ ದೊಡ್ಡ ಗರ್ವವನ್ನು. ಓಕೆ, ಇಂಗ್ಲಿಷ್ ಅಲ್ಲಿ ಇದೆಯಾ, ಇಂಗ್ಲಿಷ್ ವರ್ಷನ್ ಯಾರ ಹತ್ರ ಇದೆಯಾ, ಇಂಗ್ಲಿಷ್ ಅಲ್ಲಿ ಯಾವ್ದಿದೆ ಓದಿ, ಏನೋ ಅದು ಬರ್ತಿದೆ.
Thus saith the Lord, after this manner will I mar the pride of Judah and the great pride of Jerusalem. ವಾ ನೋಡಿದ್ರ ಏನಂತಿದೆ, ಪ್ರೈಡ್ ಆಫ್ ಜೂದ್ ಅಂಡ್ ಗ್ರೇಟ್ ಪ್ರೈಡ್. ಪ್ರೈಡೇ ಅದು ದೇವ್ರಿಗೆ ವಿರುದ್ಧವಾಗಿರೋದು. ಇದ್ರಲ್ಲಿ ಏನಂತೆ, ಗ್ರೇಟ್ ಪ್ರೈಡ್ ಅಂದ್ರೆ ದೊಡ್ಡ ಗರ್ವ. ಅಂದ್ರೆ ಹೆಂಗಿರುತ್ತೆ ಇಸ್ರೇಲ್ ಜನರು, ಹೆಂಗ್ ಗರ್ವ ಇದ್ದಿರ್ಬೋದು, ಮುರ್ದಾಕ್ತೀನಿ ಹೆಂಗ್ ಮುರ್ದಾಕ್ತೀನಿ ಅಂದ್ಬಿಟ್ಟು ಇದೇ ಅಧ್ಯಾಯದಲ್ಲಿ ನಮ್ಗೊಂದು ವಿಷಯ ಕೊಡ್ತಾರೆ. ಎಲ್ಲಿ ಜೆರೆಮೀಯ 13:9 ಓದಿದ್ವಲ್ಲ, ಇನ್ನೊಂದ್ ಕಡೆ ಸೋ ಏನಕ್ಕೆ ಅಂದ್ರೆ, ಇಸ್ರೇಲ್ ಇರುವಂತಹ ಒಂದು ಗರ್ವ ಹೆಮ್ಮೆಯ ಭಾವನೆ ಏನಿದೆಯಲ್ಲ, ದೇವರಿಗೆ ವಿರುದ್ಧವಾಗಿ ನಿಂತ್ಕೊಳ್ಳುವಂತಹ ಭಾವನೆ ಇದೆಯಲ್ಲ, ಅದನ್ನ ನಾನು ಏನ್ಮಾಡ್ತೀನಿ, ಮುರ್ದಾಕ್ತೀನಿ, ಕೆಡಿಸ್ತೀನಿ. ನಾನು ಅಂತಿಬಿಟ್ಟೆ, ನನ್ ಮುಂದೆ ಅದೇ ಕೆಲವೊಂದ್ ಟೈಮ್ ಎಲ್ಲ ಮಾತಾಡ್ತೀವಲ್ಲ ನೋಡಿ, ಈಗ ನಾವು ಅಧಿಕಾರ ಚಲಾಯಿಸೋದು ಯಾರಂತ ನೋಡ್ಬೇಕಾದ್ರೆ, ಒಂದು ರೈಟ್ಸ್ ಇರುತ್ತೆ ಅಧಿಕಾರ ಒಬ್ಬರ ಮೇಲೆ ಚಲಾಯಿಸಕ್ಕೆ. ಯಾರಂದ್ರೆ ತಂದೆ ಮಕ್ಕಳ ಮೇಲೆ ಒಂದ್ ರೀತಿಯಲ್ಲಿ, ಅವ್ರು ಚಿಕ್ಕ ಮಕ್ಕಳಾಗಿದ್ದಾಗ ಆ ಒಂದು ಇದನ್ನ ಅವ್ರು ಚಲಾಯಿಸಬಹುದು. ಅಂದ್ರೆ ಏನಂದ್ರೆ ನೋಡ್ಬೇಕಾದ್ರೆ, ಅವ್ರನ್ನ ಸರಿಯಾದ ರೀತಿಯಲ್ಲಿ ತಿದ್ದಕ್ಕೆ ಅದನ್ನ ಉಪಯೋಗ ಮಾಡ್ತೀವಿ. ಆಗ ನಾವು ಆದಂತ ಮಾತಿದಿಲ್ಲ, ಕೆಲವೊಂದು ಮಾತನ್ನು ಗಮನಿಸ್ಬೋದು. ನೋಡೋ, ನನ್ನ ಹತ್ರ ಇದೆಲ್ಲ ಇಟ್ಕೊಂಬೇಡ, ಹೊಡ್ದಾಕ್ ಬಿಡ್ತೀನಿ, ಮುರ್ದಾಕ್ ಬಿಡ್ತೀನಿ, ಬಾಲ ಕತ್ತರಿಸ್ಬಿಡ್ತೀನಿ ಅಂತ ಹೇಳ್ತೀವಲ್ಲ, ನೆನ್ಪಿರುತ್ತೆ ನಿಮ್ಗೆ, ಸಮಯನ ಮಾತಾಡಿರ್ತೀವಿ ಅಲ್ವಾ. ಅಂದ್ರೆ ನಮ್ಮ ಮಕ್ಕಳ ಮೇಲೆ, ಅವ್ರ ಮೇಲೆ ಇರೋ ಪ್ರೀತಿಯಲ್ಲಿ ಅಲ್ವಾ. ಯಾಕಂದ್ರೆ ಅವ್ರು ಈ ತರ ಒಂದು ತಪ್ಪ ಶಿಕ್ಷೆ ತಪ್ಪು ಮಾಡಿದಾಗ ನಮ್ಗೆ ಏನ್ ಮಾಡ್ತೀವಿ, ಹಂಗ್ ನಿಂತ್ಕೊಂಡಾಗ ಅದ್ ಗದರಿಸ್ತೀವಿ. ದೇವ್ರು ಅದನ್ನ ಹೇಳ್ತಾರ, ನೋಡಿ ನನ್ ಮುಂದೆ ಇದೆಲ್ಲ ಇಟ್ಕೊಂಡ್ರೆ ಕೆಡಿಸ್ಬಿಡ್ತೀನಿ, ಏನಿಲ್ಲ ಹೊಡ್ದಾಕ್ ಬಿಡ್ತೀನಿ. ದೇವ್ರ ಮಾತಿಲ್ ಹಾಗೆ ಇದೆ. ಯಾಕಂದ್ರೆ ದೇವ್ರು ಒಂದು ಇನ್ನೂ ನೋಡಿ ಯಾವ ರೀತಿ ಮಾತಾಡಿದ್ದಂತ ನೋಡೋಣ. ಲೇವಿಕಾಂಡ ಯಾಜಕ ಕಾಂಡ 26:19 ಯಾಜಕ ಕಂಡ ಅಲ್ಲ, ಹೌದು ಯಾಜಕ ಕಂಡ 26:19. ನಿಮ್ಮ ಗರ್ವಕ್ಕೆ ಕಾರಣವಾದ ಬಲವನ್ನು ಮುರಿಯುವೆನು, ನಿಮ್ಮ ಮೇಲಿರುವ ಆಕಾಶವನ್ನು ಕಬ್ಬಿಣದಂತೆಯೂ, ನೀವು ಸಾಗುವಳಿ ಮಾಡುವ ಭೂಮಿಯನ್ನು ತಾಮ್ರದಂತೆಯೂ ಮಾಡುವೆನು. ನೋಡಿದ್ರ, ಸೊ ದೇವ್ರ ಮಾತು ಹೆಂಗಿದೆ ಅಂದ್ರೆ, ನಾವು ನಮ್ಮ ಮಕ್ಕಳಿಗೆ ಅಷ್ಟೇ ಹೇಳೋದು, ಬೇರೆ ಬಾಯಿ ಮಾತಲ್ಲಿ ಹೇಳ್ತಾ ಇರ್ತೀವಿ ಕೆಲವೊಂದ್ ಟೈಮ್ಲಿ, ಅಷ್ಟೇ ಹೊಡೆದಾಗ ಕೂರ್ತೀನಿ ಅದ್ ಮಾಡ್ತೀನಿ, ಕನಿಷ್ಠ ಪಕ್ಷ ನಾವೇನೋ ಹೊಡಿತೀವಿ ಅಷ್ಟೇ. ದೇವ್ರ ಏನ್ ಮಾಡ್ತಾರಂತೆ, ಹಾ ದೇವ್ರ ಆಕಾಶನ ಕಬ್ಬಿನ ಮಾಡ್ಬಿಡ್ತೀನಿ, ಏನ್ ಮಾಡ್ತೀರಾ, ಮಳೆನೇ ಬರಲ್ಲ, ಬೆಲೆನೂ ಬರಲ್ಲ, ಏನ್ ಮಾಡ್ತೀರಾ ಅಲ್ವಾ. ನೋಡ್ರಿ ದೇವ್ರ ಅಧಿಕಾರ ಹೆಂಗಿದೆ ಅಂತ, ದೇವ್ರ ಮುಂದೆ ನನ್ನ ಮುಂದೆ ಏನಾದ್ರು ಗರ್ವ ತೋರಿಸ್ಕೊಂಡು ಹೋದ್ರೆ, ನೀವು ನಿಮ್ಮ ಗರ್ವನ ಮುರಿತೀನಿ ನಾನು, ಆಕಾಶವನ್ನ ಕಬ್ಬಿಣದ ಹಾಗೆ ಮಾಡಿ ಭೂಮಿನ ಹಿತ್ತಲೆ ಅಂತ ಮಾಡ್ಬಿಡ್ತೀನಿ. ಏನ್ ಬೇಕಾದ್ರೆ ಬೆಲಿ ಬೆಲೆ ಅಂತ ಬರಲ್ಲ, ಹಿತ್ತಲೆ ಆಗ್ಬಿಟ್ರೆ ಹೆಂಗ, ಹಿತ್ತಲೆಯಲ್ಲಿ ಬೆಲೆಯಕ್ಕಾಗುತ್ತ. ನೋಡ್ರಿ ಉಳಿಮೆ ಉಳಿಮೆ ಮಾಡ್ತೀವಿ, ಏನಕ್ಕೆ ಚೆನ್ನಾಗಿ ಬೀಜ ಒಳ ಹೋಗಿ ಬೇರ್ ಬಿಟ್ಟು ಮಳೆ ಬರಿಗೆ, ದೇವ್ರ ಆತರ ಮಾಡ್ಬಿಟ್ರೆ ಭೂಮಿನ ಹಿತ್ತಲೆ ಆಗ್ಬಿಟ್ರೆ ಆಯ್ತು, ಎಲ್ಲಾ ಕಡೆ ಹಿತ್ತಲೆ ಇದೆ ಅಂತ ನಾವು ಜೀವನ ಮಾಡಕ್ಕಾಗುತ್ತಾ ಅಲ್ವಾ. ನೋಡಿ ದೇವ್ರು ಹೆಂಗಿದ್ದಿದೆ, ಅದಕ್ಕೆ ನೋಡಿ ದೇವ್ರು ದೇವ್ರ ಒಂದು ಪ್ಲಾನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ, ಮಣ್ಣು ಅಂತ ತಗೊಂಡಾಗ ಮಣ್ಣಿನ ಅವಶ್ಯಕತೆ ಮನುಷ್ಯನಿಗೆ ಎಷ್ಟು ತುಂಬಾ ಪ್ರಾಮುಖ್ಯತೆ ಅಷ್ಟು ಹೆಚ್ಚಾಗಿ ಅದನ್ನ ಕೊಟ್ಟಿದ್ದಾರೆ. ಹಿತ್ತಲೆನಂತ ವಿಷಯ ಎಷ್ಟು ಮಾಸ್ಟರ್ ಇದೆಯೋ ಅಷ್ಟು ಮಾತ್ರ ಕೊಟ್ಟಿದ್ದಾರೆ. ಏನನ್ ಬೇಕು ಎಲ್ಲ ಅಷ್ಟೇ ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ. ದೇವ್ರು ಒಂದೆಲ್ಲ ಭೂಮಿ ಪೂರ್ತಿ ಹಿತ್ತಲೆ ಆಗ್ಬಿಟ್ಟು ಮಣ್ಣ ಸ್ವಲ್ಪ ಆಗ್ಬಿಟ್ಟು ಇದಾಗ್ತಿತ್ತು. ನೋಡ್ರಿ ಹೆಂಗಿರ್ತಿದ್ದೆ ಪ್ಲಾನ್, ನೋಡ್ರಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಗೆ ಬೇಕಾಗಿರೋದನ್ನ ಪೂರೈಸ್ಕೊಂಡ್ ಬರ್ತಾ ಇದೀನಿ, ನನಗೆ ವಿರುದ್ಧವಾಗಿ ನೀವೇನ ಬಂದ್ರೆ ಗರ್ವ ತೋರಿಸಿದ್ರೆ ನಾನು ಅದನ್ನ ಪೂರೈಸಲ್ಲ, ಅದನ್ನ ಸ್ಟಾಪ್ ಮಾಡ್ತೇನೆ. ಸೊ ನೋಡಿ ದೇವ್ರ ಒಂದು ಪ್ಲಾನ್, ಇದನ್ನ ಒಂದ್ ಮಾತನ್ನ ಇಸ್ರೇಲ್ ಜನರು ಏನ್ ಮಾಡ್ತಾರೆ, ಇಸ್ರೇಲ್ ಜನರಿಗೆ ಹೇಳ್ತಾರೆ. ಯಾಕೆ ಅದಕ್ಕೆ ಮೇಲೆ ಹೇಳಿದ್ರೆ, ನಿಮ್ಮ ಗರ್ವ ನಿಮ್ಮ ಅಹಂಕಾರ ಅಲ್ವಾ, ಗರ್ವ ಆಯ್ತಾ. ಇದೇ ಒಂದು ಪ್ರವಾದನೆಯಲ್ಲಿ, ಇದೇ ಒಂದು ವಾಕ್ಯದ ಪ್ರವಾದನೆ ಮೇಲೆ ಇನ್ನೊಂದು ವಿಷಯನ ದೇವ್ರು ಅವ್ರು ಹೇಳಿದ್ರು. ಅಂದ್ರೆ ಈ ಗರ್ವದಕ್ಕೋಸ್ಕರ ನಿಮ್ಗೆ ಶಿಕ್ಷೆ ಮಾಡ್ತೀನಿ ಅಂತ ಹೇಳಿದ್ರು. ಏನಂತ ನೋಡ್ಬೇಕಾದ್ರೆ, ಯಾಜಕ ಕಾಂಡ 26:17 ಓದ್ಕೊಂಬಿ. ನಾನು ನಿಮ್ಮ ಮೇಲೆ ಉಗ್ರ ಕೋಪವನ್ನು ಮಾಡುವುದರಿಂದ ನೀವು ನಿಮ್ಮ ಶತ್ರುಗಳ ಎದುರಿನಿಂದ ಸೋತು ಬೀಳುವಿರಿ, ನಿಮ್ಮ ವೈರಿಗಳು ನಿಮ್ಮನ್ನು ಆಳುವರು, ಯಾರೂ ಹಿಂದಟ್ಟದೆ ಇರುವಾಗಲೂ ನೀವು ಹೆದರಿ ಓಡುವಿರಿ. ಕಂಟಿನ್ಯೂ ಮಾಡಿ. ಇಷ್ಟಾದರೂ ನೀವು ನನ್ನ ಮಾತಿಗೆ ಲಕ್ಷ್ಯ ಕೊಡದೆ ಹೋದರೆ, ನಾನು ನಿಮ್ಮ ಪಾಪಗಳ ನಿಮಿತ್ತ 7ರಷ್ಟಾಗಿ ನಿಮ್ಮನ್ನು ಶಿಕ್ಷಿಸುವೆನು, ನಿಮ್ಮ ಗರ್ವಕ್ಕೆ ಕಾರಣವಾದ ಬಲವನ್ನು ಮುರಿಯುವೆನು, ನಿಮ್ಮ ಮೇಲಿರುವ ಆಕಾಶವನ್ನು ಕಬ್ಬಿಣದಂತೆಯೂ, ನೀವು ಸಾಗುವಳಿ ಮಾಡುವ ಭೂಮಿಯನ್ನು ತಾಮ್ರದಂತೆಯೂ ಮಾಡುವೆನು. ನೀವು ಇದೇ ಒಂದು ಪ್ರವಾದನೆ ಹೇಳ್ತಾರೆ. ಏನಂತ ಹೇಳ್ತಾರೆ ನೋಡ್ರಿ, ನಾನ್ ನಿಮ್ಮನ್ನ ಏನ್ ಮಾಡ್ತೀನಿ, ಶಿಕ್ಷೆ ಮಾಡ್ತೀನಿ. ನಿಮ್ಗೆ ಯಾವ ರೀತಿ ಶಿಕ್ಷೆ ಕೊಡ್ತೀನಿ ಅಂದ್ರೆ, ನೀವು ನನಗೆ ವಿರುದ್ಧವಾಗಿ ಏನಾದ್ರೂ ಬಂದ್ರೆ ಅನ್ಯ ಜನರ ಕೈ ನಿಮ್ಮನ್ನ ಒಪ್ಪಿಸ್ಕೊಡ್ತೀನಿ. ಅವಾಗ ನೀವೇನ್ ಮಾಡ್ತೀರಾ, ಅಲ್ಲೋಗಿ ಕಷ್ಟ ಪಡ್ಬೇಕಾದ್ರೆ ನೋಡಿ ಕೂಗ್ತೀರಾ, ಮತ್ತೆ ನಿಮ್ಮ ಕೂಗು ನಾನು ನೋಡಿ ನಾನೇನ್ ಮಾಡ್ತೀನಿ, ಕರುಣೆ ತೋರಿಸಿ ನಿಮ್ಮನ್ನ ಬಿಡಿಸ್ತೀನಿ. ಅದ್ ನೀವೇನ್ ಮಾಡ್ತೀರಾ ಗೊತ್ತಾ, ಮತ್ತೆ ಅದೇ ಪಾಪ ಮಾಡ್ತೀರಿ. ನನಗ್ ಗೊತ್ತು ಎಲ್ಲ ನೀವೇನ್ ಮಾಡ್ತೀರಾ ಅಂತ, ನಾನು ಮೊದ್ಲೇ ಹೇಳ್ತೀನಿ ಅಂತ ದೇವ್ರು ಹೇಳ್ತಾ ಇದ್ರು. ನನಗ್ ಗೊತ್ತು ನೀವೇನ್ ಮಾಡ್ತೀರಾ ಅಂತ, ಮತ್ತೆ ಬಂದು ಮತ್ತೆ ಅದೇ ತಪ್ಪು ಮಾಡ್ತೀರಾ, ಮತ್ತೇನ ಒಪ್ಪಿಸ್ಕೊಡ್ತೀನಿ, ಮತ್ತೆ ಕೂಗ್ತೀರಾ, ಮತ್ತೆ ಬಿಡಿಸ್ತೀನಿ, ಮತ್ತೆ ಒಪ್ಪಿಸ್ಕೊಡ್ತೀನಿ, ಮತ್ತೆ ಬಿಡಿಸ್ತೀನಿ, ಹೀಗೆ ಮಾಡ್ತಾ ಇರ್ತೀನಿ. ನೀವು ಏನಾದ್ರೂ ಇದನ್ನ ಮಾಡ್ಕೊಂಡು ಬದಲಾವಣೆ ಆಗದೆ ಹೋದ್ರೆ ಕೊನೆಯಿಂದ ಒಂದ್ಸರಿ ಪನಿಷ್ಮೆಂಟ್ ಮಾಡ್ಬಿಡಿ. ನಿನ್ನ ಯಾವ ರೀತಿ ಪನಿಷ್ಮೆಂಟ್ ಕೊಡ್ತೀನಿ ಅಂದ್ರೆ, ನೀವು ಲೈಫ್ ಅಲ್ಲಿ ಮರಿದಾರು ಅಂತ ಪನಿಷ್ಮೆಂಟ್ ಕೊಡ್ತೀನಿ.
ಅಂದ್ರೆ ನಿಮ್ಮ ಪಾಪಕ್ಕೋಸ್ಕರ ನಾನು ಏನ್ ಮಾಡ್ತೀನಿ ಅಂದ್ರೆ ನಿಮ್ಮನ್ನ ಏಳರಷ್ಟು ಶಿಕ್ಷೆ ಮಾಡಿ ನಿಮ್ಮ ಗರ್ವವನ್ನ ಮುರಿತೀನಿ ಅಂತ ಏನ್ ಮಾಡ್ತಾರೆ ದೇವರು ಅವ್ರಿಗೆ ಹೇಳ್ತಾರೆ. ಸೊ ಇದೇ ಒಂದು ವಿಷಯನ ನಾವ್ ಎಲ್ಲಿ ನೋಡ್ತೀವಿ ಅಂದ್ರೆ ಇಸ್ರೇಲ್ ಜನರ ಪ್ರವಾದನೆಯಲ್ಲಿ ನೋಡೋದು ಅಲ್ವಾ. ಸೊ ಈ ಒಂದು ಮರ ಅಂತ ನೋಡಿದಕ್ಕ ನೇಬುಕದ್ನೆಚ್ಚರಿಗೆ ಕನಸು ಬಂತಲ್ಲ ಆ ಮರನ ಇಸ್ರೇಲ್ ಜನರಿಗೆ ನಾವೇನಾದ್ರು ಕಂಪೇರಿಸನ್ ಮಾಡಿ ನೋಡಿದಾಗ ದೇವ್ರು ಏನ್ ಮಾಡಿದ್ರು ಆ 7 ವರ್ಷ ಹೇಗೆ ನೇಬುಕದ್ನೆಚ್ಚರನು ಒಂದು ಮೃಗದ ಹಾಗೆ ಹುಳನ ತಿಂದ್ರು ಗರ್ವನ ಮುಗಿಯೋದಕ್ಕೆ ದೇವ್ರು ಯಾರೀತಿ ಒಂದು ಶಿಕ್ಷೆ ಕೊಟ್ರು ಅದೇ 7ರಷ್ಟು ಶಿಕ್ಷಣ ದೇವ್ರು ಯಾರು ಕೊಟ್ಟಿದಾರೆ ಅಂದ್ರೆ ಇಸ್ರೇಲ್ ಜನರಿಗೆ ಏನ್ ಮಾಡಿದ್ದಾರೆ ಕೊಟ್ಟಿದ್ದಾರೆ. ಅಂದ್ರೆ ಏನಾಯ್ತು ಅವರ ರಾಜ್ಯಭಾರ ಹೇಗೆ ನೇಬುಕದ್ನೆಚ್ಚರನಿಂದ ರಾಜ್ಯಭಾರ ತೆಗೆದ್ಬಿಟ್ರು ಇಸ್ರೇಲ್ ಜನರ ರಾಜ್ಯಭಾರ ಏನ್ ಮಾಡಿದ್ರು ದೇವ್ರು ತೆಗೆದ್ಬಿಟ್ರು ಅಲ್ವಾ. ಅದನ್ನೇನ್ ತೆಗೆದು ಹಾಕೋಣ ಅಂತ ಹೇಳ್ತಾರಲ್ವಾ ಕೊನೆಯ ಅರಸನಿಂದ ಅದಕ್ಕೆ ಬಾಧ್ಯಸ್ಥರು ಬರುವವರೆಗೆ ಅದು ಇಲ್ಲದೆ ಇರ್ಬೋದು ಅಂತ ಪ್ರವಾದನೆ ನಾವು 5ನೇ ಲೋಕದ ಅರಸ ಮತ್ತೆ ದೇವರ ರಾಜ್ಯ ಅಂತ ಪಡೆದಲ್ಲ ಕೇಳಿದಿತ್ತಾನೆ ಬೇಸಿಕ್ಸ್ ಕ್ಲಾಸ್. ಆ ರೀತಿ ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ರಾಜ್ಯವನ್ನು ನಿಮ್ಮಿಂದ ತೆಗೆದ್ಬಿಟ್ರು 7ರಷ್ಟು ಪನಿಷ್ಮೆಂಟ್. ಅಂದ್ರೆ ಕ್ರಿಸ್ತ ಪೂರ್ವ 606ರಿಂದ 7ರಷ್ಟು ಅಂದಾಗ ಯಾವ ಲೆಕ್ಕಾಚಾರ ಬರುತ್ತೆ ನಮ್ಮ ಗೊತ್ತು. ಒಂದು ದಿನ ಇದೆಲ್ಲ ನಾವು ಕೀಸ್ ಆಫ್ ಪ್ರಾಪಸಿಯಲ್ಲಿ ಸತ್ಯವೇದನ್ನು ಓದುವಂತ ಕಾಲಗಣನೆ ಅನ್ನುವಂತ ಒಂದು ವಿಷಯದಲ್ಲಿ ಮಾಡಿದ್ವಿ, ಅದನ್ನ ಸ್ಟಡಿ ಮಾಡಿದ್ವಿ. ದಯವಿಟ್ಟು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಇದನ್ನೆಲ್ಲ ತುಂಬಾ ಇಂಪಾರ್ಟೆನ್ಸ್ ಆಗಿ ತುಂಬಾ ಜನರು ಏನ್ ನೋಡ್ಬೇಕಾದ್ರೆ ಸತ್ಯವನ್ನ ತಿಳ್ಕೊಂಡ್ ಬರ್ತಾ ಏನ್ ಮಾಡ್ತಾರೆ ಹಲವಾರು ಪ್ರವಾದಿಗಳನ್ನ ಸ್ಟಡಿ ಮಾಡ್ತಾರೆ. ಈ ಕಾಲಗಣನೆ ಅಂದಾಗ ನೆಗ್ಲಿಜೆನ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಲ್ಲ ಅಲ್ವಾ. ಜಸ್ಟ್ ದೇವರು ಸತ್ಯವೇದದಲ್ಲಿ ಕಾಲಗಣನೆಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅನ್ನೋಂತ ವಿಷಯನ ಸ್ವಲ್ಪ ಯೋಚನೆ ಮಾಡಿ ನೋಡಿ. ದೇವರು ಇಲ್ಲಿ ಕಥೆ ರೂಪದಲ್ಲಿ ಒಂದೊಂದು ಕಾಲದಲ್ಲಿ ಇತ್ತು ಈ ತರ ಇತ್ತಂತೆ ಆತರ ಇತ್ತಂತೆ ಅಂತ ಬರೆದಿಲ್ಲ, ಎಲ್ಲವನ್ನು ಕಾಲಸಮಿತವಾಗಿ ಬರೆದಿದ್ದಾರೆ. ಕಾಲಸಮಿತವಾಗಿ ಬರೋದಕ್ಕೆ ಕಾರಣ ಏನ್ ಗೊತ್ತಿದ್ಯಾ, ಅದು ಎಕ್ಸಾಕ್ಟ್ಲಿ ನಡೀತು ಅನ್ನೋದಕ್ಕೆ ಮತ್ತೆ ಅದನ್ನ ಮುಕ್ತಾಯ ಅಂತ ಸಮಯ ಕೂಡ ಹೇಳ್ತಾರೆ. ಏನಂತ ಈ ಎಕ್ಸಾಕ್ಟ್ಲಿ ಟೈಮ್ ಅಲ್ಲಿ ಅದು ಮುಗಿಯುತ್ತೆ ಅನ್ಬಿಟ್ಟು. ಅಂದ್ರೆ ಏನಂತ ಅರ್ಥ, ದೇವ್ರು ಏನ್ ಮಾಡಿದ್ರು ಅದು ನಿಜ, ದೇವ್ರು ಮುಂದೆ ಏನ್ ಮಾಡ್ತೀನಿ ಅಂತ ಹೇಳ್ತಾರೆ ಅದು ನಿಜ. ದೇವ್ರ ಮಕ್ಕಳಿಗೆ ಅದು ಸಮಯ ಅನ್ನೋದು ಅಷ್ಟು ಸ್ಪಷ್ಟವಾಗಿ ದೇವ್ರು ಹೇಳ್ತಾರೆ. ಇಲ್ಲೂ ಸಹ ಏನ್ ನೋಡ್ತೀವಿ ಅಂದ್ರೆ ಅನ್ಯ ಜನಗಳ ಕಾಲ, ಯಾವಾಗ ಇಸ್ರೇಲ್ ಜನರನ್ನ ದೇವ್ರ ಏನ್ ಮಾಡ್ತಾರೆ ಅವರ ರಾಜ್ಯವನ್ನ ತೆಗೆದು ಅನ್ಯ ಜನರ ಕೈಯಲ್ಲಿ ಒಪ್ಪಿಸ್ಕೊಡ್ತಾರೆ. ಮೊದಲನೇ ರಾಜ್ಯ ನೆಬುಕದ್ನೆಚ್ಚರನು ಅವರಿಗೆ ಬಂದಿರೋ ಕನಸಲ್ಲಿರುವಂತ ವಿಷಯ ಏನಂತ ನೋಡ್ಬೇಕಾದ್ರೆ ಬಾಬಿಲೋನಿಗೆ ಒಪ್ಪಿಸ್ಕೊಡ್ತಾರೆ. ಬಾಬಿಲೋನಲ್ಲಿ ದಾಸತ್ವ ಹೋದಾಗ 606 ಕ್ರಿಸ್ತ ಪೂರ್ವ 606ರಲ್ಲಿ ಹೋದಾಗ ಅಲ್ಲಿಂದ ನಾವು 7ರಷ್ಟು ದಂಡನೆ ಅಂತ ತಗೊಂಡಾಗ ನಮ್ಗೆಲ್ರು ಗೊತ್ತಿದೆ ಒಂದು ದಿನ ಅಂದ್ರೆ ಒನ್ ಟೈಮ್ ಅಂದ್ರೆ ಅದು 1 ವರ್ಷ ಒಂದು ಕಾಲ ಅಂದ್ರೆ 7ರಷ್ಟು ಅಂದಾಗ ಅದು 7 ವರ್ಷ. ಸೊ 7 ವರ್ಷ ನಾವು ಏನಾದ್ರು ಪ್ರವಾದಿನ ಲೆಕ್ಕದಲ್ಲಿ ನೋಡ್ಬೇಕಾದ್ರೆ 1 ವರ್ಷಕ್ಕೆ 360 ದಿನಗಳು. ಸೊ ಇನ್ ಕೆಲವಂತ ಪ್ರಶ್ನೆ ಏನಂದ್ರೆ ಬ್ರದರ್ ಇಲ್ಲಿ ನಾವು 365 ಡೇಸ್ ತಗೊಳ್ತೀವಿ ಅದ್ರಲ್ಲೇ 360 ತಗೊಳ್ತಾ ಇದೀರ ಅಂದ್ಬಿಟ್ಟು. ಸೊ ಇದೆಲ್ಲ ನಿಮ್ಗೆಲ್ಲ ಗೊತ್ತಿದೆ, ಮತ್ತೆ ಅದ್ರ ಬಗ್ಗೆ ಹೇಳ್ಬೇಕಾಗಿಲ್ಲ. ಯಾಕಂದ್ರೆ ನಾವು ಯಾವಾಗ್ಲೂ ಬಿಬ್ಲಿಕಲ್ ಆಗಿ ತಗೋಬೇಕಾದ್ರೆ ದೇವರ ಬಿಬ್ಲಿಕಲ್ ಒಂದು ಟೈಮ್ನ ತಗೋಬೇಕು, ಈ ಓರ್ಲಿ ಟೈಮ್ನ ತಗೊಳಂಗಿಲ್ಲ. ಸೊ ಆ ರೀತಿ ನೋಡ್ಬೇಕಾದ್ರೆ ನಾವು 360 ತಗೊಂಡಾಗ 2520 ದಿನಗಳು 2520 ವರ್ಷಗಳಿಗೆ ಕಂಪೇರ್ ಆಗುತ್ತೆ. ಆ 7 ಕಾಲಗಳು ಯಾವಾಗ ಮುಗಿಯುತ್ತೆ ಅಂದ್ರೆ ಕ್ರಿಸ್ತಪೂರ್ವ 606ರಿಂದ 1064 ಮುಗಿತಾ ಕರೆಕ್ಟ್ ಆಗಿ. ಏನಾಗ್ಬೇಕು 7 ವರ್ಷ ಆದ್ಮೇಲೆ ನೇಬುಕದ್ನೆಚ್ಚರನಿಗೆ ಮತ್ತೆ ಮೊದಲನೇ ಸ್ಥಿತಿ ಬರ್ಬೇಕು. ಅಂದ್ರೆ ಆತನ ಏನ್ ಮಾಡ್ಬೇಕು, ರಾಜ್ಯಭಾರ ಮತ್ತೆ ಸಿಕ್ಬೇಕು. ಸಿಕ್ತಾ ರಾಜ್ಯಭಾರ ಬಂತ ಇಸ್ರೇಲ್ ಜನರಿಗೆ, ರಾಜ್ಯಭಾರ ಬಂತ, ಬಾಧ್ಯಸ್ಥನು ಬಂದಿದನಾ ಅಲ್ವರ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ದೇವರು ಪ್ರವಾದನೆ ಇಟ್ಟಿದ್ದಾರೆ. ಬಾಧ್ಯಸ್ಥನು ಬಂದಾಯ್ತು ಇಸ್ರೇಲ್ ಜನರಿಗೆ ಏನಾಯ್ತು, ಬಾಧ್ಯಸ್ಥನು ಬಂದಾಯ್ತು. ಫಸ್ಟ್ ವರ್ಲ್ಡ್ ವಾರ್ ನಡೆದಿದ್ದಂತ ಮುಖ್ಯವಾದ ಘಟನೆ ಏನಂತ ನೀವು ಚರಿತ್ರೆಯಲ್ಲಿ ಹುಡುಕ್ ನೋಡಿ, ಫಸ್ಟ್ ವರ್ಲ್ಡ್ ವಾರ್ ನಡೆದಿದ್ದು ಇಸ್ರೇಲ್ ಜನರಿಗೋಸ್ಕರ ಮಾತ್ರ. ದೇವರು ಇಸ್ರೇಲ್ ಜನರಿಗೆ ಅದನ್ನ ತನ್ನ ರಾಜ್ಯವನ್ನು ಒಪ್ಪಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ಏನ್ ಮಾಡ್ತಾರೆ, ಫಸ್ಟ್ ವರ್ಡ್ ಮಾಡ್ತಾರೆ. ಇದಕ್ಕೆ ಬಾಲ್ಫರ್ ಡಿಕ್ಲರೇಷನ್ ಮಾಡ್ತಾರೆ. ಏನಂತ ನೋಡ್ತೀವಿ ಅಂದ್ರೆ ಫಸ್ಟ್ ವರ್ಡ್ ಅಲ್ಲಿ ಆ ಒಂದು ಯುದ್ಧದಲ್ಲಿ ತುಂಬಾ ಸಹಾಯ ಮಾಡಿದಂತ ಇಸ್ರೇಲ್ ಜನರಿಗೆ ಏನಾದ್ರೂ ಮಾಡ್ಬೇಕನ್ಬಿಟ್ಟು 1917ರಲ್ಲಿ ಈ ಘೋಷಣೆ ನಡೆಯುತ್ತೆ. ಏನು ಅವ್ರಿಗೆ 7ರಷ್ಟು ಶಿಕ್ಷೆ ಮುಗಿಯುತ್ತೆ ಈಗ ಅಲ್ವಾ. ದೇವ್ರ ನಮ್ಮ ತಂದೆ ಏನು ಇದ ಅಲ್ವಾ, ನಾವು ನೋಡ್ತೀವಲ್ಲ ಅನೀತಿ ಇಲ್ಲ ದೇವರಲ್ಲ ನಮ್ಮ ದೇವರು. ಒಬ್ಬ 100 ವರ್ಷ ಪಾಪ ಮಾಡಿದ್ದಕ್ಕೆ 10,000 ವರ್ಷ 20,000 ವರ್ಷ ಬೆಂಕಿಯಲ್ಲಿ ಹಾಕಿ ಸುಡೋರಲ್ಲ ದೇವ್ರು. ಏನ್ ಸಮಯ ನಿಗದಿ ಮಾಡಿದ್ರು ನೋಡ್ರಿ, ಕರೆಕ್ಟ್ ಟೈಮ್ ಅಲ್ಲಿ ಅವ್ರನ್ನ ಬಿಡಿಸ್ತಾರೆ ನೋಡ್ರಿ. ಎಲ್ಲಿಂದ ಏನಾಗುತ್ತೆ ಅಂದ್ರೆ ಇಸ್ರೇಲ್ ಜನ ಮತ್ತೆ ಅವ್ರು ರೀಸ್ಟೋರ್ ಆಗ್ತಾ ಇದಾರೆ. ಯಾರು ಅಂದ್ರೆ ಆಲ್ರೆಡಿ ಒಬ್ರು ಬಂದಿದ್ದಾರೆ ಅಲ್ವಾ. ಆ ರಾಜ್ಯ ಮತ್ತೆ ಆ ರಾಜ್ಯನ ಆಳ್ವಿಕೆ ಅವರಿಗೆ ಸಿಕ್ಕಿದೆ ಅಲ್ವಾ. ಆ ರಾಜ್ಯ ಒಂದು ದೊರೆತನ ಮಾಡುವಂತ ಅವಕಾಶ ಏನಾಗಿದೆ ಅವರಿಗೆ ಸಿಕ್ಕಿದೆ. ಅದನ್ನೇ ವಾಕ್ಯ ನೋಡ್ತೀವಿ, ವಾಕ್ಯ ನೋದನ ಏಷ್ಯಾ 52:6. ಈಗಿರಲು ನನ್ನ ಜನರು ನನ್ನ ನಾಮದ ಮಹತ್ವವನ್ನು ತಿಳಿದು ತಮ್ಮ ಸಂಗಡ ಮಾತಾಡುವವನು ನಾನೇ, ಹೌದು ನಾನೇ ಎಂದು ರಕ್ಷಣೆಯ ಆ ದಿನದಲ್ಲಿ ಗ್ರಹಿಸಿಕೊಳ್ಳುವ ಹಾಗೆ ಮಾಡುವೆನು. ಇದೇ ಯಹೋವನ ನುಡಿ. ನೋಡಿದ್ರ ಮೊದ್ಲೇ ಹೇಳಿದ್ರೆ
ನೀವ್ ಹಿಂಗ್ ಮಾಡ್ತಿರಲ್ಲ, ಒಂದ್ ದಿನ ಬರುತ್ತೆ, ಇವತ್ತು ನಾನು ಹೇಳಿದಿನ ಅವತ್ ನೆನ್ಸ್ಕೊಳ್ತೀರಾ, ನಾನೇ ಅವತ್ ಹೇಳಿದೀನಿ ಅನ್ಬಿಟ್ಟು ವಿಷಯನ ಅವತ್ ನಿನ್ಗೆ ನೆನ್ಸ್ಕೊಂತೀರಾ, ಇದೇ ಮಾತನ್ನ ಅವತ್ ನೀವ್ ಮಾತಾಡ್ತೀರಾ ಅನ್ಬಿಟ್ಟು ದೇವ್ರ ಏನ್ ಮಾಡಿದ್ರೆ ಮೊದ್ಲೇ ಅವ್ರಿಗೆ ಹೇಳಿಬಿಟ್ಟಿದ್ರೆ ಹೌದು ನಾನೇ ಅಂತ ನಿಮ್ಗೆ ಗೊತ್ತಾಗುತ್ತೆ. ಗೊತ್ತಾಗುತ್ತಾ ನೋಡ್ರಿ, ಇಸ್ರೇಲ್ ಜನರನ್ನ ದೇವ್ರು ಯಾವ ರೀತಿ ನಡ್ಸ್ಕೊಂಬಂದಿದಾರೆ ಅಂದ್ರೆ, ಆ ಒಂದು ಕಾಲ ಮುಗಿದ ತಕ್ಷಣ ಅವ್ರಿಗೆ ಏನಾಯ್ತು ಅಂದ್ರೆ, ದೇವ್ರ ಬಿಡುಗಡೆನ ಏನ್ ಮಾಡಿದ್ರು, ಘೋಷಣೆ ಮಾಡಿದ್ರು. ಯಾವ ರೀತಿ ಕೊಡಕ್ ಬಿಡುಗಡೆ ಮಾಡಿದ್ರು, ಹೇಗೆ ನೆಬುಕಾದ್ನೆಚ್ಚಿನ ಒಬ್ಬ ಮೃಗದ ರೀತಿ ನಡೆಸಿದ್ರು, ಅದೇ ರೀತಿಯಲ್ಲಿ ಈ ಪ್ರಪಂಚದಲ್ಲಿ ಮೃಗಕ್ಕಿಂತ ತುಂಬಾ ಕೇವಲ ನಡೆಸಲ್ಪಟ್ಟಂತ ಜನ ಯಾರಂತ ನೋಡ್ಬೇಕಾದ್ರೆ ಇಸ್ರೇಲ್ ಜನ. ಪ್ರಾಣಿ ಆದ್ರೂ ಪರವಾಗಿಲ್ಲ, ನಾವು ಪ್ರಾಣಿಗಿಂತ ಕ್ರೂರವಾಗಿ ನಡ್ಸ್ಕೊಂಡ್ರೆ ಇಸ್ರೇಲ್ ಜನ. ಇದು ನಮ್ಗೆ ಗೊತ್ತಿದೆ ಅಲ್ವಾ? ಏನ್ ಮಾಡಿದ್ರು, ಆ ದೇವರು ಬೇಟೆಗಾರನ ಕಳ್ಸಿದ್ರು, ಮೀನ್ ಹಿಡಿಯೋರ್ನ ಕಳ್ಸಿದ್ರು. ಮೀನ್ ಹಿಡಿದ್ ಏನ್ ಮಾಡ್ತೀವಿ, ಆ ಕಟ್ ಮಾಡ್ತೀವಲ್ಲ ಮುರುಗನ್ನ, ಹಂಗೆ ಕಟ್ ಮಾಡ್ಬಿಟ್ಟು ಮಟನ್ ಚಿಕನ್ ಅಂಗಡಿಯಲ್ಲಿ ಹಿಂಗ್ ಇದ್ ಮಾಡ್ತೀವೋ, ಅದೇ ರೀತಿ ಇಸ್ರೇಲ್ ಜನ ಏನ್ ಮಾಡಿದ್ರು, ಮೀನ್ ಹಿಡಿಯೋರ್ನ ಕಳ್ಸಿದ್ರು, ಬೇಟೆಯಾಡ ಕಳ್ಸ್ಬಿಟ್ರು ಮುರುಗಗಳನ್ನ ಬೇಟೆಯಾಡ ರೀತಿ. ಏನ್ ಮಾಡಿದ್ರು, ಕಳಿಸಿ ಅವ್ರ ಏನ್ ಮಾಡಿದ್ರು, ದೇವ್ರು ಹಿಡ್ಕೊಂಡು ಹೋಗ್ಬಿಟ್ಟು ಅವರ ಒಂದು ದೇಶದಲ್ಲಿ ಏನ್ ಮಾಡ್ತಾರೆ, ಸೇರಿಸ್ತಾರೆ. ಯಾಕಂದ್ರೆ ಆ ಒಂದು ರಾಜ್ಯ ಭಾರ ಅವ್ರಿಗೆ ಬಂದಿದೆ. ಆದ್ರೆ ಇಲ್ಲಿ ಏನ್ ನೋಡ್ತೀವಿ ಅಂದ್ರೆ, ಆ ಏಳರಷ್ಟು ಕಾಲನ ಇದ್ದು ಎಷ್ಟಿದೆ ಅಂತ ನೋಡ್ಬೇಕು, 2220 ವರ್ಷ. ಇಷ್ಟು ಎಕ್ಸಾಕ್ಟ್ಲಿ ಅದಕ್ಕೆ ದೇವ್ರು ಫಿಕ್ಸ್ ಮಾಡಿದಾರ ಅಂತ ವಿಷಯ ನೋಡ್ತೀವಿ. ಯಾಕೆ ಅಷ್ಟು ಎಕ್ಸಾಕ್ಟ್ಲಿ ಫಿಕ್ಸ್ ಮಾಡ್ಬೇಕು ಅಲ್ವಾ? ಅದೇ ನೆಬುಕದ್ನೆಚ್ಚರನ ಜೀವನದಲ್ಲಿ ನಾವು ತಗೊಳ್ಳಿ, 7 ವರ್ಷ ಅಂತ ಹೇಳಿದಾಗ ಯಾಕೆ 7 ವರ್ಷನ ದೇವ್ರು ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ? ಒಂದು ವರ್ಷ 2 ವರ್ಷ ಇರ್ಬೋದಾಯ್ತಲ್ಲ ಅಲ್ವಾ? ಅದೇ, ಯಾಕಂದ್ರೆ ದೇವ್ರು ಅಂದ್ರೆ ಅಷ್ಟು ಜ್ಞಾನಿ. ದೇವ್ರ ಗೊತ್ತು ಈ ಶಿಕ್ಷೆ, ಇದರಲ್ಲಿ ಸಂಪೂರ್ಣ ಪಾಠ ಕಲಿಯೋದಕ್ಕೆ ನಾನು 8 ವರ್ಷ ಕೊಡ್ಬೇಕಂತ ದೇವ್ರ ಗೊತ್ತು. ಇಸ್ರೇಲ್ ಜನರು ಸಂಪೂರ್ಣವಾಗಿ ಅವ್ರ ಬದಲಾವಣೆ ಆಗಿ ಎಷ್ಟು ಮಟ್ಟಿಗೆ ಶಿಕ್ಷೆ ಕೊಡ್ಬೇಕಂತ ದೇವ್ರ ಗೊತ್ತು. ಉದ್ದೇಶ ಎಷ್ಟು, ನಮ್ಮ ತಂದೆ ಉದ್ದೇಶ ನಾವು ಬದಲಾವಣೆ ಆಗ್ಬೇಕು, ನಮ್ಮನ್ನ ಕಂಪ್ಲೀಟ್ ಚೇಂಜ್ ಮಾಡ್ಬೇಕು. ಅದಕ್ಕೆ ಎಷ್ಟು ಶಿಕ್ಷೆ ಬೇಕಾಗುತ್ತಂತೆ ದೇವ್ರ ಏನ್ ಮಾಡ್ತಾರೆ, ಕೊಡ್ತಾರೆ. ಒಂದ್ ವೇಳೆ ಅದ್ ನಮ್ ಕೈಲಿ ಸಗ್ಸಕ್ಕಾಗಿರೋ ಕಷ್ಟ ಇರ್ಬೋದು, ಪೇಯ್ನ್ ಇರ್ಬೋದು, ಬಟ್ ಕೊನೆಗೆ ಏನಾಗ್ತಿವಿ, ಬದಲಾವಣೆ ಆಗೇ ಆಗ್ತಿವಿ ಅಂತ ದೇವ್ರ ಚೆನ್ನಾಗ್ ಗೊತ್ತು. ಸೊ ಅದೇ ರೀತಿಯಾಗಿ ಏನ್ ಮಾಡ್ತಾರೆ ಅಂದ್ರೆ, ಅಷ್ಟು ಒಂದು ದೊಡ್ಡ ಶಿಕ್ಷಣ ಏನ್ ಮಾಡ್ತಾರೆ ಅಂದ್ರೆ, ನೇಬುಕದ್ನೆಚ್ಚರ ಜೀವನದಲ್ಲಿ ಕೊಡ್ತಾರೆ. ನೋಡಿ, ಇವತ್ತು ನಮ್ ರಾಜ ಬಂದಿದಾರಲ್ವಾ, ಬಂದ ಆಳ್ವಿಕೆ ಮಾಡ್ತಾ ಇದ್ರೆ, ಬಂದಿದೆ ಕೊರೋನಾ ಅಲ್ವಾ, 7 ವರ್ಷ ಬಂತು, ಏನಂತ ತಿಳ್ಕೊಂಡ್ವಿ, ಆಯ್ತಪ್ಪ 1 ವರ್ಷ ಮುಗೀತು, ಜನ ಎಲ್ಲ ಏನ್ ತಿಳ್ಕೊಂಡ್ರು, ಅಷ್ಟೇ ಮುಗೀತು, 1 ವರ್ಷ ಕ್ಲಿಯರ್ ಆಗ್ಬಿಡುತ್ತೆ, ನೆಕ್ಸ್ಟ್ ಇಂದ ಚೆನ್ನಾಗಿರುತ್ತೆ. 2020 ಎಷ್ಟು ಕಷ್ಟವಾದ ಸಮಯ ಆಯ್ತು, 2021 ತುಂಬಾ ಒಳ್ಳೆ ಸಮಯಗಳು ಬರುತ್ತೆ ಅಂತ ಲೋಕದ ಒಂದು ಜ್ಞಾನ ಇತ್ತ ಇಲ್ಲ? ಮತ್ತೇನಾಯ್ತು 2021 ಗೊತ್ತಿಲ್ಲ. ಅರಸನು ರಾಜನು ಆ ಸಮಯ ಎಷ್ಟು ಫಿಕ್ಸ್ ಮಾಡಿದ್ರ ಅಂತ ಗೊತ್ತಿಲ್ಲ. ಈ ಲೋಕದ ಜಜ್ಮೆಂಟ್ ನ ಎಷ್ಟು ಟೈಮ್ ಫಿಕ್ಸ್ ಮಾಡಿದ್ರಂತ ಗೊತ್ತಿಲ್ಲ. ಯಾಕಂದ್ರೆ ಎಲ್ರಿಗೂ ಪಾಠ ಕಲಿಸ್ಬೇಕು ಅಂದ್ರೆ, ಎಲ್ರಿಗೆ ದೇವರಿಗೆ ವಿರುದ್ಧವಾಗಿ ಮಾಡಿದಂತ ಎಲ್ಲ ಒಂದು ವಿಷಯನ ಸರಿಯಾಗಿ ತಿಳಿಸ್ಕೊಡ್ಬೇಕಂದ್ರೆ, ಅವ್ರ ಮನಸ್ಸನ್ನ ಕೆಲವೊಂದು ವಿಷಯ ಬದಲಾವಣೆ ಮಾಡ್ಬೇಕಂದ್ರೆ, ದೇವರ ಆ ಒಂದು ಶಿಕ್ಷೆ ತೀರ್ಪನ್ನ ಎಷ್ಟು ದಿನ ನಿಗದಿ ಮಾಡಿದ್ರಂತ ನಮ್ಗೆ ಗೊತ್ತಿಲ್ಲ, ಎಷ್ಟು ವರ್ಷ ಇಟ್ಟಿದ್ರಂತ ಗೊತ್ತಿಲ್ಲ. ಆದ್ರೆ ಸೆಂಟ್ರಲ್ಲಿ ದೇವ್ರ ಅದನ್ನ ಚೇಂಜ್ ಮಾಡ್ಕೊಳ್ಳ, ಯಾಕಂದ್ರೆ ದೇವ್ರ ಗೊತ್ತು ಈ ಸಮಯನ ನಾನು ಇಷ್ಟರವರೆಗೆ ತಂದ್ರೆ ಮಾತ್ರ ಇವ್ರು ಇದ್ರಲ್ಲಿ ಪಾಠ ಕಲಿತಾರೆ. ಈ ಶಿಕ್ಷಣ ಇಷ್ಟರವರೆಗೆ ನಾ ತಗೊಂಬಂದ್ರೆ ಮಾತ್ರ ಇವ್ರು ಇದ್ರಲ್ಲಿ ಏನ್ ಮಾಡ್ತಾರೆ, ಇವ್ರಿಗೆ ಲೆಸನ್ ಆಗುತ್ತೆ. ದೇವ್ರ ಗೊತ್ತು, ನಮಗ್ ಗೊತ್ತಿಲ್ಲ ಅಲ್ವಾ? ಹಲವಾರು ಸಭೆಗಳು ಏನ್ ಮಾಡ್ತಿದ್ದೆ ಗೊತ್ತ, ಇವತ್ತು ದೇವರ ಕೊರೋನಾವನ್ನ ತೆಗೆದು ಹಾಕಿ, ಆ ನಮ್ಮ ಇಡೀ ಪ್ರಿಫರೆನ್ಸ್ ಈ ಕೊರೋನಾ ರೋಗದಿಂದ ಬಿಡಿಸಿ ಅಲ್ವಾ? ದೇವರು ನಮ್ಮನ್ನ ಶಾಶ್ವತವಾಗಿ ಬಿಡಿಸಕ್ಕೆ ನೋಡ್ತಾ ಇದಾರೆ, ಟೆಂಪ್ರರಿ ಬಿಡ್ಸಕ್ಕಲ್ಲ ಅಲ್ವಾ? ಈಗೇನ ಸ್ವಲ್ಪ ಜನ ಚೆನ್ನಾಗಿರೋದು ಮಾತ್ರ ಅಲ್ಲ, ಹೃದಯದಿಂದ ಸಂಪೂರ್ಣವಾಗಿ ನಾವು ಬದಲಾವಣೆ ಆಗ್ಬೋದು ದೇವ್ರ ಉದ್ದೇಶ ಅಲ್ವಾ? ಶಾರೀರಿಕವಾಗಿ ಒಂದು ಸುಖಕ್ಕೋಸ್ಕರ ದೇವ್ರು ಪ್ಲಾನ್ ಮಾಡ್ತಾರೆ ಇಡೀ ಲೋಕಕ್ಕೆ. ಇಡೀ ಲೋಕ ನಿಜವಾಗ ಹೃದಯದಿಂದ ಬದಲಾವಣೆ ಆಗಿ ನಿಜವಾದ ದೇವ್ರ ಮಕ್ಕಳಾಗಿದ್ದು ಈ ಪಾಪ ಮತ್ತೆ ಈ ಒಂದು ಕೆಡುಕಿನಿಂದ ಸಂಪೂರ್ಣವಾಗಿ ದೂರ ಇರ್ಬೇಕು ಅಂದ್ಬಿಟ್ಟು ದೇವ್ರ ಪ್ಲಾನ್. ಸೊ ಆ ಪ್ಲಾನ್ ಮಾಡೋದು ಕರೆಕ್ಟ್ ಆಗಿರುತ್ತಾ ಅಲ್ವಾ? ಈ ಒಂದು ತಾತ್ಕಾಲಿಕವಾಗಿ ಜೀವನಕ್ಕೋಸ್ಕರ ನಾವು ಮಾಡುವಂತ ಪ್ರಾರ್ಥನೆಗಳಾಗ್ಲಿ ಇಂಥ ವಿಷಯಕ್ಕೆ ದೇವರು ಕಿವಿಗೊಳೋದು ಕರೆಕ್ಟ್ ಆಗಿರುತ್ತಾ? ಸೊ ಆ ರೀತಿ ನೋಡ್ಬೇಕಾದ್ರೆ ದೇವರ ಪ್ಲಾನ್ ನಮ್ಗೆ ಗೊತ್ತಿಲ್ಲ, ದೇವರ ಟೈಮಿಂಗ್ಸ್ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ರಾಜ್ಯ ಬಂದಿದ್ರೆ ಇನ್ನು ಸಂಪೂರ್ಣ ಅಧಿಕಾರ ಕೈಲಿದೆ, ಏನೆಲ್ಲ ಭೂಮಿ ಮೇಲೆ ಬರುತ್ತೋ ಅದೆಲ್ಲ ಫಿಕ್ಸ್ಡ್ ಟೈಮ್ ಅಲ್ಲಿ ಇರುತ್ತೆ. ದೇವ್ರು ಏನ್ ಪ್ಲಾನ್ ಮಾಡಿರ್ತಾರೋ, ಈ ಶಿಕ್ಷಣ ಎಷ್ಟು ಕಾಲಾವಧಿ ಇಡಬೇಕು, ಎಷ್ಟು ದಿನ ಇರ್ಬೇಕು, ಯಾರೆಲ್ಲ ಪಾಠ ಕಲಿಬೇಕು, ಬಿಟ್ಟು ಅವ್ರು ಏನ್ ಪ್ಲಾನ್ ಮಾಡಿದ್ರೋ ಆ ಪ್ಲಾನ್ ಪ್ರಕಾರ ಹೋಗುತ್ತೆ, ಅದನ್ನ ಯಾರು ಬದಲಾವಣೆ ಮಾಡ್ತಾರೆ ಅಲ್ವಾ? ಸೀ ರೀತಿ ನೋಡ್ಬೇಕಾದ್ರೆ ನಮ್ಮ ಒಂದು ಅರಸನು ಈ ಒಂದು ವಿಷಯನ ನೋಡ್ಬೇಕಾದ್ರೆ ನಾವು ಹೆಮ್ಮೆ ಅನ್ನೋಂತ ಒಂದು ವಿಷಯದಲ್ಲಿ, ಈ ನೇಬುಕದ್ನೆಚ್ಚರನ ಹೆಚ್ಚಿನ ವಿಷಯದಲ್ಲಿ ಇಷ್ಟೊಂದು ದೊಡ್ಡ ಪಾಠನ ಕಲಿತೀವಿ. ಆದ್ರೆ ನಮ್ಮ ಅರಸನು ಇವತ್ತೇನಿದ್ದಾರೆ, ಹೇಗೆ ಒಬ್ಬ ಅರಸನು ಒಂದು ದೊಡ್ಡ ರಾಜ್ಯವೈಭದಲ್ಲಿ ನೇಬುಕದ್ನೆಚ್ಚರನ ಇದ್ದು ಅದನ್ನ ತನ್ನ ಹೆಮ್ಮೆಯಿಂದ ಗರ್ವದಿಂದ ಮಾತಾಡಿದಾಗ ಮುರುಗದಂತೆ ಕೆಳ ತಳ್ಳಲ್ಪಟ್ಟು ಮೇಲಕ್ಕೆ ಮತ್ತೆ ಹೋಗಿದ್ದಾರೆ. ಆದ್ರೆ ನಮ್ಮ ರಕ್ಷಕನು ಹೆಮ್ಮೆಯಿಂದ ಇಲ್ಲ, ಮನಪೂರ್ವಕ್ಕೆ ತನ್ನನ್ನು ತೆಗೆಸ್ಕೊಂಡು ಈ ಮನುಷ್ಯ ಜಾತಿಯಲ್ಲಿ ತನ್ನ ತೆಗೆಸ್ಕೊಂಡು ದಾಸನ ರೂಪವನ್ನು ಧರಿಸ್ಕೊಂಡು ಮರಣದ ಪರ್ಯಂತರ ಅಂದ್ರೆ ಶಿಲುಬೆಯ ಮರಣದ ಪರ್ಯಂತರ ತನ್ನನ್ನು ತೆಗೆಸ್ಕೊಂಡಿದ್ರಿಂದ ದೇವ್ರು ಏನ್ ಮಾಡಿದ್ರೆ ಎಲ್ಲ ನಾಮಕ್ಕಿಂತ ಉನ್ನತವಾದ ನಾಮವನ್ನು ಯಾರು ಕೊಟ್ಟಿದ್ದಾರೆ, ನಮ್ಮ ರಕ್ಷಕನಿಗೆ ಕೊಟ್ಟಿದ್ದಾರೆ. ವಾಲಂಟ್ರಿಯಾಗಿ ತನ್ನ ತೆಗೆಸ್ಕೊಂಡಿದ್ರು ಅಲ್ವಾ? ದೇವರೇ ತಗ್ಸಿದ್ರೆ ತುಂಬಾ ಕಷ್ಟ, ನಾವೇ ತಗ್ಸ್ಕೊಂಡ್ರೆ ಹೇಗಿರುತ್ತೆ? ಸರಿ ನೋಡ್ಬೇಕಾದ್ರೆ ಅದ್ರಲ್ಲಿ ಇನ್ನೊಂದು ಸೃಷ್ಟಿ ಇದ್ರಲ್ವಾ, ತನ್ನನ್ನು ಎಷ್ಟು ಹೆಚ್ಚಿಸ್ಕೊಂಡ್ರು ದೇವ್ರು ಅಷ್ಟೇ ಅವನ ತಗ್ಸಿದ್ರು. ಕೊನೆಗೆ ಏನ್ ಮಾಡ್ತಾರೆ, ಪಾತಾಳಕ್ಕೆ ಹಾಕ್ಬಿಡ್ತಾರೆ, ಅಂದ್ರೆ ಸೆಕೆಂಡೆ ತಲೆ ನಾಶ ಮಾಡ್ಬಿಡ್ತಾರೆ. ಯಾಕಂದ್ರೆ ಈ ಹೆಮ್ಮೆ ಹೇಗಿರುತ್ತಂದ್ರೆ, ಇದು ಬದಲಾವಣೆ ಆಗದೆ ಇರುವಂತ ಹೆಮ್ಮೆ.
ಅಷ್ಟೊಂದು ಭಯಂಕರವಾಗಿದೆ. ಸೊ ಆಗಿರ್ಬೇಕಾದ್ರೆ ಇವತ್ತು ದೇವ್ರ ಮಕ್ಕಳಾದ ನಾವು ಕಲಿಬೇಕಂತ ಮುಖ್ಯವಾದ ಪಾಠ. ಸ್ವಲ್ಪ ಸಮಯದಲ್ಲಿ ಮುಗಿಸ್ಬಿಡೋಣ. ಮುಖ್ಯವಾದಂತ ಕೆಲವೊಂದು ವಿಷಯವನ್ನು ಮಾತ್ರ ಏನ್ ಮಾಡೋಣ ನೋಡಿ, ಇಲ್ಲಿ ಮುಗಿಸೋಣ. ದೇವ್ರಿಟ್ಟಂತ ಪ್ಲಾನ್ ಅಲ್ಲಿ ಈ ಹೆಮ್ಮೆ ಇಲ್ಲ ಈ ಅಹಂಕಾರ ಈ ಗರ್ವ ಅನ್ನುವಂಥ ವಿಷಯಗಳು ದೇವರ ಜನರ ಮಕ್ಕಳಿಗೆ ನಮ್ಮಲ್ಲಿ ಇದ್ದಾಗ ಅಲ್ವಾ ಅದನ್ನ ಏನಂತ ಹೇಳ್ಬೋದು ಅಂದ್ರೆ ಕೋಟಿ ಕೊರೋನಾ ವೈರಸ್ ಅಂತೇಳಿ ತುಂಬಾ ಡೇಂಜರಸ್. ಆ ಒಂದು ಒಂದು ಗುಣಗಳು ನಮ್ಮಲ್ಲಿ ಬೆಳೆದಾಗ ನಮ್ಮನ್ನ ಮಾತ್ರ ಅದು ಸಾಯಿಸಲ್ಲ, ನಮ್ಮನ್ನ ಸಂಪೂರ್ಣವಾಗಿ ನಾಶ ಮಾಡುವಂಥದ್ದು. ಅದಕ್ಕೆ ದೇವ್ರು ಹೇಳ್ತಾರೆ ಅಂದ್ರೆ ನಿಮ್ಮ ಶರೀರವನ್ನ ಕೊಲ್ಲುವರೆಗೆ ಎದುರ್ಬೇಡ್ರಿ. ಅದ್ರ ಬಗ್ಗೆ ಎದುರ್ಬೇಕಾಗಿಲ್ಲ. ನಾವು ಎದುರ್ಬೇಕಾಗಿರೋದು ದೇವರ ವಿರುದ್ಧವಾದ ಗುಣಗಳಿಗೆ, ದೇವರದ ವಿರುದ್ಧವಾಗಿರುವಂತಹ ಆಲೋಚನೆಗಳಿಗೆ. ಅವು ನಮ್ಮನ್ನ ಸಾಯಿಸ್ಬಿಡುತ್ತೆ, ನಮ್ಮನ್ನ ಶಾಶ್ವತವಾಗಿ ದೇವರ ಸನ್ನಿಧಿಯಿಂದ ಏನ್ ಮಾಡುತ್ತೆ, ನಮ್ಮನ್ನ ನಾಶ ಮಾಡ್ಬಿಡುತ್ತೆ. ಹಾಗಿರ್ಬೇಕಾದ್ರೆ ಹಲವಾರು ಸಮಯ ಈ ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ ನನ್ನಲ್ಲಿ ಗರ್ವ ಇರುತ್ತ, ನನ್ನಲ್ಲಿ ಅಹಂಕಾರ ಇರುತ್ತ, ನನ್ನಲ್ಲಿ ಹೆಮ್ಮೆಯ ಭಾವನೆ ಇದೆಯಾ ಗಮನಿಸ್ಬೇಕು. ಯಾಕೆ ಅಂತ ನೋಡ್ಬೇಕಾದ್ರೆ ತುಂಬಾ ನೀವ್ ಬೇಕಾದ್ರೆ ಕೊರೋನಾ ವೈರಸ್ನ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ಬಹುದು. ಆದ್ರೆ ಈ ಗರ್ವ ಮತ್ತೆ ಅಹಂಕಾರವನ್ನ ದೇವರ ಆತ್ಮದ ಹೊರತು ಬೇರೆ ಎಲ್ಲೂ ಗಮನಿಸಕ್ಕಾಗಲ್ಲ, ಎಂತ ಜ್ಞಾನಿಯಿಂದ ನೋಡಕ್ಕಾಗಲ್ಲ. ಅಷ್ಟು ಸೂಕ್ಷ್ಮ, ನಮ್ ಗೊತ್ತಾಗದೇ ಇಲ್ಲ ನಮ್ಮಲ್ಲಿ ಇರೋದು. ಸೊ ತುಂಬಾ ಅಲರ್ಟ್ ಆಗಿಲ್ದೇ ಇದ್ರೆ ನಾವು ಏನಾಗ್ತೀವಿ ಅಂದ್ರೆ ದೇವರ ವಿರುದ್ಧವಾಗಿರ್ತೀವಿ. ವಾಕ್ಯನ ಓದನ ಫಿಲಿಪ್ಪಿಯವರಿಗೆ 2:3 ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ಯಾವುದನ್ನು ಮಾಡದೆ ಪ್ರತಿಯೊಬ್ಬನು ದೀನ ಭಾವದಿಂದ ಮತ್ತೊಬ್ಬರನ್ನು ತನಗಿಂತ ಶ್ರೇಷ್ಠನೆಂದು ಎಣಿಸಲಿ. ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ನೋಡ್ರಿ ಎಷ್ಟು ಒಂದ್ ಪಾಯಿಂಟ್ ಒಣ ಹೆಮ್ಮೆ ಈ ಒಂದ್ ಪಾಯಿಂಟ್ ಕಾಣಿಸ್ಬೇಕು ನೋಡ್ರಿ. ಆಗ್ಲೇ ಓದಿದ್ವಿ ಅಹಂಕಾರ ದೊಡ್ಡ ಗರ್ವ ಗ್ರೇಟ್ ಪ್ರೈಡ್ ಅಂತ ಹೇಳಿದಾರೆ. ಇಲ್ಲಿ ಒಂದೊಂದು ವಿಷಯ ಹೇಳ್ತಿದ್ರೆ ಒಣ ಹೆಮ್ಮೆ ಏನಿದು ಒಣ ಹೆಮ್ಮೆ ಒಣ ಅಂದ್ರೆ ಗೊತ್ತಿದೆಯಲ್ಲ ನಿಮ್ಗೆ ಒಣಗಿರೋದು ಅಂದ್ರೆ ಏನಿಲ್ಲ ಅಂದ್ರೆ ವೇಸ್ಟ್. ಅಲ್ಲಿ ಏನೂ ಇಲ್ಲದೆ ಸುಮ್ಸುಮ್ನೆ ಹೆಮ್ಮೆ ಪಡ್ತೀರಾ. ಇಂಗ್ಲಿಷ್ ಅಲ್ಲಿ ಓದಿ ಈ ವಾಕ್ಯನ ಫಿಲಿಪಿಯನ್ಸ್ 2:3 Philippians 2:3 Let nothing be done through strife or vainglory, but in lowliness of mind. Vainglory. Okay. Vainglory andre ona menodi engide yenu illade yen artha id artha nodri. For example iga nanano helkolakke eno ond olle vishaya iddaga nammalli nodri nanu ond dodda vyakti agidini nanu thumba chanagi odidini I am a highly educated person nanu ee riti adanta ond vyakti nanu ee samajadalli ond olle antasthinalli idini bere bere vishayana thumba jana heltaralva. ಸೊ ಕಾರಣ ಇದೆ, ಯಾಕಂದ್ರೆ ಅವರು ಹೇಳ್ಕೊಳ್ಳಕ್ಕೆ ಹೆಮ್ಮೆ ಪಡೋದಕ್ಕೆ ತುಂಬಾ ರೀಸನ್ಸ್ ಇದೆ. ಸೊ ಅದು ನ್ಯಾಯಬದ್ಧವಾಗಿದ್ದು ಅವ್ರು ಹೇಳ್ಕೊಳ್ತಾ ಇದಾರೆ ಅಲ್ವಾ ಲೋಕದವ್ರು ಬಿಡ್ರಿ. ಬಟ್ ಇವತ್ತು ನಾವೆಲ್ಲ ಯಾರು ಅಂತ ನೋಡಿದ್ರೆ ನಾವು ಹುಗುಳ್ಕೊಳ್ಳಕ್ಕೆ ಚಾನ್ಸಸ್ ಇಲ್ಲ ನಮ್ಗೆ. ಯಾಕಂದ್ರೆ ಒಂದ್ವೇಳೆ ನಮ್ಮ ಹತ್ರ ಜ್ಞಾನ ಇತ್ತು ಅಂದ್ರೆ ಖಂಡಿತ ದೇವ್ರು ನಮ್ಮನ್ನ ಕರಿತಾ ಇರ್ಲಿಲ್ಲ. ನಮ್ಮ ಒಂದು ಹಣದ ವಿಷಯದಲ್ಲಾಗ್ಲಿ, ನಮ್ಮ ಜ್ಞಾನದ ವಿಷಯದಲ್ಲಾಗ್ಲಿ, ನಮ್ಮಲ್ಲಿರುವಂತಹ ಒಂದು ಗ್ರೇಟ್ ಥಿಂಗ್ಸ್ ನ ನಾವೇನಾದ್ರು ಇಟ್ಕೊಂಡು ನಾನು ಈ ವಿಷಯದಲ್ಲಿ ಗ್ರೇಟ್ ಅಂತ ನಾವೇನೇ ಅನ್ಕೊಂಡ್ಬಿಟ್ಟಿದ್ರೆ ಖಂಡಿತವಾಗ ದೇವ್ರು ನಮ್ಮನ್ನ ಕರಿತಾ ಇರ್ಲಿಲ್ಲ ತಿಳ್ಕೊಳ್ಳಿ. ಯಾಕಂದ್ರೆ ದೇವ್ರು ಈ ಲೋಕದ ಜ್ಞಾನಿಗಳನ್ನ ಆಚಿಕೆ ಪಡಿಸೋದಕ್ಕೆ ಈ ಲೋಕದಲ್ಲಿ ಅಲ್ಪವಾದವ್ರನ್ನ ಆಯ್ಕೆ ಮಾಡಿದರೆ, ಹಾಗೆ ನಮ್ಮನ್ನ ಆಯ್ಕೆ ಮಾಡಿದರೆ ನಾವು ಅಲ್ಪವಾದವರು. ನಾವು ಇಲ್ಲಿ ಹೊಗಳ್ಕೊಳ್ಳೋದಕ್ಕೆ ಏನು ಇಲ್ಲ, ಫಸ್ಟ್ ಆಫ್ ಆಲ್ ಏನು ಇಲ್ಲ ನಮ್ಮ ಹತ್ರ. ಆದ್ರೂ ಹೊಗಳ್ಕೊಳ್ತೀವಿ ಅಂದ್ರೆ ಅದನ್ನ ಹೇಳ್ತಾರದು ಅವನ ದೇವ್ರು ಹೇಳ್ತಾರೆ ನಿಮ್ಮ ಹತ್ರ ಹೊಗಳ್ಕೊಳ್ಳಕ್ಕೆ ಏನೂ ಇಲ್ವಲ್ಲ, ಏನು ಇಲ್ಲ ಅಂತಂದ್ರೆ ನಿಮ್ನ ಕರೆದಿದ್ದೀನಿ. ಆದ್ರೂ ಹೊಗಳ್ಕೊಳ್ತಾ ಇದ್ರಲ್ಲ, ಏನಿದೆ ನಿಮ್ಮ ಹತ್ರ ಹೊಗಳ್ಕೊಳ್ಳಕ್ಕೆ? ಕಸವು ಲೋಕದ ಅಸಹ್ಯವಾಗಿರುವಂತ ನಿಮ್ಮನ್ನ ಲೋಕನೇ ಬಿಡ್ತು ಬೇಡ ಅಂದವ್ರನ್ನ ವೇಸ್ಟ್ ಅನ್ನೋ ತಗೊಂಡ್ ಬೆಸ್ಟ್ ಆಗಿ ಮಾಡಕ್ ನಾನು ಪ್ಲಾನ್ ಮಾಡ್ತಾ ಇದೀನಿ. ಸೊ ಅದ್ರಲ್ಲಿ ನೀವೇನ್ ಮಾಡ್ತಿದ್ರಾ, ಐ ಆಮ್ ದಿ ಬೆಸ್ಟ್ ಅಂತ ಹೇಳಿದಾಗ ಏನಿದೆ ನಿಮ್ಮಲ್ಲಿ? ಈ ಒಂದು ವಿಷಯದಲ್ಲಿ ತುಂಬಾ ಜಾಗೃತಿ ಆಗಿದೆ. ಯಾಕಂದ್ರೆ ಈ ಹೊಣೆ ಹೆಮ್ಮೆ ಬಂದಾಗ ನಮ್ಮಲ್ಲಿ ಏನಾಗುತ್ತೆ ಅಂತ ವಿಷಯನ ಕೇಳ ಹೇಳ್ತಾರೆ. ಯಾಕಂದ್ರೆ ಕೇಳಿ ಕಂಟಿನ್ಯೂ ಮಾಡಿ ಅದೇ ಒಂದು ವಾಕ್ಯ ನೋಡಿ ಫಿಲಿಪಿಯನ್ಸ್ 2:3 ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ಯಾವುದನ್ನು ಮಾಡದೆ ಪ್ರತಿಯೊಬ್ಬನು ದೀನ ಭಾವದಿಂದ ಮತ್ತೊಬ್ಬನನ್ನು ತನಗಿಂತ ಶ್ರೇಷ್ಠನೆಂದು ಎಣಿಸಲಿ. ಒಂದ್ವೇಳೆ 2 ಕ್ಯಾರೆಕ್ಟರ್ ನಮ್ಮ ಹತ್ರ ಬಂದ್ರೆ ಖಂಡಿತವಾಗ್ಲಿ ಇನ್ನೊಬ್ಬನ ನಾವು ತನಗಿಂತ ಶ್ರೇಷ್ಠ ಎಣಿಸಲ್ಲ, ನಾವು ಅವ್ರಿಗಿಂತ ಶ್ರೇಷ್ಠ ಅಂತ ತಿಳ್ಕೊಂಬರ್ತೀವಿ ಅಲ್ವಾ. ನಾವು ಅವ್ರಿಗಿಂತ ಮೇಲೆ ನಮ್ಗೆ ಈ ಗುಣಲಕ್ಷಣ ಇದ್ದಾಗ. ಸೊ ಈ ಗುಣಲಕ್ಷಣ ಇದ್ದಾಗ ನಮ್ ಬೇರೆಯವ್ರ ಬೇರೆಯವ್ರ ನೋಡುವಂತ ರೀತಿ ಬೇರೆ ರೀತಿ ಇರುತ್ತೆ. ಬೇರೆಯವ್ರ ಹತ್ರ ಮಾತಾಡುವಂತ ಮಾತುಗಳಲ್ಲಿ ವ್ಯತ್ಯಾಸ ಇರುತ್ತೆ. ಬೇರೆಯವ್ರ ಮೇಲೆ ಇರುವಂತ ಮನಸ್ಸಿನ ಯೋಚನೆಗಳ ಮೇಲೆ ಏನಾಗುತ್ತೆ, ಬದಲಾವಣೆ ಇರುತ್ತೆ. ಯಾಕಂದ್ರೆ ಇದು ನಮ್ಮ ಹೃದಯದಲ್ಲಿ ಇದೆ ಅಂತ. ಈ ಪಕ್ಷಪಾತ ಆಗ್ಲಿ ಒಣ ಹೆಮ್ಮೆ ನಮ್ಮ ಹೃದಯದಲ್ಲಿ ಇದ್ದಾಗ ನಾವು ನೋಡುವಂತ ವಿಧಾನದಲ್ಲಿ ಬದಲಾವಣೆ ಇರುತ್ತೆ, ನಾವು ಮಾತಾಡುವಂತ ಮಾತಲ್ಲಿ ಬದಲಾವಣೆ ಇರುತ್ತೆ, ಎಲ್ಲದಲ್ಲೂ ಬದಲಾವಣೆ ಆಗುತ್ತೆ. ಯಾಕಂದ್ರೆ ಇದು ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಆಗಿರ್ಬೇಕಾದ ದೇವ್ರ ಮಕ್ಕಳು ಈ ಒಣ ಹೆಮ್ಮೆ, ಮುಖ್ಯವಾಗಿ ನಾನು ಇಲ್ಲಿ ಪಕ್ಷಪಾತ ಬಗ್ಗೆ ಏನ್ ಮಾಡ್ತಾ ಇಲ್ಲ ಮಾತಾಡಕ್ ಹೋಗ್ತಿಲ್ಲ, ಯಾಕಂದ್ರೆ ಅದು ಬೇರೆ ಟಾಪಿಕ್ ಆಗ್ಬಿಡುತ್ತೆ.
ಡೀಪಾಗಿ ಸ್ಟಡಿ ಮಾಡ್ಬೇಕಾಗುತ್ತೆ. ಈ ಹೊಣೆಮೆ ಅನ್ನೋ ವಿಷಯ ಬಗ್ಗೆ ಮುಖ್ಯ ಮೇನ್ ಆಗಿ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮಲ್ಲಿ ನಮ್ಗೆ ಇರೋಂತ ವಿಷಯ ಅಷ್ಟೇ, ನಿಮ್ಮಲ್ಲಿ ಏನು ಇಲ್ಲ. ಫಸ್ಟ್ ಆಫ್ ಆಲ್ ಯು ಆರ್ ದ ಬೆಸ್ಟ್, ಬಟ್ ನಾ ನಿಮ್ಮನ್ನ ಬೆಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಯಾವಾಗ್ಲೂ ನೀವು ಬೆಸ್ಟ್ ಅಂತ ಹೇಳಕ್ ಹೋಗ್ಬರ್ರಿ ಅಂತ ಏನ್ ಮಾಡ್ತಿದ್ರೆ ದೇವ್ರು ಇಲ್ಲಿ ಹೇಳ್ತಾ ಇದ್ರೆ ಸಾಗಿರ್ಬೇಕಾದ್ರೆ ಈ ಒಂದು ಹೆಮ್ಮೆ ಭಾವನೆ ಇದ್ದಾಗ ದೇವರ ಸನ್ನಿಧಿಯಲ್ಲಿ ಹೋಗ್ತಿರ್ತೀವಿ. ಅದೇ ನಾನು ಮೊದಲೇ ಹೇಳಿದ್ದೀನಲ್ಲ, ದೇವ್ರು ನಮ್ಮನ್ನ ಏನ್ ಮಾಡಿದಾರೆ, ಆಯ್ಕೆ ಮಾಡಿದ್ದಾರೆ. ಜೀವಂತ ದೇವರ ಕೈಯಲ್ಲಿ ಬೀಳುವುದು ಭಯಂಕರವಾಗಿರುತ್ತೆ. ನಾವೆಲ್ಲ ಅವ್ರ ಕೈಯಲ್ಲಿದ್ವಿ, ಅರ್ಥ ಮಾಡ್ಕೊಳ್ಳಿ, ನಾವು ಅವ್ರ ಕೈಯಲ್ಲಿದ್ವಿ. ದೇವ್ರು ನಮ್ಮನ್ನ ಅವ್ರ ಮಾತಿಗೆ ವಿಧೇಯರಾದ್ರೆ ತೆಗೆದು ಅವರ ಕಿರೀಟವಾಗಿ ಇಟ್ಕೊಂತಾರೆ, ಅವ್ರ ಮಾತಿಗೆ ಅವಿದೇರಾದ್ರೆ ಕಿರಡ ಹಾಕಿ ಕಾಲಲ್ಲಿ ತುಳಿದಾಕ್ತಾರೆ. ಇಷ್ಟೇ ಮಾಡೋದು ದೇವ್ರು. ನಮ್ ಕೊಡುವಂತ ಒಂದು ಪ್ರೀತಿ ಯಾರಿಗೂ ಕೊಡ್ಲಿಲ್ಲ, ನಮ್ಮನ್ನ ಹೊಡಿಯಂತ ಏಟು ಯಾರಿಗೂ ಹೊಡಿಯಲ್ಲ. ದೇವ್ರ ಮಾತಿಗೆ ನಾವು ಅವಿದೇರಾದ್ರೆ ನಾವು ನಮ್ಮನ್ನ ತೆಗೆದು ಮೇಲೆ ಇಕ್ಬಿಡ್ತಾರೆ. ನಾವೇನ ಅವ್ರಿಗೆ ಅವಿದೇರಾದ್ರೆ ನಮ್ಮನ್ನ ಹಾಕಿ ತುಳಿದಾಕ್ಬಿಡ್ತಾರೆ. ಸಾದ್ರೆ ಅದಕ್ಕೆ ದೇವ್ರು ಏನ್ ಮಾಡ್ತಾರೆ ಗೊತ್ತಾ, ಯೋಚನೆ ಮಾಡ್ತಾರೆ. ಸೊ ಈ ರೀತಿಯ ಹೆಮ್ಮೆಯ ಭಾವನೆಗಳು ನಮ್ಮಲ್ಲಿದ್ದಾಗ ನಮಗೆ ಕಾಣಿಸಲ್ಲ, ನಮ್ಗೆ ಗೊತ್ತಾಗಲ್ಲ, ನಮ್ಮ ಸಣ್ಣ ಸಣ್ಣ ಮಾತಿನಲ್ಲಿರುತ್ತೆ ಅಲ್ವಾ. ನಮ್ಮ ಸಣ್ಣ ಸಣ್ಣ ಮಾತುಗಳು ಹೇಗಿರುತ್ತೆ ಅಂದ್ರೆ, ನಾನು ನನ್ನಿಂದ ಮಾತ್ರ, ನನಗಾಗಿ, ನನ್ನನ್ನು ಬಿಟ್ಟೆ ಬೇರೆ ಯಾರಿಂದ ಆಗಲ್ಲ, ಈ ರೀತಿ ಕೆಲವೊಂದು ವಿಷಯಗಳು ನಾನು ಐ ಆಮ್ ದ ಗ್ರೇಟ್, ಈ ರೀತಿ ನನ್ನ ಮನಸ್ಸಿನ ಆಲೋಚನೆ ಏನಾಗುತ್ತಂದ್ರೆ ಸಣ್ಣ ಸಣ್ಣ ವಿಷಯಗಳು ದೊಡ್ಡ ಹೆಮ್ಮೆಯಾಗಿ ಬೆಳೆಯುತ್ತೆ. ಯಾವುದೇ ವಿಷಯದಲ್ಲಿ ಇರ್ಬೋದು, ನನ್ನಲ್ಲಿ ಇರುವಂತಹ ವಿಷಯದಲ್ಲಿ, ಇಲ್ಲಿ ದೇವ್ರ ಮಕ್ಕಳಾಗಿರುವಂತಹ ನಮ್ಮಲ್ಲಿ ಬರುವಂತಹ ಹೆಮ್ಮೆಯ ಭಾವನೆಗಳೇನು, ನಮ್ ಯಾವುದೇ ವಿಷಯದಲ್ಲಿ ಇರ್ಬೋದು, ನಾವು ನಾನು ಮಾತಾಡೋ ಸಬ್ಜೆಕ್ಟ್ ಅಲ್ಲಿ ಇರ್ಬೋದು, ತುಂಬಾ ಹೆಮ್ಮೆ ಯಾರು ಬರುತ್ತೆ ಗೊತ್ತಾ, ಇಲ್ಲಿ ಸ್ಪೀಕರ್ ಬರುತ್ತೆ, ದೇವ್ರ ವಾಕ್ಯನ ಮಾತಾಡೋರ್ಗ್ ಬರುತ್ತೆ. ದೇವ್ರ ವಾಕ್ಯನ ಚೆನ್ನಾಗಿ ಮಾತಾಡೋದು ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಓ ನಾನು ಐ ಆಮ್ ದ ಗ್ರೇಟ್, ನನ್ ಎಲ್ರಿಗಿಂತ ಚೆನ್ನಾಗಿ ಮಾತಾಡ್ತೇನೆ, ನನಗೆ ತುಂಬಾ ಮಾತಾಡಕ್ ಬರ್ತಾ ಇದೆ. ಅದೇನಾಗುತ್ತೆ ಅಂದ್ರೆ ನಮ್ಗೆ ತುಂಬಾ ಡೇಂಜರಸ್ ಅದು, ನನಗ್ ಬರುತ್ತೆ, ಯಾಕಂದ್ರೆ ಮಾತಾಡುವಂತ ನನಗೆ ಬರುತ್ತೆ ಅದು. ಕೇಳುವಂತ ನಮಗಿಂತ ಹೆಚ್ಚಾಗಿ ದೇವ್ರ ವಾಕ್ಯನ ಹೇಳೋರಿಗೆ ತುಂಬಾ ದೊಡ್ಡ ಅಪಾಯ ಅದು, ಹಾಗಾಗುತ್ತೆ ಅದು. ಸಾಗಿರ್ಬೇಕಾದ್ರೆ ಅಂತ ಪರಿಸ್ಥಿತಿ ಬಂದಾಗ ದೇವ್ರ ಏನ್ ಮಾಡ್ತಾ ಇದ್ರೆ, ದೇವ್ರ ಏನ್ ಮಾಡಿರ್ತಾರೆ ಗೊತ್ತಾ, ಮಗನೇ ಮಗಳೇ, ನಾ ನಿಮ್ನ ಆಯ್ಕೆ ಮಾಡ್ಕೊಂಡಿದೀನಿ, ನೀವು ನನ್ನ ಮಕ್ಕಳಾಗಿರ್ಬೇಕಾದ್ರೆ, ನೀನ್ ನನ್ನ ಮಗನು ಮಗಳಾಗಿರ್ಬೇಕಾದ್ರೆ ನಾ ನಿನ್ನ ಶಿಕ್ಷೆ ಮಾಡದೆ ಬರಲ್ಲ, ನಿಮ್ಮಲ್ಲಿರುವಂತಹ ಹೆಮ್ಮೆನ ತೆಗೆದಾಕ್ಬೇಕು, ಇದು ನನ್ನ ಕೆಲಸ. ಇದಕ್ಕೆ ಒಪ್ಪಿಸ್ಕೊಟ್ರೆ ನಾನು ನಿಮ್ಗೆ ಸಂಪೂರ್ಣ ತೆಗೆದಾಕಿರ್ತೀನಿ, ಕೊನೆಗೆ ನೀವು ಅದನ್ನ ಅದರಿಂದ ವಿಮುಖರಾಗಿ ಅದರಿಂದ ಬಿಡುಗಡೆ ಆಗಿ ನನ್ನ ಮಕ್ಕಳಾಗಿರ್ತೀರ. ನೀವೇನೋ ಒಪ್ಪಿಸ್ಕೊಡ್ಲಿಲ್ಲ ಅಂದ್ರೆ ಅದನ್ನ ನಾಶ ಮಾಡೋ ಟೈಮಲ್ಲಿ ನಿಮ್ಮನ್ನು ನಾಶ ಮಾಡ್ಬಿಡ್ತೀನಿ. ಅದನ್ನ ಬಿಟ್ಟು ಬರಂಗಿದ್ರೆ ಬಿಟ್ಟು ಬನ್ನಿ, ಅದನ್ನ ಮಾತ್ರ ಸಾಯಿಸ್ತೀನಿ, ಇಲ್ಲ ನನ್ಗೆ ಅದನ್ನೇ ಬೇಕು ಅದನ್ನೇ ಇಡ್ತೀನಿ ಅಂದ್ರೆ ನಾನು ಅದನ್ನ ನಾಶ ಮಾಡ್ತೀನಿ, ಜೊತೆಗೆ ನೀವು ಸಾಯ್ತೀರ. ಸೊ ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ದೇವರು ನಮ್ಗೆ ಎಜುಕೇಶನ್ ಕೊಡ್ತಾರೆ, ಅಂದ್ರೆ ಈ ಹೆಮ್ಮೆಯಿಂದ ಹೊರಡೆ ಬರೋದಕ್ಕೆ. ನೋಡಿ, ಇವತ್ತು ಪಾಠ ಎಲ್ಲ ಕೇಳ್ತಾ ಇದೀವಿ, ನಾವು ಬೇರೆ ಬೇರೆ ಸ್ಥಳದಲ್ಲಿ ಇದೀವಿ, ಬೇರೆ ಬೇರೆ ದಾರಿಯಲ್ಲಿ ಇದೀವಿ, ಈ ಜೂಮ್ ನಾವು ಕಂಡಿದ್ದೀವಾ, ಈ ಮೊಬೈಲ್ ನಾವು ಕಂಡಿದ್ದೀವಾ, ಈ ಟೆಕ್ನಾಲಜಿ ನಾವು ಕಂಡಿದ್ದೀವಾ, ಇದೆಲ್ಲ ದೇವರು ಒಂದು ಮನುಷ್ಯರಿಗೆ ಜ್ಞಾನವನ್ನು ಕೊಟ್ಟು ಕಂಡಿಡಿದು. ನನ್ನ ಮಕ್ಕಳು ಮುಂದೊಂದು ದಿನ ಈ ರೀತಿ ಪರಿಸ್ಥಿತಿ ಬಂದ್ರು ಸತ್ಯವನ್ನ ಕೇಳೋದಕ್ಕೆ ತಡೆ ಆಗ್ಬಾರ್ದು ಅಂದ್ಬಿಟ್ಟು ಎಷ್ಟೆಲ್ಲ ಪ್ಲಾನ್ ಮಾಡಿ ನಮ್ಗೆ ಮಾಡ್ಕೊಟ್ಬಿಟ್ಟಿದ್ದಾರೆ. ಅವ್ರಿಗೆ ನಾನು ಹೇಳುವಂತ ಮಾತು ಕೇಳಿಸ್ಬೇಕು, ನಾನು ಮಾತಾಡುವಂತ ಮಾತುಗಳು ಅವ್ರ ಕಿವಿಗೆ ಬೀಳ್ಬೇಕು. ಅದಕ್ಕೆ ಯಾವ್ದು ತಡೆ ಆಗ್ಬಾರ್ದು ಅಂದ್ಬಿಟ್ಟು ದೇವ್ರು ಎಷ್ಟೆಲ್ಲ ಫೆಸಿಲಿಟಿ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಯಾಕೆ? ಯಾಕಂದ್ರೆ ದೇವ್ರು ನಮ್ಮಲ್ಲಿ ಇಟ್ಟಿರುವಂತ ಪ್ರೀತಿ. ಇಷ್ಟೆಲ್ಲ ಮಾಡ್ಕೊಟ್ಟಿರೋ ಉದ್ದೇಶ ಅಂದ್ರೆ ಎಜುಕೇಶನ್ ಗೊತ್ತಾಗ್ಬೇಕು. ಏನ್ ಗೊತ್ತಾಗ್ಬೇಕು ನಮ್ಗೆ? ನಮ್ಗೆ ಗೊತ್ತಾಗ್ಬೇಕಾಗಿರೋದು ಏನಂತ ನೋಡ್ಬೇಕಾದ್ರೆ, ದೇವರು ಹೇಳುವಂತ ಪ್ರತಿಯೊಂದು ಪಾಠದಲ್ಲಿ ಪ್ರತಿಯೊಂದು ಲೆಸನ್ಸ್ ಅಲ್ಲಿ ಪ್ರತಿಯೊಂದು ದಿನ ನೋಡಿ ಏನಾದ್ರೂ ಕೊರತೆ ಇದೆ ನಮ್ಗೆ, ಪಾಠ ಸಿಗ್ತಾ ಇದೆ, ಲೆಸನ್ ಸಿಗ್ತಾ ಇದೆ, ಎಲ್ಲ ಪ್ರತಿ ವಾರದಲ್ಲಿ ಹಲವಾರು ಟೈಮ್ಲಿ ಎಂಗೇಜ್ಮೆಂಟ್ ಹಾಕಿರ್ತೀವಿ. ಏನಕ್ಕೆ? ಕಲ್ತು ತುಂಬಾ ಬ್ರಿಲಿಯನ್ಸ್ ಆಗಿರ್ರಿ, ತುಂಬಾ ಜ್ಞಾನವಾಗ್ರಿ, ಚೆನ್ನಾಗಿ ಏನ್ ಮಾಡ್ರಿ, ಓದೋ ಒಳ್ಳೆ ಕೆಲಸದಲ್ಲಿ ಸೇರ್ಕೊಳ್ಳಿ ಅಂತ ಈ ಎಜುಕೇಶನ್ ನಮ್ಗೆ ಕೊಡ್ತಾರ. ಅದು ಈ ಎಜುಕೇಶನ್ ಕೊಡ್ತಾರ ಮುಖ್ಯವಾದ ಉದ್ದೇಶ ಇಷ್ಟೇ, ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಬೇಕು. ಅದಕ್ಕೆ ಇಷ್ಟೊಂದು ಮಳೆ ನೀರನ್ನ ತಗೊಳ್ತಾ ಇದ್ವಿ, ಮಳೆ ನೀರನ್ನ ತಗೊಂಡು ನಾವು ದೇವರಿಗೆ ಫಲ ಕೊಡೋದು ಬಿಟ್ಟು ಮುಳ್ಳುಗಳನ್ನ ಕೊಟ್ಟರೆ ಹೇಗಿರ್ತೀವಿ? ಶಪಿಸಲ್ಪಟ್ಟಿರ್ತೀವಿ. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ, ದೇವ್ರು ನಮ್ಗೆ ಎಜುಕೇಶನ್ ಕೊಡ್ತಾರೆ. ಏನ್ ಎಜುಕೇಶನ್ಸ್? ಪ್ರತಿ ಪಾಠಗಳಲ್ಲಿ ಪ್ರತಿಯೊಂದು ವಿಷಯಗಳಲ್ಲಿ ಏನ್ ಮಾಡ್ತಾರೆ, ಲೆಸನ್ ಕೊಡ್ತಾ ಇದ್ರೆ. ಸೊ ಎಲ್ಲ ವಿಷಯ ನಮ್ ಕಲಿಯೋದಕ್ಕೆ ಎಜುಕೇಶನ್. ಅದ್ರಲ್ಲಿ ಹೆಮ್ಮೆ ಅನ್ನೋ ವಿಷಯನೂ ಬರುತ್ತೆ, ಹೆಮ್ಮೆನ ಬಿಡ್ಬೇಕು, ಹೆಮ್ಮೆನ ಮಾತು ಇರಬಾರ್ದು, ಹೆಮ್ಮೆ ನಿಮ್ಮಲ್ಲಿ ತೆಗೆದಾಕಿ ಹೆಮ್ಮೆಗೆ ನಾನು ವಿರುದ್ಧವಾಗಿರ್ತೀನಿ ಅನ್ನುವಂತ ಒಂದು ವಿಷಯ ಏನ್ ಮಾಡ್ತಾರೆ, ದೇವರು ಕೊಡ್ತಾ ಬರ್ತಾರೆ. ಸೊ ಫಸ್ಟ್ ಟೈಮ್ ಎಜುಕೇಶನ್ ಇದು ಕೊಟ್ರ, ನೆಬುಕತ್ನಚರ್ ಕೊಟ್ರು ನೋಡ್ರಿ, ನೆಬುಕತ್ನಚರ್ ಯಾವ ರೀತಿ ಕೊಟ್ರು? ಎರಡು ರೀತಿ ಕೊಟ್ರು ನೆಬುಕತ್ನಚರ್. ದಾನಿಯೇಲ್ ಸೆಕೆಂಡ್ ಚಾಪ್ಟರ್ ಅಲ್ಲಿ ಕೊಡ್ತಾರೆ ಅಲ್ವಾ, ಏನಂತ ಕೊಡ್ತಾರೆ, ನಿಮಗೆ ಕನಸು ಬಂತು, ಕನಸಿನ ಉತ್ತರ ಇಲ್ಲದಕ್ಕೆ ಯಾರು ಸಿದ್ಧ ಇರಲಿಲ್ಲ, ನಿಮ್ಮಲ್ಲಿರುವಂತ ರಾಜ್ಯದಲ್ಲಿ ಯಾರು ಸಿದ್ಧ ಇರಲಿಲ್ಲ. ಸೊ ಸಿದ್ಧ ಇಲ್ಲದೆ ಇದ್ದಾಗ ಯಾರನ್ನ ಕಳಿಸೋ? ದೇವರು ದಾನಿಯೇಲ್ನ ಕಳಿಸಿದ್ರು ಅಲ್ವಾ. ದಾನಿಯೇಲ್ ಯಾರಪ್ಪ ಅಂದ್ರೆ, ದಾನಿಯೇಲ್ ಇಸ್ರೇಲ್ನ ಒಬ್ಬ ವ್ಯಕ್ತಿ, ಅಲ್ಲಿರುವಂತ ಒಬ್ಬ ಪುರುಷ. ದಾನಿಯೇಲ್ ಮೂಲಕ ದೇವರು ಉತ್ತರ ಕೊಡ್ತಾರೆ ಅಂದ್ರೆ, ದಾನಿಯೇಲ್ ಅಂತ ಹೇಳ್ತಾರೆ, ರಾಜನೇ ನಿನಗೆ ನಿದ್ದೆ ಮಾಡ್ಬೇಕಾದ್ರೆ ನಿನ್ನ ಮೈಂಡ್ ಅಲ್ಲಿ ಒಂದು ಯೋಚನೆ ಬಂತು, ನನ್ನ ನಂತರ ಯಾರು ಈ ಭೂಮಿನ ಆಳ್ವಿಕೆ ಮಾಡ್ತಾರೆ, ಯಾವ ರಾಜ್ಯ ಬರುತ್ತೆ ಅಂತ ನೀವು ಯೋಚನೆ ಮಾಡಿದ್ರಿ. ದೇವ್ರು ಅದಕ್ಕೆ ನಿಮ್ಗೆ ಕನಸು ಕೊಟ್ರು. ಯಾವ ದೇವ್ರು ಕೊಟ್ರಪ್ಪ? ನನ್ನ ದೇವರೇ ಕೊಟ್ರು. ನಿಜ ಹೇಳ್ಬೇಕ, ನನ್ನ ಇಸ್ರೇಲ್ ಜನನ ನಿಮ್ ಕೈಲಿ ಒಪ್ಪಿಸ್ಕೊಟ್ಟಿದ್ ನನ್ನ ದೇವರೇ.
ಅದ್ ಹೇಗೆ ಕೇಳ್ತೀರಾ? ಈ ಕನಸಿನಲ್ಲಿ ಅದ್ರ ಅರ್ಥ ಇದೆ. ಯಾಕಂದ್ರೆ ನನ್ನ ಜನಾಂಗವನ್ನ ಅನ್ಯ ಜನರ ಕೈಲಿ ಒಪ್ಪಿಸ್ಕೊಡ್ಬೇಕಂದ್ರೆ ದೇವರು ಚಿತ್ತ ಆಯ್ತು. ಅದಕ್ಕೆ ದೇವ್ರ ಆಯ್ಕೆ ಮಾಡಿದಂತ ಮೊದಲನೇ ರಾಜ ನೀವು ಅಂತ ಏನ್ ಮಾಡ್ತಾರೆ ಪ್ರತಿಯೊಂದು ಹೇಳ್ಬೇಕಾದ್ರೆ ಏನಂತ ಅರ್ಥ ಆಗಿತ್ತು? ಹೌದಪ್ಪ, ದೇವರು ನನ್ನ ಕೈಲಿ ಯಾರನ್ನ ಒಪ್ಪಿಸ್ಕೊಟ್ಟಿದ್ದಾರೆ? ಇಸ್ರೇಲ್ ಜನನ. ಅಷ್ಟು ದೊಡ್ಡ ದೇವರು ಇಷ್ಟು ದೊಡ್ಡ ಕನಸನ್ನ ಅರ್ಥವನ್ನ ದಾನಿಯೇಲ್ ಮೂಲಕ ಹೇಳಿದ್ರಂದ್ರೆ ಇದೇ ಒಂದು ಇಸ್ರೇಲ್ ಜನರ ಕೈನ ನನ್ನೇನು ಒಪ್ಪಿಸ್ಕೊಡಕ್ ಆಗ್ತಿರ್ಲಿಲ್ವಾ ದೇವರಿಗೆ? ಒಪ್ಪಿಸ್ಕೊಡ್ಬೋದಾಯ್ತಲ್ವಾ? ಬಾಬಿಲೋನ್ ರಾಜ್ಯವನ್ನ ಇಸ್ರೇಲ್ಗೆ ಒಪ್ಪಿಸ್ಕೊಡ್ತಾ ಇದ್ರು ದೇವರು. ಹಾಗೆ ದೇವ್ರು ಮಾಡಿಲ್ಲ, ಯಾಕೆಂದ್ರೆ ಇಸ್ರೇಲ್ ಜನರು ದೇವರಿಗೆ ವಿರುದ್ಧ ಮಾಡಿದ್ದಾರೆ. ಅದಕ್ಕೆ ಅವ್ರನ್ನ ನನ್ನ ಕೈಲಿ ಒಪ್ಪಿಸ್ಕೊಟ್ಟಿದ್ದಾರೆ. ಅದಕ್ಕೆ ಆ ಒಂದು ದೇಶದಲ್ಲಿ ಒಂದು ವ್ಯಕ್ತಿ ಮೂಲಕ ನನಗೆ ಕನಸಿಗೆ ಏನ್ ಮಾಡಿದ್ರೆ ಅರ್ಥವನ್ನ ತಿಳಿಸ್ಕೊಡ್ತಾ ಇದಾರೆ. ದೇವ್ರ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದಾಯ್ತೋ. ಆದ್ರೆ ಅದರಿಂದ ಯಾರು ದೊಡ್ಡವರು? ದೇವ್ರು ದೊಡ್ಡವರು. ದೇವ್ರು ನನ್ನ ಈ ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ ಭಾವನೆ ಎಲ್ಲಿ ಬರ್ಬೇಕಾಯ್ತು? ಎರಡನೇ ಅಧ್ಯಾಯದಲ್ಲಿ ಬಂದಂತ ಕನಸಿನಲ್ಲೇ ಬರ್ಬೇಕಾಯ್ತು. ನೆಬುಕದ್ನೆಚ್ಚರನಿಗೆ ಬಂತಾ? ಬರ್ಲಿಲ್ಲ. ಎಜುಕೇಶನ್ ಸಿಕ್ತು, ಬಟ್ ಏನ್ ಮಾಡಿಲ್ಲ, ಯೂಸ್ ಮಾಡ್ಕೊಂಡಿಲ್ಲ. ಮೂರನೇ ಅಧ್ಯಾಯದಲ್ಲಿ ಶದ್ರಕ್ ಮೇಶಕ್ ಅಬೇದ್ನೆಗೋ ಅನನ್ಯ ಮಿಶೇಲ ಸೇರಿ ಏನ್ ಮಾಡ್ತಾರೆ? ಬೆಂಕಿಯಲ್ಲಿ ಹಾಕಿ. ಯಾರು ಈ ಒಂದು ಶಿಲೆಯನ್ನ ಆರಾಧನೆ ಮಾಡಲ್ವೋ, ಅವರಿಗೆ ವಿಗ್ರಹವನ್ನ ಮುಗಿಯಲ್ವೋ, ಅವ್ರನ್ನ ಏನ್ ಮಾಡಿ ಬೆಂಕಿಯಲ್ಲಿ ಹಾಕಿ ಅಂತ ಹೇಳಿದಾಗ ಏನಾಯ್ತು ಅಂತ ನೋಡ್ತೀವಂದ್ರೆ ಅನನ್ಯ ಮಿಶೇಲ ಸೇರಿಯಲ್ಲಿ ಅರಸನೇ ನಿನಗೆ ಪ್ರತ್ಯುತ್ತರ ಕೊಡೋದಕ್ಕೆ ನಮಗೆ ಅವಶ್ಯಕತೆ ಇಲ್ಲ, ನಾವು ನಿಮಗೆ ಹೇಳ್ಬೇಕ ಅವಶ್ಯಕತೆ ಇಲ್ಲ, ನೀವು ಏನ್ ಬೇಕಾದ್ರೂ ಮಾಡಿ, ನಮ್ಮ ದೇವ್ರು ನಮ್ಮನ್ನ ಕಾಪಾಡ್ತಾರೆ. ಕಾಪಾಡ್ದೇ ಇದ್ರೂ ಚಿಂತೆ ಇಲ್ಲ, ನಾವಂತೂ ಮುಗಿಯಲ್ಲ. ಹಾಕಿ ಬೆಂಕಿನ ಎಲ್ಲರಷ್ಟು ಮಾಡಿ, ಬೆಂಕಿಯಲ್ಲಿ ಹಾಕರು. ನಾವ್ ಹಾಕಿದ್ ಮೂರ್ ಜನ, ಒಟ್ಟಿಗಿರೋದು ನಾಲ್ಕು ಜನ. ಯಾರಪ್ಪ ಇದು? ತಗಿರಿ ಕರೀರಿ ಅವ್ರನ್ನಂತ ನೋಡ್ಬೇಕಾದ್ರೆ ಅವಾಗ ನಿಮ್ಮ ಬಾಯಲ್ಲಿ ಅರಿಕೆ ಮಾಡಿದ್ರೆ ಎಲ್ಲ ಜನರು ಇನ್ಮೇಲೆ ಯಾರನ್ನ ಆರಾಧನೆ ಮಾಡ್ಬೇಕು? ಸರ್ವಶಕ್ತನಾದ ದೇವರನ್ನ ಆರಾಧನೆ ಮಾಡ್ಬೇಕು ಅಂತ ಹೇಳಿದ್ರು. ಎರಡನೇ ಸರಿ ದೇವನಿಗೆ ಎಜುಕೇಶನ್ ಕೊಟ್ರು. ಏನಂತ? ದೇವ್ರೊಬ್ರೆ ಅಂತ. ಇಷ್ಟೆಲ್ಲ ಎಜುಕೇಶನ್ ಕೊಟ್ಟದ್ ಮಾತ್ರ ಅಲ್ಲ, ಮೂರನೇ ಸರಿನೂ ನಿಮ್ಗೆ ಏನ್ ಮಾಡಿದೀನಿ, ನಿಮ್ಗೆ ಬರುವಂತ ಅಪಾಯವನ್ನ ದೇವ್ರು ನಿಮ್ಗೆ ಖುದ್ದಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾಕೆ ನಿಮ್ಗೆ ಹೇಳ್ಬೇಕಾಯ್ತು? ಯಾಕಂದ್ರೆ ನಿಮ್ಮೆಲ್ಲರಂತ ಪ್ರೀತಿಯಿಂದ ಅಲ್ವಾ, ನಿಮ್ಗೆ ಖುದ್ದಾಗಿ ತಿಳಿಸ್ಕೊಟ್ಟು ಈ ರೀತಿ ಅಪಾಯದಿಂದ ಪಾರಾಗಿ ಅಂತ ನಿಮ್ಗೆ ಆಲೋಚನೆ ಕೊಟ್ಟರು ಸಹ ಏನ್ ಮಾಡಿದ್ರ ನೀವು? ಅದೇ ಒಂದು ಹಂಬಾದ್ರಿ ಬಿದ್ದಿದ್ರೆ ಇದೇ ನಮ್ಗು. ನೀವು ಕ್ರಿಯೇಷನ್ಗೆ ಗೊತ್ತಾ, ತುಂಬಾ ಪಾಠ ಕೇಳಿರ್ತೀವಿ, ಹೆಮ್ಮೆ ಬಗ್ಗೆ ಮಾತಾಡಿರ್ತೀವಿ, ಹೆಮ್ಮೆ ಬಗ್ಗೆ ಕೇಳಿರ್ತೀವಿ, ಎಲ್ಲ ಕೇಳಿರ್ತೀವಿ, ಕೊನೆಗೆ ಅದೇ ತಪ್ಪು ನಾವೇ ಮಾಡಿರ್ತೀವಿ ಅಲ್ವಾ, ಅದೇ ಮಿಸ್ಟೇಕ್ ನಾವೇ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಯಾಕಂದ್ರೆ ಮುಂದೆ ಬರುವಂತ ಒಂದು ವಿಷಯ ತುಂಬಾ ಅಪಾಯ. ಅದಕ್ಕೆ ನಾನು ಮೊದಲೇ ಹೇಳಿದ್ದೀನಿ, ನಾವು ದೇವ್ರನ್ನ ತಂದೆ ಅಂತ ಕರಿತಾ ಇದೀವಿ, ನಾವು ಬಾಯಲ್ಲಿ ಕರಿತಾ ಇದೀವಿ, ಹಾರ್ಟಲ್ಲಿ ಕರಿತಾ ಇದೀವಿ, ಬಟ್ ದೇವ್ರು ಹೃದಯದಿಂದ ನಮ್ಮನ್ನ ಮಕ್ಕಳಂತ ಕರಿದರೆ ನಮ್ಮನ್ನಂತೂ ದೇವ್ರು ಬಿಡಲ್ಲ. ಸೊ ಎರಡನೇದಾಗ ದೇವ್ರು ಏನ್ ಮಾಡ್ತಾರಂತೆ, ಎರಡನೇ ವಿಷಯ ಮಾಡ್ತಾರೆ ದೇವ್ರು ಅಲ್ವಾ. ಸದನ ನೋಡ್ತೀವಿ ವಾಕ್ಯ ಬಿಡನೆ ಎಪ್ಪಿಸಿದವ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ಎಪ್ಪಿಸಿದವರು ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ಇದು ಅದು ಪುಣ್ಯ ಕ್ರಿಯೆಯಿಂದ ಉಂಟಾದುದಲ್ಲ, ಆದುದರಿಂದ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ನಾವು ಸಾಕು. ಸೊ ಅಂದ್ರೆ ಪುಣ್ಯ ಕ್ರಿಯೆಯಿಂದ ಉಂಟಾದದಲ್ಲ, ಹೊಗಳಿಕೊಳ್ಳೋದಕ್ಕೆ ಆಸ್ಪದವಿಲ್ಲ. ಇಲ್ಲಿ ಯಾವುದು ಅಲ್ಲ, ಅದಕ್ಕೆ ನೇಬೇಕಾದ ನೆಚ್ಚಿನಿಗೆ ಯಾವುದು ನಿನ್ಗೆ ನೀನಾಗೆ ಮಾಡಿಲ್ಲ, ದೇವ್ರು ನಿನ್ ಕೈ ಕೊಡದ್ರೆ ನಿಂಗೆ ಏನು ಸಿಗ್ತಾ ಇಲ್ಲ. ನೇಬೇಕಾದ ನೆಚ್ಚಿನ ಅರ್ಥ ಮಾಡ್ಕೋ, ದೇವ್ರು ನಿಂಗೆ ಒಪ್ಪಿಸ್ಕೊಟ್ಟಿದ, ನೀನ್ ಆಯ್ಕೆ ಮಾಡಿದ್ರೆ ಅಷ್ಟೇ, ದೇವ್ರ ಒಂದು ವಿಷಯದಲ್ಲಿ ನೀನ್ ಯೋಜನೆ ಸೆಲೆಕ್ಟ್ ಮಾಡಿದ್ರೆ ದೇವ್ರಷ್ಟೇ. ಸೊ ಹಾಗೆ ದೇವ್ರ ಮಕ್ಳು ಇವತ್ತು ನಾವು ನಮ್ಮನ್ನ ದೇವ್ರ ಆಯ್ಕೆ ಮಾಡಿದ್ರೆ ಅಷ್ಟೇ ಹೊರತು ಯಾವುದೂ ಇಲ್ಲ. ಪುಣ್ಯ ಕ್ರಿಯೆ ನಾವು ಮಾಡಿದಂತ ಒಳ್ಳೆ ಕ್ರಿಯೆ ಕೆಲಸ ಯಾವುದಿಲ್ಲ, ಯಾವತ್ತು ಎಷ್ಟೇ ದೊಡ್ಡದಿದ್ರು ಏನು ಇಲ್ಲ. ಯಾವಾಗ್ಲೂ ಮನಸ್ಸಲ್ಲಿ ಇಟ್ಕೊಬೇಕಾಗುತ್ತೆ, ನಮ್ಮ ಪುಣ್ಯ ಕ್ರಿಯೆಗಳಿಂದ, ನಮ್ಮ ಒಳ್ಳೆತನದಿಂದ ಅಲ್ಲ, ನಾವು ತುಂಬಾ ಒಳ್ಳೆಯವರು ಅಂತ ಅಲ್ಲ, ನಮಗಿಂತ ಒಳ್ಳೆ ಜನ ಇದ್ರ ಭೂಮಿಯಲ್ಲಿ ನಾವು ಪಾಪಿಗಳಂತಾನೆ ದೇವ್ರು ನಮ್ಮನ್ನ ಆಯ್ಕೆ ಮಾಡಿದ್ವಿ ಅಲ್ವಾ. ಆ ರೀತಿ ಏನ್ ಮಾಡಿದ್ರೆ ನಾವು ಇಲ್ಲಿ ಹೊಗಳಿಕೊಳ್ಳೋದಕ್ಕೆ ಯಾರಿಗೂ ಆಸ್ಪದವಿಲ್ಲ, ಚಾನ್ಸಸ್ ಇಲ್ಲ ಅಂತಾರೆ ಅಲ್ವಾ. ಸೊ ಎರಡನೇದಾಗಿ ಏನ್ ಮಾಡ್ತಾರೆ ಅಂದ್ರೆ ದೇವ್ರು ಈ ಒಂದು ವಿಷಯ ಆದ್ಮೇಲೆ ಎರಡನೇ ಪಾಯಿಂಟ್ ಇದೆ ಏನಂತ ನೋಡ್ತೀವಿ ಅಂದ್ರೆ ನೆಬುಕದ್ನೆಚ್ಚರನಿಗೆ ಅವಕಾಶ ಕೊಟ್ರು. ಬೇರೆ ಎಜುಕೇಶನ್ ಮಾತ್ರ ಕೊಡ್ಲಿಲ್ಲ, ಬದಲಾವಣೆ ಆಗಕ್ಕೆ ಗ್ರೇಸ್ ನ ಕೊಟ್ರು, ಕೃಪೆನ ಕೊಟ್ರು. ಏನ್ ಕೊಟ್ರು ಕೃಪೆ? ನಾಲ್ಕನೇ ಅಧ್ಯಾಯದಲ್ಲಿ ಈ ಒಂದು ವಿಷಯ ಮಾತಾಡಿದಾಗ, ಯಾವ ವಿಷಯ? ಈ ಒಂದು ಕಡಿದ ಮನಸ್ಸಿನ ಮರದ ಕನಸಿನ ಮಾತಾಡಿದಾಗ ದಾನಿಯೇಲ್ ಸ್ಪಷ್ಟವಾಗಿ ಹೇಳ್ತಾರೆ, ಅರಸನೇ ಆ ಒಂದು ಮರ ನೀವೇ, ನೀವು ಮನುಷ್ಯನಿಂದ ತಳ್ಳಲ್ಪಡ್ತೀರ, ಮೃಗದ ಹೃದಯ ಕೊಡಲ್ಪಡುತ್ತೆ, ದನದ ಹಾಗೆ ಮೃಗಗಳ ಹಾಗೆ ಹುಲ್ಲನ್ನ ತಿಂತಾರೆ, ಎಲ್ಲವನ್ನ ಹೇಳ್ಬಿಡ್ತಾರೆ. ಎಲ್ಲವನ್ನ ಹೇಳ್ಬಿಟ್ಟು ನಿಮ್ಗೆ ಪರಿಹಾರ ಇದೆ, ಈ ರೀತಿ ನಿಮ್ಮ ಮನಸ್ಸನ್ನ ಚೇಂಜ್ ಮಾಡ್ಕೊಳ್ಳಿ ಅಂದಾಗ್ಲೂ ನೇಬೇಕಾದ ನೆಚ್ಚರ್ ಒಂದು ವೇಳೆ ನಿಜವಾಗ್ಲೂ ಮನಸ್ಸಿಂದ ರಿಪೆಂಟ್ ಆಗಿದ್ರೆ, ಒಂದು ಜನ ಮಾಡಿದ್ರು ಗೊತ್ತಿದ್ಯಾ, ಯೋನ ಹೋಗ್ಬಿಟ್ಟು ನಿನವೇ ಪಟ್ಟಣದಲ್ಲಿ 40 ವರ್ಷದಲ್ಲಿ ನಿನವೇ ಬಿದ್ದೋಗುತ್ತೆ ಅಂದಾಗ ಏನ್ ಮಾಡಿದ್ರು ಜನ? ಅವ್ರೆಲ್ಲರೂ ಅರಸನಿಂದ ಹಿಡಿದು ಪ್ರಾಣಿಗಳ ತನಕ ಗೋಣಿ ತಟ್ಟನ್ನ ಕಟ್ಕೊಂಡು ತನ್ನನ್ನ ತಗಸ್ಕೊಂಡು ದೇವ್ರ ಮುಂದೆ ಏನ್ ಮಾಡಿದ್ರು? ತಗಸ್ಕೊಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ನೇಬೇಕಾದ ನೆಚ್ಚರ್ ಏನ್ ಮಾಡ್ತಾರೆ ಅಂದ್ರೆ, ಸಾಮಾನ್ಯವಾಗಿ ರಾಜರು ಏನ್ ಮಾಡ್ತಾರೆ, ತನ್ನ ದೇವ್ರ ಮುಂದೆ ತಗಸ್ಕೊಳಕ್ಕೆ ತಮ್ಮ ಬಟ್ಟೆಯನ್ನು ಹರಿದಾಕೊಳ್ತಾರೆ. ಸೊ ಹಾಗೆ ನೋಡ್ಬೇಕು, ತನ್ನ ತಗಸ್ಕೊಳಕ್ಕೆ ಏನಾದ್ರೂ ಕೆಲಸ ಮಾಡಿದ್ರ ಅಂತ ನೋಡಿದ್ರೆ ಏನೂ ಮಾಡಿಲ್ಲ ನೇಬೇಕಾದ ನೆಚ್ಚರ್. ದೇವ್ರ ಏನ್ ಮಾಡಿದ್ರು? 12 ಮಂತ್ಸ್ ಟೈಮ್ ಕೊಟ್ರು, 12 ತಿಂಗಳು. ವಾಕ್ಯ ಓದಿ, ದೇವ್ರು ಕೊಟ್ಟಿದ್ರ ಟೈಮ್ ನೋಡೋಣ. ದಾನಿಯೇಲ 4ನೇ ಅಧ್ಯಾಯ. ಇದೆಲ್ಲ ರಾಜನಾದ ನೆಬುಕದ್ನೆಚ್ಚರನ ಅನುಭವಕ್ಕೆ ಬಂತು. 12 ತಿಂಗಳು ಕಳೆದ ನಂತರ ಅವನು ಬಾಬೆಲಿನ ಅರಮನೆಯ ಮೇಲೆ ತಿರುಗಾಡುತ್ತಾ, ನನ್ನ ಮಹಿಮೆಯು ಪ್ರಸಿದ್ಧಿಗೆ ಬರುವಂತೆ
ನನ್ನ ಸಾಮರ್ಥ್ಯ ಬಲದಿಂದ ರಾಜನಿವಾಸಕ್ಕಾಗಿ ನಾನು ಕಟ್ಟಿಸಿಕೊಂಡಿರುವುದು ಇಗೋ ಮಹಾಪಟ್ಟಣವಾದ ಈ ಬಾಬೆಲ್ ಎಂದು ಕೊಚ್ಚಿಕೊಂಡನು. ನೋಡಿದ್ರ 12 ತಿಂಗಳು ಟೈಮ್ ಕೊಡ್ತಾರೆ. ಕೆಲವೊಂದ್ ಟೈಮ್ ನಮ್ಮ ಲೈಫಲ್ಲಿ ಹಾಗೆ ಕೆಲವೊಂದ್ ತಪ್ಪು ಮಿಸ್ಟೇಕ್ ನಾವು ಮಾಡಿದಾಗ ದೇವ್ರು ಶಿಕ್ಷೆ ಕೊಟ್ಟಿರಲ್ಲ, ನಾವೇನ್ ತಿಳ್ಕೊಂಡಿರ್ತೀವಿ, ಓ ದೇವ್ರು ಶಿಕ್ಷೆ ಮಾಡಲ್ಲ ಬಿಡಪ್ಪ, ದೇವ್ರು ಕ್ಷಮಿಸ್ಕೊಡ್ತಾರೆ. ದೇವ್ರ ಅದನ್ನ ಲೆಕ್ಕ ತಗೊಂಡಿಲ್ಲ, ದೇವ್ರು ನಮ್ಮನ್ನ ಮರ್ತೋಗಿರ್ತಾರೆ, ನಮ್ಗಂತೂ ಏನೂ ಆಗಲ್ಲ ಅಲ್ವಾ. ಎಲ್ಲಾ ಅಕೌಂಟೆಡ್. ಸೊ ದೇವರ ಮಕ್ಕಳ ಜೀವಿತದಲ್ಲಿ ನಡೆಯುವಂತ ಎಲ್ಲಾ ವಿಷಯವನ್ನ ದೇವರು ಲೆಕ್ಕದಲ್ಲಿ ಇಟ್ಟಿರ್ತಾರೆ. ದಯವಿಟ್ಟು ನಮ್ಮನ್ನ ಎಷ್ಟು ದೇವ್ರು ಪ್ರೀತಿ ಮಾಡ್ತಾರೆ ಅಂತ ಒಂದ್ ವಿಷಯ ಹೇಳ್ತೀನಿ ತಿಳ್ಕೊಳ್ಳಿ. ನಮ್ ಕೂದ್ಲಿದೆಯಲ್ಲ, ಈ ಕೂದ್ಲು ಬಿದ್ದಾಗ್ಲೂ ನಮ್ ತಲೆಯಿಂದ ದೇವ್ರು ಗೊತ್ತಿಲ್ಲದೆ ಇರಲ್ಲ ಅಂದ್ಮೇಲೆ ನಮ್ಮ ಜೀವಿತ ನಡೆಯುವಂತ ಪ್ರತಿಯೊಂದು ವಿಷಯ ದೇವ್ರು ಗೊತ್ತು ಅಲ್ವಾ. ನಾವು ಈ ಕೂದ್ಲು ಬಿದ್ದಾಗ ನಾವೇನ್ ಮಾಡ್ತೀವಿ, ಎಷ್ಟು ಕೂದ್ಲು ಬಿತ್ತೋ ಇವತ್ತು ಬಾಚಿದಾಗ ಅಂತ ಏನಾದ್ರು ಕೌಂಟ್ ಮಾಡಿರ್ತೀವ, ಬಟ್ ದೇವ್ರಿಗೆ ಅದು ಗೊತ್ತಿರುತ್ತೆ. ಹಾಗಿರ್ಬೇಕಾದ್ರೆ ಒಬ್ಬ ನೂತನ ಸೃಷ್ಟಿಯಾಗಿರುವಂತ ದೇವ್ರ ಮಕ್ಕಳಿಗೆ ಇಷ್ಟೊಂದು ಕೇರ್ ತಗೊಳ್ಬೇಕಾದ್ರೆ ಅವರ ಜೀವಿತದಲ್ಲಿ ಅವರ ಮನಸ್ಸಿನಲ್ಲಿ ನೋಡಂತ ಪ್ರತಿಯೊಂದು ಭಾವನೆ ಯಾರಿಗೆ ಗೊತ್ತು ಅಂದ್ರೆ ದೇವ್ರಿಗೆ ಗೊತ್ತು. ಆದ್ರಿಂದ ನಮ್ಗೇನಾಗಿದೆ ಈ ಗ್ರೇಸ್ ಪಿರಿಯಡ್ ಏನ್ ಕೊಡ್ತಾರೆ ದೇವ್ರು, ನಾವು ಬದಲಾವಣೆ ಆಗ್ಬೇಕು ಅಲ್ವಾ. ಒಂದ್ ವೇಳೆ ದೇವ್ರ ಶಿಕ್ಷೆ ಇಮಿಡಿಯೇಟ್ ಕೊಟ್ಬಿಟ್ರೆ ನೋಡಿ, ಇಸ್ರೇಲ್ ಜನರು ಅಂತವ್ರಿಗೆಲ್ಲ ದೇವ್ರ ತಕ್ಷಣ ಶಿಕ್ಷೆ ಕೊಟ್ಟರೆ, ಬಟ್ ನಮ್ಗೇನಿದೆ ಒಂದ್ ಗ್ರೇಸ್ ಪಿರಿಯಡ್ ಕೊಟ್ಟಿರ್ತಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಈ ಲೋಕ ಆಗ್ಲಿ ಇಸ್ರೇಲ್ ಜನ ಆಗ್ಲಿ ಅವ್ರಿಗೆ ಹೊಡೆದಾಗ ಮತ್ತೆ ತಿರುಗಿ ಬರ್ತಾರೆ ದೇವ್ರ ರಾಜ್ಯದಲ್ಲಿ. ದೇವ್ರ ಮಕ್ಕಳನ್ನ ಹೊಡೆದ್ರೆ ಮತ್ತೆ ಬರಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಸೆಕೆಂಡ್ ಡೆತ್ ಆಗಿರುತ್ತೆ. ಯಾಕಂದ್ರೆ ಅವ್ರಿಗೆ ಏನಾಗಿದ್ರೆ ಆಲ್ರೆಡಿ ಅವರು ಆದಾಮಿಂದ ಮಾಡಿದಂತ ಇದಕ್ಕೆ ಕ್ರಿಸ್ತನಲ್ಲಿ ಸತ್ತೋಗಿದ್ದಾರೆ. ಮತ್ತೆ ಅವ್ರು ಬದುಕ್ ಬರ್ಬೇಕು ಹೊರತು ಸತ್ತೋಗ್ಬಿಟ್ರೆ ಮತ್ತೆ ಬರಲ್ಲ ಅಂತ ಗೊತ್ತು. ನಾನೇನ ನಿಮ್ಮನ್ನ ಓಡಿದ್ರೆ ನೀವು ರಿಟರ್ನ್ ಬರಲ್ಲ. ನೋಡ್ರಿ ದೇವ್ರ ನಮ್ಮ ಮೇಲೆ ಇಟ್ಟಿರುವಂತ ಪ್ರೀತಿ. ಅದಕ್ಕೆ ಪಿರಿಯಡ್ ನ ಎಕ್ಸ್ಟೆಂಡ್ ಮಾಡ್ತಾರೆ, ದೇವ್ರ ಕೃಪೆನ ಕೊಡ್ತಾರೆ. ಇವತ್ತಲ್ಲ ನಾಳೆ, ನಾಳೆ ಅಲ್ಲ, ನಾಳೆ ನನ್ನ ಮಗ ಏನ್ ಮಾಡ್ತಾರೆ, ನನ್ನ ಮಗಳು ಬದಲಾವಣೆ ಆಗ್ತಾರೆ, ಚೇಂಜ್ ಮಾಡ್ಕೊಳ್ತಾರೆ. ಗ್ರೇಸ್ ಕೊಡೋಣ, ಕೃಪೆ ಕೊಡೋಣ ಅಂತ ಕೊಟ್ಕೊಂಡ್ ಬಂದ್ರು ಸಹ ನಾವು ಅದನ್ನ ಅಸಡ್ಡೆ ಮಾಡ್ಕೊಂಡು ಹೋದ್ರೆ ಸೊ ಮೂರನೇದಾಗಿ ಏನ್ ಮಾಡ್ತಾರೆ ಗೊತ್ತಾ? ದೇವ್ರಲ್ಲಿರೋದು ಅಲ್ವಾ. ಹೋಗ್ಬಿಡಿ, ಯಾಕೊಬ್ಬ 4:6 ವಚನ. ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ, ಆದುದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ಏನಂತಾರೆ, ಅತಿಶಯವಾದ ಕೃಪೆ ಅಲ್ವಾ, ಹೆಚ್ಚಾದ ಕೃಪೆ. ಏನ್ ಕೃಪೆ ನೋಡ್ರಿ, ನಾನೊಂದು ವಿಷಯ ಹೇಳ್ತೀನಿ ಚೆನ್ನಾಗಿ ತಿಳ್ಕೊಳ್ಳಿ. ನಮ್ಮ ಜೀವಿತದಲ್ಲಿ ನಾವು ಹಲವಾರು ಬಾರಿ ನಮ್ಮಲ್ಲಿ ಬರುವಂತ ಕಹಿಯಾದ ಭಾವನೆಗಳನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ, ನಮಗೆ ಬರುವಂತ ಆಶೀರ್ವಾದಗಳನ್ನ ಮರ್ತೋಗಿರ್ತೀವಿ. ನಿಮ್ಗೆ ಏನಾದ್ರು ಅವಕಾಶ ಸಿಕ್ಕಿದ್ರು ಒಂದು ಡೈರಿ ಇಟ್ಟು ನಿಮ್ಮ ಜೀವಿತದಲ್ಲಿ ದೇವ್ರು ಮಾಡಿದಂತ ಒಳ್ಳೆ ಒಳ್ಳೆ ಕೆಲಸಗಳನ್ನ ಆ ದಿನದಲ್ಲಿ ಏನೆಲ್ಲ ಆಯ್ತು ಅಂತ ಬರ್ದಿಟ್ಟಿರಿ. ವರ್ಷದ ಅಂತ್ಯದಲ್ಲಿ ತಗೊಂಡು ಓದಿ, ನಿಮ್ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಹತ್ಕೊಂಡ್ ಕುತ್ಕೊಂಡ್ಬಿಡ್ತೀರ ದೇವ್ರು ನಿಮ್ಗೆ ಮಾಡಿದಂತ ಮಹಾ ಉಪಕರಣ ನಡೆಸಿದಾಗ. ದೇವ್ರು ಇಷ್ಟೊಂದು ಕೃಪೆನ ನಮಗೆ ಕೊಟ್ಟಿದ್ರೆ ಅಂದ್ಬಿಟ್ಟು ಖಂಡಿತವಾಗ್ ನಮ್ಗೆ ಅನ್ಸುತ್ತೆ, ಯಾಕಂದ್ರೆ ದೇವ್ರು ನಮ್ಮನ್ನ ಅಷ್ಟು ಕೃಪೆಯಿಂದ ಕಾಪಾಡ್ತಾ ಇದ್ದಾರೆ. ಆ ಕೃಪೆ ಎಷ್ಟು ಅಂದ್ಬಿಟ್ಟು ನಮ್ಗೇನಾಗಲ್ಲ, ಹಲವಾರು ಸಮಯದಲ್ಲಿ ನಮ್ಗೆ ಗೊತ್ತಾಗಲ್ಲ ದೇವರ ಕೃಪೆ ಎಷ್ಟು ದೊಡ್ಡದಾಗಿತ್ತಪ್ಪ ಅಂದ್ಬಿಟ್ಟು. ಯಾವ ರೀತಿ ಅಂದ್ರೆ, ಯಾಕೆ ನಾನು ಅವರಲ್ಲಿ ಒಬ್ಬರಾಗಿರ್ಬಾರ್ದು, ಯಾಕೆ ಇವರಲ್ಲಿ ಒಬ್ಬರಾಗಿರ್ಬಾರ್ದು, ಯಾಕೆ ಅಲ್ಲಿ ನಡೆದ ಸಾವಲ್ಲಿ ನಾನು ಸಹ ಸತ್ತಿರ್ಬಾರ್ದು, ಯಾಕೆ ದೇವ್ರು ನಮ್ನ ಇಷ್ಟೆಲ್ಲ ಕಾಪಾಡ್ತಿದ್ದಾರೆ? ಕಾರಣ ಏನಂದ್ರೆ, ದೇವ್ ನಮ್ಗೆ ಇಟ್ಟಿರುವಂತಹ ಒಂದು ದೊಡ್ಡ ಕೃಪೆ, ಮಹಾಕೃಪೆ. ಸೊ ಅದಕ್ಕೋಸ್ಕರ ಏನಂತ ಇದ್ದೀನಿ ಅಂತ ನೋಡ್ಬೇಕಾದ್ರೆ, ಇವತ್ತು ಎಲ್ರ ಕಡೆ ಏನಾಗ್ತಿದೆ, ಆ ಕೃಪೆನ ದೇವರು ಹೇರಳವಾಗಿ ಕೊಟ್ಟಿದ್ದಾರೆ. ಅದನ್ನ ನಾವೇನ್ ಮಾಡಲ್ಲ, ಗಮನಿಸಿರಲ್ಲ. ಅತಿಶಯವಾದ ಕೃಪೆ, ಹೆಚ್ಚಾದ ಕೃಪೆ, ಆ ಒಂದು ದೀನ ಸ್ವಭಾವ ಇದ್ರೆ ಅದನ್ನ ನಾವೇನ್ ಮಾಡ್ಬೋದು, ಯೂಸ್ ಮಾಡ್ಬೋದು. ಅದಕ್ಕೆ ಏನ್ ಮಾಡ್ತಾರೆ, ದೇವರು ನಮ್ಮನ್ನ ಬದಲಾವಣೆಗೆ ಆಗಕ್ಕೆ ಕೃಪೆ ಅನ್ನುವಂತ ಅವಕಾಶವನ್ನು ಕೊಡ್ತಾರೆ. ಇವತ್ತೊಂದು ಕೃಪೆ ಇದೆ ಅಂದ್ರೆ ನಾವು ಕಣ್ಮುಚ್ಚು ಬೆಳಿಗ್ಗೆ ಸೂರ್ಯನ ನೋಡಿದ್ದು ದೊಡ್ಡ ಕೃಪೆ ಅಲ್ವಾ. ಸಾಯ್ತಾ ಇದ್ರೆ ತಾನೆ ನಮ್ಮ ಅಕ್ಕಪಕ್ಕದಲ್ಲಿ ಜನ. ಸಾಗಿರ್ಬೇಕಾದ್ರೆ ದೇವ್ರ ಏನ್ ಮಾಡ್ತಾರೆ ಅಂದ್ರೆ, ಇದನ್ನ ಕೊಟ್ಟರು ಮತ್ತೇನ್ ಮಾಡ್ತೀವಿ ಅಂದ್ರೆ, ಕೆಲವೊಂದ್ ಟೈಮ್ ನಾವು ಅದೇ ಒಂದು ಗುಣಗಳನ್ನ ಬೆಳೆಸ್ಕೊಂಡ್ರೆ, ಮೂರನೇದು ಚಾಸ್ಟಿಸ್ಮೆಂಟ್ ಅಂದ್ರೆ ದೇವರ ಶಿಕ್ಷೆ. ದೇವ್ರು ಹೊಡಿತಾರೆ, ಅಬ್ಬಾ ದೇವರ ಕೈಯಲ್ಲಿ ನಾವೇನಾದ್ರೂ ಏಟ್ ತಿಂದ್ರೆ ಅಲ್ವಾ, ಅದು ನಮ್ಮ ಎಲ್ಲಿರುತ್ತೆ ಗೊತ್ತಾ? ನಮ್ಮ ಮನಸ್ಸಿನಲ್ಲ, ನಮ್ಮ ಹೃದಯದಲ್ಲಿ ಇರುತ್ತೆ. ಅಷ್ಟು ಭಯಂಕರವಾಗಿರುತ್ತೆ. ಅದಕ್ಕೆ ದೇವ್ರ ಆತರ ಪನಿಷ್ಮೆಂಟ್ ಕೊಡೋದು. ಅದಕ್ಕೆ 7ರಷ್ಟು ಏನ್ ಮಾಡ್ತಾರೆ, ಕೊಡ್ತಾರೆ ನೆಬುಕಾದ್ನೆಚ್ಚನಿಗೆ. ಯಾಕಂದ್ರೆ 7ರಷ್ಟು ಅಂದ್ರೆ 7 ವರ್ಷ ಅಂತ, 7 ವರ್ಷ ನೀವು ಅದನ್ನ ಮಾಡಿದ್ರೆ ಲೈಫ್ ಅಲ್ಲಿ ಹೆಮ್ಮೆ ನಿನ್ಗೆ ಬರಲ್ಲ. ಇದು ದೇವ್ರು ಕೊಡೋಂತ ಶಿಕ್ಷೆ. ಇಸ್ರೇಲ್ ಜನರ ಅಹಂಕಾರವನ್ನು ಹೇಗ್ ಮಾಡುದ್ರು ಅಂದ್ರೆ, 7ರಷ್ಟು ನಾನು ಶಿಕ್ಷೆ ಕೊಟ್ಟಾಗ ಮತ್ತೆ ನಿಮ್ಗಲ್ಲಿ ಹೆಮ್ಮೆ ಬರಲ್ಲ ಅಂತ ದೇವ್ರು ಕೊಟ್ರು. ಅದೇ ದೇವ್ರ ಮಕ್ಕಳದ್ ನಮ್ಗೆ. ಒಬ್ಬ ಅನ್ಯ ಜನರಾಗಿರುವಂತ ನೇಬುಕಾತ್ ನೇಚರ್ನ ದೇವ್ರು ಇಷ್ಟೆಲ್ಲ ತಗೋದು, ಅವ್ರನ್ನ ಮೇಲೆ ಕೇರ್ ತಗೊಂಡು ಅವ್ರನ್ನ ತನ್ನ ನಮ್ಮ ಮಹಿಮೆಗೋಸ್ಕರ ರೂಪಿಸ್ತಾ ಇದಾರೆ ಅಂದ್ಮೇಲೆ, ಒಬ್ಬ ಇಸ್ರೇಲ್ ಜನರು ಭೂಮಿಗೆ ಸ್ವಾಧೀನ ಆಗೋರು, ಭೂಮಿ ಆಶೀರ್ವಾದ ಹೊಂದುವಂತ ಇಸ್ರೇಲ್ ಜನರನ್ನ ದೇವ್ರು ರೂಪಿಸಿ ಅವ್ರಿಗೆ 7ರಷ್ಟು ಅನ್ನುವಂತ 2520 ವರ್ಷಗಳ ಕಾಲ ಶಿಕ್ಷೆಯನ್ನು ಕೊಡ್ತಾರೆ ಅಂದ್ಮೇಲೆ, ಪರಲೋಕದ ಕರೆಯಾಗಿ ಕರೆಯಲ್ಪಟ್ಟಂತ ನಾವು ನಮ್ಮಲ್ಲಿರುವಂತ ಕೆಲವೊಂದು ವಿಷಯಗಳನ್ನ ದೇವ್ರು ಯಾವ ರೀತಿ ಕರೆಕ್ಟ್ ಮಾಡ್ಬೋದು, ಯಾವ ರೀತಿ ಬೇಕಾದ್ರೆ ಮಾಡ್ಬೋದು, ತುಂಬಾ ಭಯಂಕರವಾಗಿರುತ್ತೆ ಅಲ್ವಾ. ದೇವರ ಶಿಕ್ಷೆ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ ನೋಡ್ಬೇಕಾದ್ರೆ, ಅದಕ್ಕೆ ನಾವು ಒಂದು ವಾಕ್ಯ ನೋಡ್ತೀವಲ್ಲ, ಏನ್ ವಾಕ್ಯ ನೋಡ್ತೀವಿ, ವಾಕ್ಯ ಓದ್ಬಿಡಿ. 12:6
ಕರ್ತನು ತಾನು ಪ್ರೀತಿಸುವವನನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ ಎಂಬುದು. ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ. ಹೌದು, ನಮ್ಮ ತಂದೆಯಾದ ದೇವ್ರ ಹತ್ರ ನಾವೇನ್ ಮಾಡ್ಬೇಕು, ದೇವ್ರೇ ನನ್ನನ್ನು ಹೊಡೆದ್ರೂ ಪರವಾಗಿಲ್ಲ, ನಿಮ್ ಮಗನಾಗಿರ್ಬೇಕಂತ ದೇವ್ರ ಹತ್ರ ಯಾವಾಗ್ಲೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದು ನಮ್ಗೆ ತುಂಬಾ ಒಳ್ಳೇದು. ನನ್ನ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಆದ್ರೆ ನಾನಂತ ನಿನ್ ಮಗನಾಗಿರ್ಬೇಕು. ಇದು ದೇವ್ರ ಮಕ್ಕಳ ಹತ್ರ ಯಾವಾಗ್ಲೂ ಇರ್ಬೇಕು. ಯಾಕಂದ್ರೆ ನಮ್ಗೆ ಬೇಕಾಗಿರೋದು ಅದು ತುಂಬಾ ಮುಖ್ಯವಾದ. ಕರ್ತನ ಯೇಸು ಕ್ರಿಸ್ತನ ಭೂಮಿಯಲ್ಲಿ ಇದ್ದ ಹೇಳಿದ್ರು ಗೊತ್ತಾ, ಏನ್ ಗೊತ್ತಾ, ನನಗೆ ಏನಿದೆಯೋ ದೇವರೇ, ನಿಮ್ಮ ಮಗನಂತ ಸ್ಥಾನವನ್ನು ಹೊಂದೋದಿಕ್ಕೆ ನೀವ್ ಏನ್ ಹೇಳಿದ್ರು ಮಾಡಿಸಿದ್ದ. ಆ ಮಹಿಮೆ ನನ್ ಬೇಕು, ಆದಿಲಿದ್ದಂತ ಆ ಮಹಿಮೆಗೋಸ್ಕರ ನಿನ್ನ ಮಗನು ಅಂತ ಹೆಸರಿದೆಯಲ್ಲ, ಅದನ್ನ ಮಾತ್ರ ನಾನು ಯಾರಿಗೂ ಬಿಟ್ಕೊಡಲ್ಲ. ಅದನ್ನ ಹೊಂದ್ಕೊಳಕ್ಕೆ ಏನ್ ಬೇಕಾದ್ರೆ ಮಾಡಕ್ಕೇಳಿ, ಭೂಮಿಯಲ್ಲಿ ಸಾಯ್ ಕೇಳ್ತೀರಾ ಸಾಯ್ತೀನಿ, ಏನ್ ಬೇಕಾದ್ರೆ ಮಾಡಕ್ಕೇಳಿ. ನಾನು ಆದ್ರೆ ನಿಮ್ ಮಗನಾಗಿರ್ಬೇಕು. ನಾನು ಇಡೀ ಲೋಕಕ್ಕೆ ರಾಜನಾಗಿರೋದು ನನ್ಗೆ ಇಷ್ಟ ಇಲ್ಲ ದೇವ್ರೆ, ಆದ್ರೆ ನಾನು ನಿಮ್ಗೆ ಮಗನಾಗಿರ್ಬೇಕು ಅಷ್ಟೇ ನನ್ಗೆ ಬೇಕಾಗಿರೋದು. ಇವತ್ತು ದೇವ್ರ ಮಕ್ಳು ನಾವು ದೇವ್ರ ಹತ್ರ ಮಾಡ್ಬೇಕಂತ ವಿಷಯ ಅಂದ್ರೆ ದೇವ್ರ ಮಕ್ಕಳಾಗಿರ್ಬೇಕು ನಾವು. ಏನೇ ಬಡ್ಲಿ ನಮ್ಮ ಲೈಫ್ ಅಲ್ಲಿ ಅಲ್ವಾ, ದೇವ್ರ ಏನೇ ಕೊಡ್ಲಿ. ಸೊ ಹೆಚ್ಚಾಗಿ ನೋಡ್ಬೇಕಾದ್ರೆ ದೇವ್ರಿಗೆ ನಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಎಜುಕೇಶನ್ ಕೊಡ್ತಾರೆ, ಮತ್ತೆ ಗ್ರೇಸ್ ನ ಕೊಡ್ತಾರೆ. ಆದಷ್ಟು ದೇವ್ರ ಮಕ್ಳು ಅದನ್ನ ಅಂದ್ರೆ ಏನ್ ಮಾಡ್ಕೊಬೇಕು, ನಮ್ಮನ್ನ ನಮ್ಮನ್ನ ಬದಲಾವಣೆ ಮಾಡ್ಕೊಳ್ಳೋದು. ದೇವ್ರಿಗೆ ತುಂಬಾ ಮೆಚ್ಚುಗೆ ಆಗಿರ್ತೀವಿ, ತುಂಬಾ ನಮ್ಗೆ ಒಳ್ಳೇದಾಗಿರ್ತದೆ. ಇಲ್ಲ ಅಂತ ಹೇಳಿದಾಗ ದೇವ್ರು ನಮ್ಮನ್ನ ಶಿಕ್ಷೆ ಮಾಡೇ ಮಾಡ್ತಾರೆ. ಅದನ್ನೇ ಮೊದಲೇ ಹೇಳಿದ್ನಲ್ಲ, ನಾವು ಅವ್ರನ್ನ ಅಪ್ಪ ಅಂತ ಕನ್ಸಿಡರ್ ಮಾಡ್ತಾ ಇದ್ರು, ಅವ್ರು ನಮ್ಮನ್ನ ಮಕ್ಕಳು ಅಂತ ತಗೊಂಡ್ಬಿಟ್ಟಿದ್ದಾರೆ. ಆದ್ರಿಂದ ನಮ್ಮನ್ನ ತಿದ್ದೇ ತಿಂತಾರೆ, ಬದಲಾವಣೆ ಮಾಡೇ ಮಾಡ್ತಾರೆ, ನಮ್ಮನ್ನ ನಾಶ ಮಾಡಕ್ ಹೋಗಲ್ಲ. ಒಟ್ಟಿನಲ್ಲಿ ಕೊಡುವಂತ ಏಟ್ ಹೆಂಗಿರುತ್ತೆ ಅಂದ್ರೆ ಮತ್ತೆ ಅದನ್ನ ಮಾಡ್ಬಾರ್ದು ಅಂತ ಹೊಡಿತಾರೆ ದೇವ್ರು ನಮ್ಗೆ. ಇದು ನಿಜವಾದಂತ ವಿಷಯ ದೇವ್ರ ಮಕ್ಕಳ ಜೀವಿತದಲ್ಲಿ. ಸೊ ಯಾವ ರೀತಿ ಇಟ್ಟಿರುತ್ತೆ, ಯಾವ ರೀತಿ ಬರುತ್ತೆ ಗೊತ್ತಿಲ್ಲ. ಯಾರಿಗೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ, ನನಗೆ ಯಾವ ರೀತಿ ಇರುತ್ತೆ ಅಂತ ನನಗೆ ಗೊತ್ತಿರಲ್ಲ, ನಿಮಗೆ ಯಾವ ರೀತಿ ಅಂತ ಗೊತ್ತಿಲ್ಲ. ಒಬ್ಬೊಬ್ರಿಗೆ ಒಂದ್ ರೀತಿಲಿ ಇರುತ್ತೆ ದೇವ್ರ ಶಿಕ್ಷಣ, ಯಾವ ರೀತಿ ಬೇಕಾದ್ರೆ ತರ್ಬೋದು ಅಲ್ವಾ. ಅಲ್ಲಿ ಯಾವ್ದೇ ರೋಗನ ಬರ್ಬೋದು, ಇಲ್ಲ ಬೇರೆ ಏನೋ ಕೊಡ್ಬೋದು. ಕಾರಣ ಏನಂತ ಗೊತ್ತಾ, ದೇವ್ರು ನಮ್ಮನ್ನ ಪ್ರೀತಿ ಮಾಡ್ತಾರೆ. ಇವತ್ತು ಏನಂತ ನೋಡ್ತೀವಿ ಅಂದ್ರೆ ದೇವ್ರ ಮಕ್ಳಿಗೆ ಕೊರೋನಾ ಬರ್ತಾ ಇದೆ, ಯಾಕೆ ಬರ್ತಾ ಇದೆ ಗೌರವ. ಅದಕ್ಕೋಸ್ಕರ ದೇವ್ರ ಮಕ್ಳು ಪಾಪ ಮಾಡಿದ್ರೆ ತಪ್ಪು ಮಾಡಿದ್ರೆ ಅಂತ ಅರ್ಥ ಅಲ್ಲ, ದೇವ್ರ ಯೋಜನೆ ನೋಡಿ. ದೇವ್ರು ನಮ್ಮನ್ನ ಕಾಯ್ತಾ ಇದ್ರೆ ನಿಜ, ಆದ್ರೂ ಒಬ್ರಿಗೆ ಕೊರೋನಾದಿಂದ ಒಬ್ರು ದೇವ್ರ ಮಕ್ಳು ಸಾಯ್ತಾರೆ ಅಂದ್ರೆ ಉದ್ದೇಶ ಅಂದ್ರೆ ಅದು ಪ್ಲಾನ್ಡ್. ದೇವ್ರು ಹಂಗೆ ಪ್ಲಾನ್ ಮಾಡಿದೆ, ಇವರಿಗೆ ಇವರ ಒಂದು ಅಂತ್ಯಸ್ಥಿತಿ ಇಲ್ಲೇ ಬರ್ಬೇಕಾಗಿದೆ. ಈ ಕ್ಷಣದಲ್ಲಿ ಇವರೊಂದು ಪಾಠನ ಕಲ್ತಿರ್ತಾರೆ. ಯಾಕಂದ್ರೆ ಅವ್ರ ಏನ್ ಪಾಠ ಕಲ್ತಿರ್ ಅಂತ ನಮ್ಗೆ ಗೊತ್ತಿಲ್ಲ. ಹೊರಗಿನವರಿಂದ ನಾವು ಜಜ್ಮೆಂಟ್ ಮಾಡಕ್ಕಾಗಲ್ಲ, ದೇವರ ಯೋಜನೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ನೋಡ್ಬೇಕಾದ್ರೆ 7 ವರ್ಷ ಕೊಟ್ಟಿದ್ರು ನೆಬುಕದ್ನೆಚ್ಚರ್. ಯಾಕಂದ್ರೆ ಗೊತ್ತಿಲ್ಲ ಆ ಟೈಮ್ ಪೀರಿಯಡ್ ಎಷ್ಟಿರುತ್ತೆ ಅಂತ ಗೊತ್ತಿಲ್ಲ. ಸೊ ನಮ್ಮ ಟೈಮಲ್ಲೂ ನಾವು ದೇವರಿಗೆ ಒಂದು ಹಿಡಿಸಿದಂತ ಈ ಹೆಮ್ಮೆ ಭಾವನೆಗಳಾಗ್ಲಿ, ಈ ಒಂದು ವಿಷಯ ನಾವು ಹಿಡ್ಕೊಂಡಿದ್ದಾಗ ದೇವ್ರು ನಮ್ಗೆ ಕೊಡುವಂತ ಪನಿಷ್ಮೆಂಟ್ ಹೆಂಗಿರ್ತಂದ್ರೆ ನಮ್ಮನ್ನ ಶಿಕ್ಷೆ ಮಾಡಿ ದೇವರ ಮಕ್ಕಳಾಗಿ ದೇವ್ರ ಏನ್ ಮಾಡ್ತಾರೆ ರೂಪಿಸ್ತಾರೆ. ಅದ್ರಿಂದ ಮುಂದೆ ಬರುವಂತ ಒಂದು ಕಾಲದಲ್ಲಿ ದೇವ್ರ ಏನ್ ಮಾಡ್ತಿದ್ರೆ ಒಂದ್ ದೊಡ್ಡ ಹೆಚ್ಚು ನಮ್ಗೆ ಕೊಡ್ತಾ ಇದ್ರೆ. ಈ ಲೋಕದಲ್ಲಿ ಏನ್ ಬೇಕಾದ್ರೆ ನಡೀಲಿ, ಏನ್ ಬೇಕಾದ್ರಾಗ್ಲಿ, ಏನೇ ರೋಗ ಬಂದು ನಾವು ಸಾಯ್ಲಿ, ಏನ್ ಬೇಕಾದ್ರೆ ನಮ್ಗಾಗ್ಲಿ, ಚಿಂತೆನೆ ಬೇಡ. ಆದ್ರೆ ನಾವೇನಾಗಿರ್ಬೇಕು, ದೇವ್ರ ಮಕ್ಕಳಾಗಿರ ಮಾತ್ರ ಯಾವುದೇ ಕಾರಣಕ್ಕೂ ಕಲ್ಕೊಳ್ಬಾರ್ದು. ಮನುಷ್ಯರು ಏನೇ ಹೇಳಿ ಇದೆಲ್ಲವನ್ನು ಬಿಟ್ಟು ನಮ್ಮ ಉದ್ದೇಶ ಅದೇ ಇರ್ಬೇಕು. ನೋಡಿ, ಆ ಒಂದು 7 ವರ್ಷ ಆದ್ಮೇಲೆ ಮತ್ತೆ ನೆಬುಕದ್ನೆಚ್ಚರನಿಗೆ ಲೈಫ್ ಮತ್ತೆ ತಿರುಗಿ ಬಂತು, ಮನಸ್ಸು ಬಂತು. ನಮ್ಮ ಮೈಂಡ್ ಹೆಂಗಿರುತ್ತೆ ಗೊತ್ತಾ, ದೇವರು ಶಿಕ್ಷೆ ಮಾಡಿದ್ಮೇಲೆ ನಮ್ಮ ಮನಸ್ಸು ಹೆಂಗಿರುತ್ತೆ ಗೊತ್ತಾ, ನಾವು ಹೇಳುವಂತ ಒಂದು ಮಾತಿರುತ್ತೆ. ನನಗೆ ಶಿಕ್ಷೆ ಆಗಿದ್ದು ತುಂಬಾ ಒಳ್ಳೇದಾಯ್ತು ಅಂತ ಒಂದು ಮಾತು ಹೇಳ್ತೀವಿ. ಆ ವಾಕ್ಯವನ್ನು ಓದೋಣ. ಕೀರ್ತನೆ 119 ಕೀರ್ತನೆ. ಒಂದೇ ನಿಮಿಷ, 67 ನಂಬರ್ದ ಕಷ್ಟಾನುಭವಕ್ಕಿಂತ ಮುಂಚೆ ತಪ್ಪಿ ಹೋಗುತ್ತಿದ್ದೇನು, ಈಗಲಾದರೂ ನಿನ್ನ ನುಡಿಯನ್ನು ಕೈಗೊಳ್ಳುತ್ತೇನೆ. ಕಷ್ಟಾನುಭವಕ್ಕಿಂತ ಮುಂಚೆ ತಪ್ಪಿ ಹೋಗುತ್ತಿದ್ದೇನು, ಈಗಲಾದರೂ ನಿನ್ನ ನುಡಿಯನ್ನು ಕೈಗೊಳ್ಳುತ್ತೇನೆ. 67 ಅಲ್ವಾ, ಗುಡ್. 66ನೇ ವಾಕ್ಯ 191. ಕಷ್ಟಾನುಭವವು ಹಿತಕರವಾಯಿತು, ಅದರಿಂದಲೇ ನೀನು ನಿಬಂಧನೆಗಳನ್ನು ಕಲಿತೇನು. ನೋಡಿದ್ರ ಯಾರು ಮಾತಾಡ್ತಾರ, ದಾವಿದನ್ ಅಲ್ವಾ. ನೋಡ್ರಿ, ಕಷ್ಟಾನುಭವ ಹಿತಕರವಾಯ್ತು. ಹಾಗೆ ದೇವ್ರ ಮಕ್ಳು ಏನ್ ಮಾಡ್ತೀವಿ, ಕೊನೆಗೆ ಅದನ್ನೇ ಹೇಳ್ತೀವಿ. ಆದ್ರಿಂದ ಅದೇನೇ ಇಲ್ಲಿ ಏನೇ ಆಗ್ಲಿ, ಆದ್ರೆ ಆ ಬದಲಾವಣೆ ಆಗದಿರುವಂತ ಪಾಪ ರೀತಿಯಲ್ಲಿ ನಾನು ಹೆಮ್ಮೆ ಆಗಿ ನನ್ನ ಹೆಮ್ಮೆನ ಬಿಡದೇ ಇಲ್ಲ ಅಂತ ಪರವನ ರೀತಿಯಲ್ಲಿ ಸೈತನದ ರೀತಿಯಲ್ಲಿ ಅದೇ ಗುಣಗಳನ್ನ ಬೆಳೆಸ್ಕೊಂಡು ಆ ಹೆಮ್ಮೆ ಅಂತ ಭಾವನೆ ನಮ್ಗೆ ತುಂಬಾ ದೊಡ್ಡದಾಗಿ ಆಗಿ ಕೊನೆಗೆ ದೇವರೇ ಏನೇ ಮಾಡಿದ್ರು ನಮ್ಮನ್ನ ಬಿಟ್ಟು ಹೋಗದ ರೀತಿಯಲ್ಲಿ ದುಷ್ಟರಾಗಿ ನಾವು ಮಾರ್ಪಟ್ಟು ದೇವರಿಂದ ದೂರ ಹೋಗುವಂತ ಸ್ಥಿತಿಯಲ್ಲಿ ಮಾತ್ರ ನಾವು ಯಾವಾಗ್ಲೂ ಹೋಗ್ತಾ ಇರೋ ನೋಡ್ಕೊಳ್ಬೇಕು. ದೇವ್ರ ಮಕ್ಳು ಈ ರೀತಿಯಾದಂತ ಒಂದು ವಿಷಯ ಬಂದಾಗ ದೇವರ ಸಮೂಹಕ್ಕೆ ಹೋಗಿ, ದೇವ್ರೆ ಈ ಗುಣಗಳನ್ನ ನನಗೆ ತೋರಿಸ್ಕೊಡಿ, ನನ್ನಿಂದ ತೆಗೆದಾಕಿ, ನನ್ಗೆ ಏನಾದ್ರು ನಿಮ್ಮ ಮಕ್ಕಳಾಗಿರುವಂತೆ. ಯಾಕಂದ್ರೆ ದೇವರು ನೀತಿ ಉಳ್ಳ ದೇವರು, ಪ್ರೀತಿ ಉಳ್ಳ ದೇವರು ಅಲ್ವಾ. ಸೊ ಅದರಿಂದ ಬರುವಂತ ದಿನಗಳಲ್ಲಿ ದೇವ್ರೇನ್ ಮಾಡಿದ್ದಾರೆ, ನೆಬುಕದ್ನೆಚ್ಚರ ಮೂಲಕ ಒಂದು ಒಳ್ಳೆ ಪಾಠವನ್ನು ಕಲಿಸ್ಕೊಟ್ಟಿದ್ದಾರೆ. ನಮ್ಮಲ್ಲಿ ಆ ಒಂದು ಗುಣಗಳು ಇರ್ಬೋದು. ಅದಕ್ಕೆ ಏನಂತ ನೋಡ್ತೀವಿ ಅಂದ್ರೆ, ತುಂಬಾ ಸಮಯದಲ್ಲಿ ಆ ಒಂದು ಮೊದಲ ಒಂದು ವಾಕ್ಯ ಓದ್ತಿ ಏನಂದ್ರೆ,
ಇನ್ನ ಆಯುಧ ಧರಿಸ್ಕೊಂಡಿರುವ ನೀನು ಆಯುಧವನ್ನ ತೆಗೆದು ಹಾಕಿದ ರೀತಿಯಲ್ಲಿ ಏನ್ ಮಾಡ್ತೀಯಾ, ಯಾಕೆ ಹೆಮ್ಮೆ ಪಡ್ತೀಯಾ? ಹಾಗೆ ನೋಡ್ಬೇಕಾದ್ರೆ ಇವತ್ತು ನಾವೇನ್ ಮಾಡಿದೀವಿ, ಇನ್ನ ನಾವು ನಿಂತ್ಕೊಂಡಿದ್ವಿ, ಇನ್ನ ನಾವು ಓಟವನ್ನ ಮುಗಿಸಿಲ್ಲ, ಆಯ್ತು ಅಂತ ನಾವು ಸೈಲೆಂಟ್ ಆಗಂಗು ಇಲ್ಲ, ಅದೇ ರೀತಿಯಲ್ಲಿ ನಾನು ಜಯಿಸ್ಬಿಡಿದೆ ಅಂತ ನಾವು ಉಳ್ಕೊಳ್ಳಂಗು ಇಲ್ಲ, ಆ ಗುರಿ ತಲುಪೋರ್ಗ ನಾವೇನ್ ಮಾಡ್ಬೇಕು, ನಮ್ಮನ್ನ ಬದಲಾವಣೆ ಮಾಡ್ಕೊಂಡು ನಾವು ಹೋಗ್ತಾ ಇರ್ಬೇಕು. ಸೊ ಅದರಿಂದ ದೇವರ ಒಂದು ಶಿಕ್ಷಣ ಯಾರು ಅಧಿಕವಾಗಿ ಅದನ್ನ ಸಗಿಸ್ಕೊಳ್ತಾರೋ, ಯಾರು ಅದನ್ನ ಅಧಿಕವಾಗಿ ಏನ್ ಮಾಡ್ತಾರೆ ಫೇಸ್ ಮಾಡ್ಕೊಂಡು ಅದನ್ನ ಗುಣಗಳನ್ನ ಬದಲಾವಣೆ ಮಾಡ್ಕೊಂಡು ಹೋಗ್ತಾರೋ, ಶಿಕ್ಷೆಯಿಂದ ಅನುಭವವನ್ನ ಕಲ್ತಾ ಹೋಗ್ತಾರೋ, ಅವ್ರ ಮಾತ್ರ ದೇವ್ರ ಮಕ್ಕಳಾಗೋದಕ್ಕೆ ಸಾಧ್ಯತೆ ಇದೆ ಅನ್ನೋದು ವಿಷಯನ್ನ ಇಲ್ಲಿ ನಾವು ನೋಡ್ಬೋದು. ಸೊ ಅದರಿಂದ ದೇವ್ರು ನಮ್ಗೆ ಈ ಒಂದು ಪಾಠದ ಮೂಲಕ ತುಂಬಾ ಒಂದು ವಿಷಯವನ್ನ ಕಳಿಸ್ಕೊಟ್ಟಿದ್ದಾರೆ. ಒಬ್ಬ ಅನ್ಯ ಜನರ ಒಂದು ವ್ಯಕ್ತಿ ಆಗಿದ್ರು, ಅನ್ಯ ಜನರ ರಾಜನಾಗಿದ್ರು, ಅವರ ಮೂಲಕ ದೇವರ ಮಕ್ಕಳಿಗೆ ಈ ಹೆಮ್ಮೆ ಅನ್ನುವಂತ ಗುಣಲಕ್ಷಣದಿಂದ ನಾವು ವಿಮುಖರಾಗಿ ದೇವರಿಗೆ ಮೆಚ್ಚುಗೆ ಆಗಿ ದೇವರು ನಮ್ಮನ್ನ ಉನ್ನತ ಸ್ಥಿತಿಯಲ್ಲಿ ತರುವಂತ ರೀತಿಯಲ್ಲಿ ಬರುವಂತ ಕಾಲದಲ್ಲಿ ಕ್ರಿಸ್ತನೊಡಗಿನ ಆಳ್ವಿಕೆ ಮಾಡುವಂತ ಒಂದು ರೀತಿಯಲ್ಲಿ ನಾವು ಎತ್ತಲ್ಪಡ್ಬೇಕಂದ್ರೆ ಇವತ್ತು ನಾವು ತಗ್ಗಿಸಲ್ಪಟ್ಟು ಹೆಮ್ಮೆ ಭಾವನೆಯಿಂದ ಹೊರಗುಳಿದು ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸೋದು ತುಂಬಾ ಮುಖ್ಯವಾಗಿದೆ ಅಂತ ಈ ಪಾಠದಲ್ಲಿ ನಾವು ನೋಡ್ತಾ ಇದ್ವಿ. ಸೊ ಅದರಿಂದ ಈ ಒಂದು ಅವಕಾಶವನ್ನು ಕೊಟ್ಟಂತ ತಂದೆಯಾದ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ತಾಳ್ಮೆಯಿಂದ ಕೇಳಿದಂತ ನಿಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಈ ಒಂದು ಪಾಠವನ್ನು ಮುಗಿಸ್ತಾ ಇದ್ದೀನಿ. ದೇವರ ಈ ಪಾಠವನ್ನು ಆಶೀರ್ವದಿಸಲಿ. ಆಮೇಲೆ ಎಲ್ಲಾ ವ್ಯಕ್ತಿಯಲ್ಲಿ ಎಲ್ಲಾ ಮನುಷ್ಯರಲ್ಲಿ ಏನಾಗಿರ್ತಾರೆ, ಇದ್ದೇ ಇರ್ತಾರೆ. ಪ್ರೈಡ್ ಇಲ್ದಿರ ಅಂತ ಅಂದ್ಬಿಟ್ಟು ಒಬ್ಬ ವ್ಯಕ್ತಿ ಕೂಡ ಏನಾಗಿಲ್ಲ ಇಲ್ಲ ಅಂದ್ರ. ಸೊ ಅವ್ರವ್ರಿಗೆ ಅಂತ ರೀತಿಯಲ್ಲಿ ಅವ್ರವ್ರ ಲೆವೆಲ್ ಅಲ್ಲಿ ಏನಾಗಿರ್ತಾರೆ, ಪ್ರೈಡ್ ಅಂತ ಅಂದ್ಬಿಟ್ಟು ಏನಾಗಿರ್ತಾರೆ ಇರ್ತಾರೆ ಅಲ್ವರ. ಸೊ ಅದಕ್ಕೆ ನೋಡ್ಬೇಕ್ರೆ ಕೆಲವು ಜನಕ್ಕೆ ಏನಂತ ಪ್ರೈಡ್ ಇರ್ತದೆ ಅಂತಂದ್ರೆ, ತನ್ನ ಒಂದು ಏನ್ರಿ ಒಂದು ಎಜುಕೇಶನ್ ಮೇಲೆ ಒಂದು ಪ್ರೈಡ್ ಏನಾಗಿರ್ತಾರೆ ಇರ್ತದೆ. ಹಿಂಗ್ ಕೆಲವು ಜನಕ್ಕೆ ಬಂದ್ಬಿಟ್ಟು ತನ್ಗಿರಂತ ಒಂದು ಏನ್ರಿ ಆಸ್ತಿ ಅಂತಸ್ತು, ತನ್ಗಿರಂತ ಗೌರವ, ತನ್ಗಿರಂತ ಒಂದು ಅನೇಕ ವಿಚಾರಗಳ ಮೇಲೆ ಏನಾಗಿರ್ತಾರೆ ಒಂದು ಪ್ರೈಡ್ ಅಂತಂಬಿಟ್ಟು ಏನಾಗಿರ್ತಾ ಇರ್ತದೆ ಅಲ್ವರ. ಸದ್ಯ ನೋಡ್ಬೇಕ್ರೆ ಈ ಪ್ರೈಡ್ ಅಂತಂದ್ಬಿಟ್ಟು ಏನ್ರಿ ಸಹಜ ಲೋಕದಲ್ಲಿ ಎಲ್ಲಾ ಮನುಷ್ಯರಿಗೆ ಇರೋಂಥದ್ದು ಅಲ್ವರ. ಅದನ್ನೇ ನಾವು ನಮ್ಮ ಸಹೋದರ ಕೊಟ್ಟಂತ ಉದಾಹರಣೆಯಲ್ಲಿ ನೋಡ್ಬೇಕ್ರೆ, ನೆಬೂಕದ್ನೆಜ್ಜರ್ ರಾಜ ಅದರ ಅವನು ಸಾಮಾನ್ಯವಾದಂತ ರಾಜನ ಎಲ್ಲ ಯೋಚನೆ ಮಾಡಿ ಅಂತೀನಿ, ಇಡೀ ಒಂದು ಲೋಕವನ್ನೇ ಗೆದ್ದಿರಂತ ಒಂದು ರಾಜ ಯಾರು, ಮೊದಲನೇದು ರಾಜ ಅಂತಂದ್ರೆ ಈ ಒಂದು ಬಾಬಿಲೋನ್ ರಾಜ ಅದರ. ಅದಕ್ಕೆ ಬೈಬಲ್ ನೋಡ್ಬೇಕಾದ್ರೆ ಅಸಿರಿಯಾ ರಾಜ್ಯ ಆಯ್ತು, ಐಗುಪ್ತ ದೇಶ ಆಯ್ತು, ಎಷ್ಟೋ ರಾಜ್ಯಗಳ ಬಗ್ಗೆ ನಾವು ಓದ್ತೀರಿ. ಆದ್ರೆ ನೆಬೂಕದ್ನೆಜ್ಜರ್ ಬ್ಯಾಬಿಲೋನ್ ಅಂತ ಹೇಳ್ಬೇಕ್ರೆ ವರ್ಲ್ಡ್ ಅಲ್ಲೇ ಇಡೀ ಲೋಕನ ಕಾನ್ಕರ್ ಮಾಡಿರಂತ ಮೊದಲನೇ ಏಕೈಕ ರಾಜ್ಯ ಅಲ್ವರ. ಸೊ ಅದಕ್ಕೆ ಈ ಒಂದು ರಾಜ್ಯ ಅಂತ ನೋಡ್ಬೇಕ್ರೆ ಮುಖ್ಯವಾಗಿ ಇವನು ಇಡೀ ಲೋಕನ ಏನ್ ಮಾಡ್ತಾನೆ ಕಾನ್ಕರ್ ಮಾಡ್ಕೊಂಡಿರ್ತಾನೆ ಅಂದ್ರ ಎರಡನೇ ಅಧ್ಯಾಯದಲ್ಲಿ ದೇವರೇ ದಾನಿಯಲ್ ಮುಖಾಂತರ ಆ ಕನಸಿನ ಅರ್ಥನ ಹೇಳ್ಸ್ಬೇಕ್ರೆ, ರಾಜ ಆ ಚಿನ್ನದ ತಲೆ ನೀನೇ ಅಂತ ಹೇಳಿರ್ಬೇಕ್ರೆ ಆ ರಾಜನ್ಗೆ ಎಷ್ಟು ಒಂದು ಸಂತೋಷ ಆಗಿರ್ಬೇಕು ಯೋಚನೆ ಮಾಡಿದ್ದೀನಿ. ಈ ಜಗತ್ತಿನ ಸೃಷ್ಟಿಕರ್ತಾನೆ ಅದರ ಏನ್ರಿ ನಿಜವಾದ ದೇವ್ರೇ ಅವರೇ ಹೇಳ್ತಾ ಇದ್ರೆ ಈ ಒಂದು ಬಂಗಾರದ ತಲೆ ಏನ್ರಿ ನೀನೇ ದೇವ್ರು ನಿನಗೇನ್ ಮಾಡಿದಾರೆ ಇದನ್ನ ಕೊಟ್ಟಿದ್ದಾರೆ ಅಂತ ಹೇಳಿರ್ಬೇಕ್ರೆ ಆ ರಾಜನ್ ಮನ್ಸಲ್ಲಿ ಹೆಂಗಿದ್ದಿರ್ಬೇಕು ಯೋಚನೆ ಮಾಡಿದ್ದೀನಿ. ಇಡೀ ಲೋಕನೆಲ್ಲ ನಾನು ಕಾನ್ಕರ್ ಮಾಡ್ಕೊಡಿದೀನಿ ಅದರ ಈ ಒಂದು ಇಡೀ ಲೋಕಕ್ಕೆ ದೇವ್ರು ನನಗೇನ್ ಮಾಡಾರೆ ಒಂದು ಕಿಂಗ್ಡಮ್ನ ಕೊಟ್ಟಿದ್ದಾರೆ, ನಾನೇ ಆ ಗೋಲ್ಡ್ ಅಂತ ಹೇಳ್ಬೇಕ್ರೆ ಏನಕ್ಕೆ ಗೋಲ್ಡ್ ಕಂಪೇರ್ ಮಾಡ್ತಾರೆ ಅಂದ್ರೆ ಬೈಬಲ್ ನೋಡ್ಬೇಕ್ರೆ ಬ್ಯಾಬಿಲಾನ್ ವಾಸ್ ಫೇಮಸ್ ಫಾರ್ ಗೋಲ್ಡ್. ಬ್ಯಾಬಿಲಾನ್ ಅಲ್ಲಿ ವಿಗ್ರಹಗಳು ಮಾಡೋರು. ಹೆಂಗೆ ವಿಗ್ರಹಗಳು ಮಾಡೋರು ಅಂತಂದ್ರೆ ಇವಾಗ ಇಲ್ಲಿ ನಮ್ಮ ರಾಜ್ಯಗಳಲ್ಲಿ ಹಬ್ಬ ಗಿಬ್ಬ ಬಂದ್ರೆ ಏನ್ ಮಾಡ್ತಾರೆ ಆ ದೇವ್ರದ್ದು ಈ ದೇವ್ರದ್ದು ವಿಗ್ರಹಗಳು ಮಾಡ್ತಾರೆ ಗೊತ್ತಾ ಮಣ್ಣಲ್ಲಿ. ಆ ತರ ಇವರೇನ್ ಮಾಡೋರು ಬ್ಯಾಬಿಲಾನ್ ಅಲ್ಲಿ ವಿಗ್ರಹಗಳು ಮಾಡೋರು ಮೇಡ್ ಔಟ್ ಆಫ್ ಸಾಲಿಡ್ ಗೋಲ್ಡ್. ಏನ್ರಿ ಒಳಗಡೆ ಟೊಳ್ಳಾಗಿರಂತದಲ್ಲ 60-70 ಅಡಿದು ಚಿನ್ನನ ಒಂದು ವಿಗ್ರಹಗಳನ್ನ ಮಾಡೋರು ಅಂದ್ರೆ ಸಂಪೂರ್ಣವಾಗಿರಂತ ಒಂದು ಚಿನ್ನದ್ದು ವಿಗ್ರಹ ಏನ್ ಮಾಡೋರು ಅದ್ರ ಅದಕ್ಕೆ ಬೈ ನೋಡ್ತಿಲ್ಲ ಏನಂತ 60 ಅಡಿ ಅಲ್ವರ. ಅಷ್ಟೊಂದು ಎತ್ತರವಾಗಿರಂತ ವಿಗ್ರಹಗಳನ್ನ ಏನ್ ಮಾಡೋರು ಬ್ಯಾಬಿಲಾನ್ ಮಾಡೋರು. ಅದಕ್ಕೆ ಗೋಲ್ಡನ್ ಸಿಟಿ ಅಂತ ಅಂದ್ಬಿಟ್ಟು ಬೈಬಲ್ನಲ್ಲಿ ಹೆಸರು. ವ್ಯವಸ್ಥೆ ಮಾಡಿ ಅವನು ಇಷ್ಟೆಲ್ಲ ಅವನು ಏನ್ರೆ ಎಲ್ಲಾ ರಾಜ್ಯವನ್ನು ಗೆದ್ದಿ ಬಂದಿರೋನು, ಅವನಿಗೆ ದೇವ್ರ ಬಗ್ಗೆ ಗೊತ್ತಿಲ್ಲ ಬಿಡ್ರಿ ಅಲ್ವರ. ದಾನಿ ಹೇಳಿದ ಮೇಲೆ ಗೊತ್ತಾಯ್ತು. ಆದ್ರೂ ಕೂಡ ಒಬ್ಬ ಸಾಮಾನ್ಯ ಮನುಷ್ಯ ಇಷ್ಟೆಲ್ಲ ಕಾನ್ಕರ್ ಮಾಡಿ ಬಂದೋಬಸ್ತ್ ಆಗಿರಂತ ಒಂದು ಕೋಟೆ ಏನ್ರಿ 100 ಅಡಿ ಎತ್ತರವಾಗಿರಂತ ಒಂದು 300 ಅಡಿ ಎತ್ತರವಾಗಿರಂತ ಒಂದು ಕೋಟೆ ಏನ್ರಿ ಅದು ಅಗಲಾನೆ ಆ ಕೋಟೆದು ಗೋಡೆನೆ ಎಷ್ಟು ದಪ್ಪ ಇತ್ತು ಅಂದ್ರೆ 100 ಅಡಿ ಏನಾಗಿತ್ತು ಅದು ಇತ್ತು ಅಲ್ವರ. ಹಾಗಿರ್ಬೇಕಾದ್ರೆ ಅಂತ ಒಂದು ಬಂದೋಬಸ್ತ್ ಆಗಿರಂತ ಒಂದು ರಾಜ್ಯ ಅದರ ಏನು ಕೊರತೆ ಇರಲ್ಲ, ಏನು ತೊಂದರೆ ಇರಲ್ಲ, ನೀರಾವರಿ ಹೋಗ್ತಾ ಇತ್ತು, ವ್ಯವಸಾಯ ಇತ್ತು, ಹ್ಯಾಂಗಿಂಗ್ ಗಾರ್ಡನ್ಸ್ ಇತ್ತು, ಇವೆಲ್ಲ ಇರ್ಬೇಕಾರೆ ಒಬ್ಬ ಮನುಷ್ಯನಿಗೆ ಅಹಂಕಾರ ಬರಲ್ವಾ ಅದರ ಸಾಮಾನ್ಯ ಬಂದೇ ಬರ್ತದೆ. ಅದನ್ನೇ ನೋಡ್ಬೇಕ್ರೆ ದಾನಿ 4ನೇ ಏನ್ ಮಾಡಿದ್ ನಾವು ನೋಡಿದ್ದು ಅಲ್ವರ. ರಾಜ್ಯ ಬಂದ್ಬಿಟ್ಟು ದಾನಿಯಲ್ಲು ಫಸ್ಟೇ ವಾರ್ನಿಂಗ್ ಮಾಡಿದ್ರೆ ಸರಿ ಏನ್ ಮಾಡ್ತಾರೆ ಒಂದಿನ ತನ್ನ ಅರ್ಬನ್ ಮೇಲೆ ವಾಕ್ ಮಾಡ್ಕೊಂಡ್ತಿರ್ಬೇಕಾರೆ ಆಹಾ ಎಷ್ಟು ಚೆನ್ನಾಗಿ ನಾನು ಮಾಡಿದ್ದೀನಪ್ಪ ಎಲ್ಲ ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿದ ತಕ್ಷಣ ಇಮ್ಮಿಟಗೆ ಏನ್ ಬಂತು ಆಕಾಶವಾಣಿ ಅದರ ಅವನೇನ್ ಮಾಡೋ ಅಂತಂದ್ರೆ 7 ವರ್ಷ ಎಲ್ಲ ಬಿಟ್ರು ಅಂತಂದ್ರೆ ಹುಲ್ಲು ತಿನ್ನೋ ರೀತಿಯಲ್ಲಿ ಏನ್ ಮಾಡಿದ್ರು ಅವ್ರನ್ನ
ಅವನ್ನ ಬಿಟ್ರು ಅಂತ ನಾವೇನ್ ಮಾಡ್ತೀರಿ ನಾವು ನೋಡ್ತೀರಿ ಅಲ್ವರ. ಅದೇ ತರ ಬೈಬಲ್ ನೋಡ್ಬೇಕಾದ್ರೆ ಬೇರೆ ಯಾರ ಅಹಂಕಾರಗಳನ್ನ ಪಟ್ಟಿದಾರ ನಮ್ಗೆ ಇವತ್ತು ನೋಡ್ಬೇಕಾದ್ರೆ ಇವತ್ತು ಬ್ರದರ್ ಏನಂತಂದ್ರು ಇದರಲ್ಲಿ ನಮ್ಗೆ ಮೂರು ಮುಖ್ಯವಾದ ಲೆಸನ್ಸ್ ಹೇಳಿದ್ರು. ಒಂದು ಏನಕ್ಕಾಗಿ ನಮ್ಗೆ ಪ್ರೈಡ್ ನ ಅನುಮತಿ ಮಾಡ್ತಾರೆ ಅಂತ ಏನಕ್ಕಾಗಿ ಅನುಮತಿ ಮಾಡ್ತಾರೆ ಅಲ್ವರ ನಮ್ಮ ಪಾಠಗಳು ಕಲಿಯೋದಕ್ಕೆ. ವೆರಿ ಗುಡ್ ಅಲ್ವರ. ಮೊದಲನೇ ಪಾಯಿಂಟ್ ನೋಡ್ಬೇಕಾದ್ರೆ ಏನಪ್ಪಾ ಅಂದ್ರೆ ನಮ್ಗೆ ಪಾಠಗಳಿಗೆ ಕಲ್ಸೋದಕ್ಕೆ ಏನ್ ಮಾಡ್ತಾರೆ ದೇವರು ನಮ್ಮ ನಮ್ಮ ಜೀವಿತದಲ್ಲಿ ನಮ್ಗೆ ಅಹಂಕಾರ ಇತ್ತು ಅಂದ್ರೆ ಅದನ್ನ ಏನ್ ಮಾಡ್ತಾರೆ ದೇವರು ಅನುಮತಿ ಏನ್ ಮಾಡ್ತಾರೆ ಮಾಡ್ತಾರೆ ಅಲ್ವಾ. ಆಮೇಲೆ ಎರಡನೇದು ಏನ್ ಮಾಡ್ತಾರೆ ಅಂದ್ರೆ ನಮ್ಗೆ ಪ್ರೈಡ್ ಬಂದ ತಕ್ಷಣ ದೇವ್ರು ಕೈ ಬಿಟ್ಬಿಡ್ತಾರಾ ಹಾಳಾಗಿ ಹೋಗು ಅಂತ ಬಿಟ್ಬಿಡ್ತಾರ ಅಂತಂದ್ರೆ ಖಂಡಿತವಾಗೂ ಇಲ್ಲ. ಎರಡನೇ ಪಾಯಿಂಟ್ ನೋಡಿದ್ರೆ ಏನದು ದೇವ್ರು ನಮ್ಗೆ ಏನ್ ಕೊಡ್ತಾರೆ ಕೃಪೆ. ಎಸ್ ಕೃಪೆ ಕೊಡ್ತಾರೆ ಅಲ್ವರ. ಆಮೇಲೆ ಆ ಕೃಪೆ ಕೊಟ್ಟಿದ್ಮೇಲೆ ಏನ್ ಮಾಡ್ತಾರೆ ದೇವರು ಅಂತಂದ್ರೆ ಬರೀ ಕೃಪೆ ಮಾಡ್ತಾರಲ್ವಂತೆ. ನಾವು ತಿರ್ಗಾ ಅದನ್ನೇ ಕೆಲಸ ರಿಪೀಟ್ ಮಾಡ್ತಾ ಇದ್ರೆ ನಮ್ಗೆ ಮೂರನೇದ ಏನ್ ಕೊಡ್ತಾರೆ ದೇವರು ಶಿಕ್ಷೆ ಕೊಡ್ತಾರೆ. ಸೊ ನಾವು ಹಂಗಾರೆ ದೇವರು ನಮ್ ಜೀವಿತದಲ್ಲಿ ಏನ್ರಿ ನಮ್ಗೆ ಶಿಕ್ಷೆ ಕೊಡ್ತಾ ಇದ್ರೆ ನಾವ್ ಏನ್ ಮಾಡ್ಬೇಕು ಸಂತೋಷ ಪಡ್ಬೇಕಾ ದುಃಖ ಪಡ್ಬೇಕಾ? ಸಂತೋಷ. ಯಾಕೆಂದ್ರೆ ತಂದೆ ತಾಯಿಗಳು ಯಾರನ್ನ ಹೊಡಿತಾರೆ ಪ್ರೀತಿಸುವಂತ ಮಕ್ಕಳನ್ನೇ ಮಾಡೋದು ಶಿಕ್ಷಿಸೋದು ದಂಡಿಸೋದು ಅಂದ್ರೆ ಹಂಗಾರೆ ದೇವರು ನಮ್ನ ಶಿಕ್ಷಿಸ್ತಾ ಇದಾರೆ ದಂಡಿಸ್ತಾ ಇದಾರೆ ಯಾವ್ದೋ ಒಂದು ರೀತಿಯಲ್ಲಿ ನಮ್ಗೆ ದೇವರು ನಮ್ಗೆ ತಿಂತಾ ಇದಾರೆ ಅಂತಂದ್ರೆ ಏನ್ರಿ ನಮ್ ದೇವ್ರಿಗೆ ತುಂಬಾ ಕೃತಜ್ಞತೆ ಉಳ್ಳವರ ಬೇಕು. ಯಾಕಂದ್ರೆ ನೋಡಿ ನಮ್ ದೇವ್ರು ಬಂದ್ಬಿಟ್ಟು ಏನ್ರಿ ಕಣ್ಣಿಗೆ ಕಾಣಿಸ್ತಾರ ಅಂತ ದೇವ್ರ ದೇವ್ರ ಕಣ್ಣಿಗೆ ಕಾಣಿಸ್ತಾರ ಇಲ್ಲ ಅಂದ್ರೆ ಹಂಗಾರೆ ಅವ್ರು ಬಂದು ನಮ್ನ ಕಣ್ಣು ಕಾಣೋ ರೀತಿಯಲ್ಲೇ ತಿದ್ಬೇಕು ಅಂತಂದ್ರೆ ನಮ್ ಮುಂದೆ ನಿಂತ್ಕೊಂಡ್ಬಿಟ್ಟು ಇಲ್ಲ ನಮ್ಗೆ ಹೇಳಲೇಬೇಕು ನಮ್ಗೆ ಪ್ರತ್ಯಕ್ಷವಾಗಿ ನಿಂತ್ಕೊಂಡು ಹೇಳ್ಬೇಕು ಅಂತಂದ್ರೆ ಆಗ್ತದ? ನಮ್ ದೇವ್ರು ಆತರ ಇಲ್ಲ ಅಲ್ವರ. ಆಮೇಲೆ ಇಲ್ಲ ದೇವ್ರೆ ನನ್ನ ಹತ್ರ ಬಂದ್ಬಿಟ್ಟು ನೀನ್ ಕನ್ಸಲ್ಲೇ ಮಾತಾಡು ನನ್ ಕಿವಿಯಲ್ಲೇ ಬಂದ್ ಮಾತಾಡು ನನ್ನ ಹತ್ರನೇ ಬಂದ್ ಮಾತಾಡು ಅಂತಾರೆ ದೇವ್ರು ಮಾತಾಡ್ತಾರ? ಇಲ್ಲ ಇಲ್ಲ. ಸರಿ ಹೋಗ್ಲಿ, ನಮ್ಗೇನ ಕತ್ತೆ ಮೀನು ಕಪ್ಪೆ ಏನ ಕಳ್ಸಿಕೊಡ್ತಾರ ಮಾತಾಡಕ್ಕೆ? ಅದೆಲ್ಲ ಯಾವ್ದು ಕಳ್ಸಿಕೊಡಲ್ಲ. ಮತ್ತೆ ಹಂಗಾದ್ರೆ ದೇವ್ರು ಯಾವ್ದ್ರಲ್ಲಿ ಮಾತಾಡ್ತಾರೆ ಅಂದ್ರೆ ಏನ್ ಹೇಳ್ತಾರೆ ನಮ್ಮ ಹಿರಿಯ ಸಹೋದರಗಳು ಮೂರು ವಿಧವಾದ ರೀತಿಯಲ್ಲಿ ದೇವ್ರನ್ನ ಮಾತಾಡ್ತಾರೆ. ಒಂದು ಮೊದಲನೇದಾಗಿ ಸತ್ಯವೇದ ಮುಖಾಂತರ ಏನ್ ಮಾಡ್ತಾರೆ ನಮ್ಗೆ ನಮ್ಗೆ ಮಾತಾಡ್ತಾರೆ ಅದರ. ಅದಕ್ಕೆ ನಾವ್ ಏನ್ ಮಾಡ್ಬೇಕು ಹಗಲಿರುಳು ದೇವ್ರ ವಾಕ್ಯ ಮಾಡ್ಬೇಕು ಓದ್ಬೇಕು. ನಮ್ಮಲ್ಲಿ ಏನೋ ಒಂದು ಕೊರತೆಗಳಿದೆಯೋ ನಮಗೇನಾಗ್ತಾರೆ ಖಂಡಿತವಾಗಿ ಗೊತ್ತಾಗ್ತದೆ. ಯಾಕಂದ್ರೆ ಇದು ಕನ್ನಡಿ ತರ, ಕನ್ನಡಿ ನಮ್ಗೆ ಏನ್ ನೋಡಿಸ್ತದೆ ನಾನು ಆಕ್ಚುಲ್ ಆಗಿ ಹೆಂಗಿದ್ದೀನಿ ಅಂತ ನೋಡಿಸ್ತಾರೆ. ಅದರ ಕೂದಲು ಸರಿಯಾಗಿದೆಯೋ ಇಲ್ಲೋ, ಕಟಿಂಗ್ ಮಾಡಿಸಿದಿರೋ ಇಲ್ಲೋ, ಅದರ ಶೇವಿಂಗ್ ಮಾಡಿದಿರೋ ಇಲ್ಲೋ, ಅಲ್ಲ ಅಸಹ್ಯವಾಗಿದ್ದಾರ ಲಕ್ಷ್ಮವಾಗಿದ್ದಾರ ಅಂತ ನಮ್ ಕನ್ನಡಿ ಏನ್ ಮಾಡ್ತಾರೆ ನಮ್ಗೆ ನಮ್ಗೆ ಸುಳ್ಳು ಹೇಳಲ್ಲ. ಅವಾಗ ನಮ್ಗೇನಾಗ್ತದೆ ಅವಾಗ ನಮ್ಗೆ ತಿದ್ಕೊಬೇಕು ಅಂತ ಏನಾಗ್ತದೆ ಪ್ರೋತ್ಸಾಹ ಆಗ್ತದೆ. ಅದರ ಕಾಣಿ ನೋಡ್ಬಿಟ್ಟು ಬೆಳಬೆಳಿಗ್ಗೆ ಎದ್ಬಿಟ್ಟು ಕಾಣಿ ನೋಡ್ಬಿಟ್ಟು ಆಹಾ ಎಷ್ಟ್ ಚೆನ್ನಾಗಿದ್ದೀನಿ ಅಂತ ಯಾರು ಹಂಗೆ ಹೋಗ್ಬಿಡ್ತಾರ? ಹೋಗ್ಲಿ ಯೋಚನೆ ಮಾಡ್ರಿ ಅಂತೀರಿ ನಾವ್ ಯಾರು ಹೋಗ್ತೀರಾ? ಇಲ್ಲ, ಕರೆಕ್ಷನ್ ಮಾಡಿಲ್ಲ. ದೇವ್ರ ವಾಕ್ಯ ನಮ್ಗೆ ದೇವ್ರು ಪಾಠಗಳನ್ನ ಕಳ್ಸೋದು ಮೊದಲನೇದಲ್ಲಿ ಅಂದ್ರೆ ದೇವ್ರ ವಾಕ್ಯದ ಮುಖಾಂತರ. ಎರಡನೇದು ಯಾರ ಮುಖಾಂತರ ಕಳ್ಸಿಕೊಡ್ತಾರೆ ಅಂತಂದ್ರೆ ಈ ತರ ಅನೇಕ ಒಂದು ಏನ್ರಿ ಉಪದೇಶಗಳ ಮುಖಾಂತರ ಸಹೋದರಗಳ ಮುಖಾಂತರ ನಮ್ಗೆ ಏನ್ ಮಾಡ್ತಾರೆ ಅನೇಕ ವಿಧವಂತ ರೀತಿಲಿ ದೇವ್ರು ನಮ್ಗೆ ಎಚ್ಚರಿಕೆನ ಕೊಡ್ತಾರೆ ಅಲ್ವರ. ಮೂರನೇದು ಯಾವ ತರ ಅಂತಂದ್ರೆ ಸನ್ನಿವೇಶಗಳು ಅನುಭವಗಳು ಅನೇಕ ವಿಧವಾದಂತ ಒಂದು ರೀತಿಯಲ್ಲಿ ದೇವ್ರು ಏನ್ ಮಾಡ್ತಾರೆ ನಮ್ಗೆ ಎಕ್ಸ್ಪೀರಿಯನ್ಸಸ್ ಕೊಡ್ತಾರೆ ಅಲ್ವರ. ಆ ಎಕ್ಸ್ಪೀರಿಯನ್ಸಸ್ ಗಳಿಂದ ನಾವ್ ಏನ್ ಕಲಿಬೇಕು ಪಾಠಗಳನ್ನೇ ಮಾಡ್ಬೇಕು ಕಲಿಬೇಕು ಅಲ್ವರ. ಅದಕ್ಕೆ ನೋಡಿ ಈ ಒಂದು ಸೀಕ್ವೆನ್ಸ್ ಅಲ್ಲೇ ನೋಡ್ಬೇಕ್ರೆ ಬೈಬಲ್ ನಲ್ಲಿ ಯಾರು ಪ್ರೈಡ್ ಇಂದ ಹಿಂದಕ್ಕೆ ಹೋಗಿರೋರು ಆಮೇಲೆ ಈ ಪ್ರೈಡ್ ಇಂದ ಈ ತರ ಪಾಠಗಳನ್ನ ಕಲ್ತಿರೋರು ಯಾರು ಇದಾರಾ ನಿಮ್ಗೆ ಗೊತ್ತಿರಂಗೆ? ವೆರಿ ಗುಡ್, ಸೌಲ್ ರಾಜ. ಅದರ ಪ್ರೈಡ್ ಇತ್ತು ಅಲ್ರ, ನಾನೇ ರಾಜ ನಾನು ಹೇಳ್ದಂಗೆ ಕೇಳಬೇಕು ಅದರ ನಾನೇ ನಿರ್ಧಾರ ತಗೊಂಡದು ಅಂತ ದೇವ್ರು ಹೇಳಿದ್ರೆ ದೇವ್ರಿಗೆ ಏನ್ ಮಾಡೋದಂತ ಇವ್ರು ಉಲ್ಟಾ ಹೇಳೋರಂತ ಅಲ್ವರ. ಅದಕ್ಕೆ ಸೌಲ್ ರಾಜ ಏನ್ ಕಳ್ಕೊಂಬಿಟ್ಟ ತನ್ನ ರಾಜ್ಯಾಧಿಕಾರನೇ ಕಳ್ಕೊಂಬಿಟ್ಟ ಅಲ್ವರ. ಅವನ ಜೀವನದಲ್ಲಿ ದೇವ್ರು ಪಾಠ ಕಲ್ಸಿದ್ರು, ಕೃಪೆನೆ ಕೊಟ್ರು, ಶಿಕ್ಷೆನ ಕೊಟ್ರು, ಆದ್ರೆ ಏನ್ ಮಾಡ್ಲಿಲ್ಲ ಅವ್ನು ತಿದ್ಕೊಂಡ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಯಾರಿದಾರಪ್ಪ ಬೈಬಲ್ ಅಲ್ಲಿ ಬೇರೆ ಯಾರಿದ್ದಾರೆ? ನಮ್ಮ ಬ್ರದರ್ ಇನ್ನೊಂದು ಎಕ್ಸಾಂಪಲ್ ಹೇಳಿದ್ರಲ್ಲ, ಇದ್ರ ರಿಚರ್ಡ್ ಬ್ರದರ್ ಇನ್ನೊಂದು ರಾಜ್ಯದ ಬಗ್ಗೆ ಒಂದು ಎಕ್ಸಾಂಪಲ್ ಹೇಳಿದ್ರು. ಒಂದು ಬಾಬಿಲೋನ್ ಹೇಳಿದ್ರು, ರಾಜ ನೆಬುಕದ್ನೆಜರ್ ಹೇಳಿದ್ರು. ಎರಡನೇದು ಇಸ್ರಾಯೇಲ್. ಇಸ್ರಾಯೇಲ್ ಅಲ್ವರ. ಸದ್ಗೆ ಇಸ್ರಾಯೇಲ್ ರಾಜ್ಯ ಹೆನ್ರಿ ರಾಜ್ಯ ಅದು ಅಲ್ಲಲ್ಲೇ ಹಾಲು ಜೇನು ಅರಿಯುವಂತ ರಾಜ್ಯ ಅಲ್ವರ. ಯಾವ ಅರ್ಥರ ಯೋರ್ದನ್ ನದಿ ಹಿಂಗ್ ಹೋಗಿರೋದು ಬೈಬಲ್ ರೆಕಾರ್ಡ್ ಇದೆಯಾ? ಹೌದು ಬ್ರದರ್. ಇಲ್ಲ ಇದೆಯಾ? ಇಲ್ಲ ಬ್ರದರ್.
ಅಲ್ವರ ಕಂಪ್ಲೀಟ್ ಆಗಿ ಡ್ರೈ ಆಗಿರೋದಿಲ್ಲ, ಒಂದ್ಸತಿ ಏನಾಗಿದೆ ಡ್ರೈ ಆಗಿದೆ, ಮಹಾಯಾಜಕರು ಅಂತ ಮಂಜುಷ ಪೆಟ್ಟಿ ಇಟ್ಟ ತಕ್ಷಣ ಒಂದ್ಸತಿ ಕ್ರಾಸ್ ಆಗೋದಕ್ಕೆ ಏನಾಗಿದೆ ಡ್ರೈ ಆಗಿದೆ, ಅದು ಬಿಟ್ರೆ ಡ್ರೈ ಆಗಿರೋದೇ ಇಲ್ಲ. ಯೋಚನೆ ಮಾಡ್ರಿ ಅಂತೀನಿ, ಬೈಬಲ್ ನಲ್ಲಿ ಏನ್ರಿ ಡ್ರೈ ಆಗ್ದಿರಂತ ಎವರ್ ಏನ್ ಫ್ರೆಶ್ ಹರಿತರಂತ ನದಿ ಜೋರ್ಡನ್ ನದಿ. ನಮ್ಮೂರಲ್ಲಿ ಏನ್ರಿ ನೀರಿಲ್ಲ ಅಂದ್ರೆ ಎಷ್ಟೆಲ್ಲ ಬಾಧೆ ಪಡ್ತೀರಿ, ಎಷ್ಟೆಲ್ಲ ಗಲಾಟೆ ಪಡ್ತೀರಿ ನೋಡಿರ್ತೀನಿ. ಯೋರ್ಡನ್ ನದಿ ನೋಡಿರ್ತೀನಿ ಅಂತಾರೆ, ಏನಂತಾರೆ ಕಂಟಿನ್ಯೂಸ್ ಎವರ್ ಫ್ಲೋಯಿಂಗ್ ರಿವರ್ ಅದ್ರ. ಆ ರಾಜ್ಯಗಳಲ್ಲಿ ಏನೇನೆಲ್ಲ ಆಶೀರ್ವಾದ ಮಾಡಿದ್ರು ನೋಡಿರ್ತೀನಿ, ಎಷ್ಟು ಪುಟ್ಟು ರಾಜ್ಯ ಇಡೀ ಲೋಕಕ್ಕೆ ಏನಾಗಿದೆ ಅಂತ ಆಶೀರ್ವಾದಗಳು, ದೇವ್ರು ಮಾಡಿರೋ ಕೃಪೆಗಳು. ಬೈಬಲ್ ಹೇಳ್ತಾರಲ್ಲ ದೇವರು ಕೃಪೆಗಳು, ದೇವರು ಒಡಂಬಡಿಕೆಗಳು, ದೇವರು ಆಶೀರ್ವಾದ ಅಲ್ವರ, ದೇವರು ಬಲಿಗಳು, ಯಜ್ಞಗಳು, ಪಿತೃಗಳು, ಕೊನೆಯದಾಗ ದೇವ್ರ ಮಗನ್ನೇ ಕೊಟ್ಟಿದ್ದಿಲ್ಲಿ ಅಂತಂದ್ರೆ ಇಸ್ರೇಲ್ ರಾಜ್ಯಕ್ಕೆ ಐಶ್ವರ್ಯವಂತನಿಗೆ ಕಂಪೇರ್ ಮಾಡ್ತಾರೆ. ಐಶ್ವರ್ಯವಾಗಿದ್ರಿ ಅಲ್ರ, ಆದ್ರೆ ಅವ್ರ ಕಣ್ಣೇನಾಯ್ತು ಕುರುಡಾಗೋಯ್ತು ಅಲ್ರ. ಅದಕ್ಕೆ ಹೇಳ್ತಾರೆ ಪ್ರೈಡ್ ಫಸ್ಟ್ ಮೇಕ್ಸ್ ಎ ಮ್ಯಾನ್ ಬ್ಲೈಂಡ್, ಕುರುಡುತನ ಮಾಡ್ಬಿಡ್ತಾರೆ. ಏನ್ ಹೇಳಿದ್ರು ಅವ್ರಿಗೆ ಏನಾಗಲ್ಲ, ಹೋಗಲ್ಲ. ಏನ್ ಹೇಳಿದ್ರು ಮನ್ಸಿಗೆ ಏನಾಗಲ್ಲ, ಹೋಗಲ್ಲ. ಯಾಕೆ ಗೊತ್ತಾ, ಪ್ರೈಡ್ ಅದರ. ಪ್ರೈಡ್ ಏನ್ ಮಾಡ್ತಾ ಅಂದ್ರೆ ದೇವ್ರ ವಾಕ್ಯನ ತಡಿತಾರೆ, ದೇವ್ರ ವಾಕ್ಯನ ಕೇಳಕ್ ಮಾಡೋದಿಲ್ಲ, ನಮ್ಗೆ ನಮ್ಗೆ ಮನ್ಸನ್ನ ಕೊಡೋದಿಲ್ಲ, ಅಹಂಕಾರ ಅಂತಂದ್ಬಿಟ್ಟು ಅಲ್ವರ. ಅದಕ್ಕೆ ದೇವ್ರು ಹೇಳೋದು, ದೇವ್ರು ಯಾರನ್ನ ದೂರ ಇಡ್ತಾರಂತೆ, ಯಾರನ್ನ ಹತ್ತಿರ ಸೇರಿಸ್ಕೊಂತಾರಂತೆ ದೇವ್ರು. ಬೈಬಲ್ ಹೇಳ್ತಾರಲ್ಲ ಎಸ್, ಅಹಂಕಾರಿಗಳನ್ನ ದೇವ್ರ ದೂರ ಇಡ್ತಾರೆ. ಯಾಕೆ ಅಂತಂದ್ರೆ ಎಸ್, ಅಹಂಕಾರಿಗಳು ದೇವ್ರ ವಾಕ್ಯಕ್ಕೆ ಏನ್ ಮಾಡಲ್ಲ ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಅದಕ್ಕೆ ಇಸ್ರೇಲ್ ರಾಜ ಏನ್ ಮಾಡ್ಬಿಟ್ರು, ಮಂಡತನ ಮಂಡತನ ಮಾಡ್ತೀನಿ. ದೇವ್ರ ಏನ್ ಮಾಡಿದ್ರು, ಕೊಟ್ರು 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 ಕೃಪೆ ಕೊಟ್ರು, ಕೊನೆಗೆ ಏನ್ ಮಾಡುದು ಅಂದ್ರೆ ಅನ್ಮೇಲೆ ಕೃಪೆ ಕೊಟ್ಟು ಏನು ಪ್ರಯೋಜನ ಅಂತ ಬಿಟ್ಬಿಟ್ರು ಅಂತೀನಿ. ದೇವ್ರು ಯಾವಾಗ ಕೈ ಬಿಟ್ರು ಇಸ್ರೇಲ್ ರಾಜ್ಯ ಅನುಭವಿಸಿರುವಂತ ಅನುಭವಗಳು ನಾವೆಲ್ಲ ನೋಡ್ಬಿಟ್ಟಿದಿರಿ ಅಲ್ವರ, ಯಾವ ತರ ಚಿತ್ರ ಹಿಂಸೆ ಅನುಭವಿಸಿರು ಅಂತ. ಆದ್ರೆ ನಮ್ಮ ದೇವರು ಏನ್ರಿ ಯಾವತ್ತಿದ್ರು ಕೃಪೆನೆ ಕೊಡ್ತಾರೆ, ಕೃಪಾವಂತನಾಗಿರೋ ದೇವ್ರೆ. ಇದರಲ್ಲಿ ಶಿಕ್ಷೆ ಕೊಟ್ಟು ಏನ್ ಮಾಡ್ತಾರೆ, ಶಿಕ್ಷೆ ಕೊಡಂತ ಉದ್ದೇಶ ಏನಂದ್ರೆ ವಾಪಸ್ ದೇವ್ರ ಅಂತ. ಹಂಗ್ರೆ ಇಸ್ರೇಲ್ ರಾಜ್ಯ ತಿರ್ಗಾ ವಾಪಸ್ ದೇವ್ ಕೃಪೆಗೆ ಬರ್ತಾರೆ ಅಂದ್ರೆ ಬರ್ತಾರೆ ಅಲ್ರ. ಆಮೇಲೆ ಇನ್ನೊಂದು ಬೇರೆ ಎಕ್ಸಾಂಪಲ್ ಇನ್ಯಾವ್ದು ಬೈಬಲ್ ಇನ್ಯಾರಿದ್ದಾರೆ, ಸೂಪರ್ ಸ್ಟಾರ್ ಫೇರೋ. ಏನ್ ಪ್ರೀಡ್ರಿ ಈಜಿಪ್ಟ್ ಅಂತ ಹೇಳ್ಬೇಕಾದ್ರೆ ಆ ಕಾಲದಲ್ಲಿ ಸೂಪರ್ ಪವರ್, ಯಾವ್ದಾರ ರಾಜ್ಯ ಈಜಿಪ್ಟ್ ಮೇಲೆ ಇದ್ದುಕೋಬೇಕಾದ್ರೆ ಸಾವಿರ ಸತಿ ಯೋಚನೆ ಮಾಡಕತ್ತ. ಅಷ್ಟೊಂದು ಪವರ್ಫುಲ್ ಆಗಿರಂತ ನೇಷನ್ ಯಾವ ನೇಷನ್ ಅಂದ್ರೆ ಫೇರೋ. ಹೌದ್ರ, ಯೋಚನೆ ಮಾಡಿ, ಈ ಹಿಮ್ಸೆಲ್ಫ್ ವಾಸ್ ಎ ಗಾಡ್. ಬೈಬಲ್ ಏನ್ ಹೇಳ್ತಾರೆ ಅವ್ರಿಗೆ, ಈ ಅವ್ರಿಗಿರಂತ ಸಂಪತ್ತು, ಈ ಚಿನ್ನ ಬೆಳ್ಳಿ ಗೋಲ್ಡ್ ಇವೆಲ್ಲ ಇದೆಲ್ಲ ಇದನ್ನೆಲ್ಲ ಸಂಪತ್ತನ್ನ ಸೇರಿಸೋದಕ್ಕೆ ಎರಡು ಪಟ್ಟಣಗಳನ್ನ ಮಾಡಿದ್ರಂತಲ್ಲಿ ಅಲ್ಲಿ ನೇಮಿಸಿದ್ರು ಅಂತ ಹೇಳ್ತಾರ. ಏನಂತಾರೆ, ಪಿತೋಮ್ ರಾಮ್ಸೀಸ್ ಅಂತಂದ್ಬಿಟ್ಟು ಟ್ರೆಜರ್ ಸಿಟೀಸ್ ಅಂತ ಮಾಡಿ ಎರಡು ಕಟ್ಟಿರುತ್ತೆ. ಯೋಚನೆ ಮಾಡಿರ್ತೀನಿ, ಏನ್ ಪ್ರೈಡ್ ಅಲ್ವರ. ಅಷ್ಟೊಂದೆಲ್ಲ ವೈಭವ ಇರ್ಬೇಕಾರೆ ಅವ್ನ ಮನುಷ್ಯರ ಮುಂದೆ ಯಾರೋ ಒಬ್ರು ನಿಂತ್ಕೊಂಡು ಬಂದ್ಬಿಟ್ಟು ಇವನ್ನ ಬಿಡು ಅಂದ್ ಬಿಡ್ತಾರ, ಏನ್ ಗರ್ವ ಆಯ್ತು ನೋಡ್ರಿ ಅಂತೀನಿ. ಆ ಗರ್ವನ ಏನ್ ಮಾಡುದು, ದೇವ್ರು ಹಂಗೆ ಇಳಿಸ್ಬಿಟ್ರಿ. ಅವ್ನ ಗರ್ವದಿಂದಾನೆ ಏನ್ ಮಾಡ ಅಂದ್ರೆ, ದೇವ್ರು ಕೃಪೆ ಮೇಲೆ ಕೃಪೆ ಕೊಟ್ರು, ಕೃಪೆ ಮೇಲೆ ಕೃಪೆ ಕೊಟ್ರು, ಅದನ್ನ ರಿಯಲೈಸ್ ಮಾಡ್ಕೊಳಕ್ ಆಗಿಲ್ಲ ಅವ್ನ ಕೇಳಿ. ದೇವ್ರು ನಂಗೆ ಕೃಪೆ ಕೊಡ್ತಾನೆ ಇದಾರೆ ಅಂತಂದ್ಬಿಟ್ಟು ಅದೇ ಒಂದು ಅಂಶ ಕೂಡ ಏನ್ ಮಾಡಕ್ ಹೋಗಿಲ್ಲ, ಸ್ವಲ್ಪ ಕೂಡ ಯೋಚನೆ ಮಾಡಲ್ಲ. ಎಷ್ಟು ಸತಿ ಶಂಸಿದಾರೆ ಯೋಚನೆ ಮಾಡಿರ್ತೀನಿ ಅಂದ್ರ, ಒಂದು ಸತಿ ಅಲ್ಲ ಎರಡು ಸತಿ ಅಲ್ಲ, ಎಲ್ಲಾರು ಬಂದು ಬೇಡ್ಕೊಂತಾರೆ, ಬಿಟ್ಬಿಡೋ ಫೇರೋ, ಇದು ದೇವ್ರು ಮಾಡ್ತಾರದು ಬಿಟ್ಬಿಡು, ಯಾಕೆ ಅವ್ರು ಹಿಂಸೆ ಕೊಡ್ತಾರೆ, ಬಿಟ್ಬಿಡೋ ದೇವ್ರ ಆನಂದ ಮಾಡಕ್ ಹೋಗ್ತಾರೆ ಅಂದ್ಬಿಟ್ಟು ಅವ್ರ ಮನ್ಸನ್ನ ಎಷ್ಟು ಕಠಿಣ ಮಾಡ್ಕೊಂಬಿಟ್ಟಂದ್ರೆ ಅಲ್ವರ. ಯಾಕೆಂದ್ರೆ ಅಹಂಕಾರ, ಅದಕ್ಕೆ ಪ್ರೈಡ್ ಮೇಕ್ಸ್ ಸಂಬಡಿ ಬ್ಲೈಂಡ್, ಆಮೇಲೆ ಇಟ್ ಮೇಕ್ಸ್ ಅಸ್ ಹಾರ್ಡ್ ಅಂದ್ರ, ನಮ್ನ ಕಠಿಣ ಪಡಿಸ್ಬಿಡ್ತಾರೆ ಹೃದಯನ ಅಲ್ವರ, ಒಂಥರ ಜಿಡ್ಡಾಗೆ ಹಿಂಗೆ ಮಾಡ್ಬಿಡ್ತಾರೆ ಅಲ್ವರ. ಅದು ದೇವ್ರಿಗೆ ಏನಾಗೋದಿಲ್ಲ, ಅದು ದೇವ್ರ ವಾಕ್ಯ ಒಳಗಡೆ ಹೋಗಿ ಕ್ರಿಯೆ ಮಾಡಕ್ಕೆ ತಡೆ ಆಗ್ಬಿಡ್ತಾರೆ. ಅದಕ್ಕೆ ಹೇಳ್ತಾರಲ್ಲ, ಕೆಲವೊಂದು ವಾಕ್ಯಗಳು ಬಂಡೆ ಮೇಲೆ ಬಿತ್ತು ಅಂತ, ನಮ್ಮ ಹೃದಯ ಬಂಡೆ ತರ ಮಾಡ್ಕೊಂಬಿಡ್ತೀರಿ, ನಾವೊಂದು ಫೈಂಡ್ ಫಿಕ್ಸ್ ಮಾಡ್ಕೊಂಬಿಡ್ತೀವಿ, ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತಂತಲ್ರ, ಅದನ್ನ ನಾವು ಚೇಂಜ್ ಮಾಡ್ಕೊಂತಿದ್ರೆ ಆಟಿಟ್ಯೂಡು, ದೇವ್ರ ವಾಕ್ಯ ನಮ್ಮಲ್ಲಿ ಹೋಗಿ ಕೆಲಸ ಮಾಡೋದಿಲ್ಲ. ಅದಕ್ಕೆ ಇವತ್ತು ಲೋಕದಲ್ಲಿ ಅದು ನಾವು ಯಾವತ್ತೋ ಒಂದಿನ ಬರೋದಲ್ಲಿ ಬರುವಂತ ದಿನಗಳ ನೋಡೋಣ. ಯಾಕೆ ಲೋಕದಲ್ಲಿ ಇಷ್ಟೆಲ್ಲ ವಿಪತ್ತುಗಳು ದೇವರು ದೇವರಾಜ್ಯ ಸ್ಥಾಪನೆ ಆಗಿಂತ ಮುಂಚೆ ಅನುಮತಿ ಮಾಡ್ತಾರೆ ಅಂದ್ರೆ, ಲೋಕ ಜನಗಳು ಸತ್ಯ ಕೇಳಕ್ಕೆ ಮನ್ಸು ಕಠಿಣವಾಗಿದೆ, ಆ ಮನ್ಸನ್ನ ಒಡೆಯೋದಿಕ್ಕೆ ಜಜ್ಜದಿಕ್ಕೆ ದೇವ್ರ ಏನ್ ಮಾಡ್ತಾ ಇದಾರೆ ಲೋಕದಲ್ಲಿ ಅಂತಾರೆ, ಇವತ್ತು ಗ್ರೇಟ್ ಟೈಮ್ ಆಫ್ ಟ್ರಬಲ್ ಕಳ್ಸೋದು. ಆ ಕಲ್ಲು ತರ ಇರುವಂತ ಹೃದಯಗಳನ್ನ ಒಡೆದಿ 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 ಮೃದುವಾಗಿ ಮಾಡ್ತಾರೆ ನೋಡ್ರಿ ಅಂತೀನಿ. ಅವಾಗ ದೇವರಾಜ್ಯದಲ್ಲಿ ಮೊದಲು ದೇವ್ರ ವಾಕ್ಯ ಕೊಡ್ಬೇಕಾದ್ರೆ ಇವರೆಲ್ಲ ಏನ್ ಮಾಡ್ತಾರೆ, ಸ್ವೀಕಾರ ಮಾಡಕ್ಕೆ ಸಿದ್ಧವಾಗ್ತಾರೆ. ಇದಕ್ಕೋಸ್ಕರ ದೇವ್ರ ಏನ್ ಮಾಡ್ತಾರೆ, ಪ್ರಿಪರೇಷನ್ ಮಾಡ್ತಾರೆ. ಬೇರೆ ನೋಡಿದ್ರೆ ಆಮೇಲೆ ಲೂಸಿಫರ್,
ಲೂಸಿಫರ್ ಎಸ್ ಹಾ ಲೂಸಿಫರ್ ಸೇತಾನ್ ಯೋಚನೆ ಮಾಡಿ ಅವನ್ ಎಲ್ಲಿದ್ನಪ್ಪ ಅಂದ್ರೆ ದೇವ್ ಜೊತೆ ಯಾವತ್ತ ಯೋಚನೆ ಮಾಡಿ ಅಂತೀನಿ ನಾವು ಒಂದ್ ಸ್ವಲ್ಪ ಇಮ್ಯಾಜಿನ್ ನೋಡಿರ್ತೀನಿ ನಾವು ಯೇಸು ಕೃಷ್ಣ ಜೊತೆಗಿದ್ರೆ ನಮ್ಮ ನನಾವಳಿಕೆ ಹೆಂಗಿರ್ತಾಯ್ತು ಹನ್ನೆರಡು ಜನ ಅಪೋಸ್ತಲ್ಸ್ ಇದ್ರು ಆ ಅಪೋಸ್ತಲ್ಸ್ ಜೊತೆಗೆ ಅಥವಾ ಅಲ್ಲಿರೋಂತ ಒಂದು ಶಿಷ್ಯನ್ಗಳ ಜೊತೆಗೆ ನಾವು ಒಬ್ಬರಾಗಿದ್ರೆ ನಾವು ಯೇಸು ದೃಷ್ಟಿ ನೇರವಾಗಿ ನೋಡಿದ್ರೆ ನಮ್ಮ ಒಂದು ಬಿಹೇವಿಯರ್ ನಮ್ಮ ನಡವಳಿಕೆಗಳು ಇವತ್ತಿರೋ ತರ ಇರ್ತಾ ಇತ್ತಾ ಅಂತ ಒಂದು ಪ್ರಶ್ನೆ ನಮ್ಮ ಮನ್ಸಿಗೆ ಹಾಕೊಂಡ್ರೆ ಖಂಡಿತವಾಗೂ ಇಲ್ಲ. ನಮ್ಮ ಲೈಫಲ್ಲಿ ನಾವೇನ್ ಮಾಡ್ತಾ ಇದ್ರಿ ಚೇಂಜಸ್ ಡೆಫಿನೆಟ್ ಆಗಿ ಮಾಡ್ಕೊತಾ ಇದ್ರಿ. ಹಂಗಿರ್ಬೇಕಾದ್ರೆ ಯೇಸು ಕ್ರಿಸ್ತನ್ ಬಿಡ್ರಿ, ಪರಲೋಕದಲ್ಲಿ ದೇವರ ಸನ್ನಿಧಾನದಲ್ಲೇ ಒಬ್ಬ ದೂತ ಏನ್ರಿ, ಉದಯ ಸೂಚಕ ನಕ್ಷತ್ರ ಅಂತ ಇರೋಂತ ಒಬ್ಬ ದೂತ, ದೇವರ ಎಲ್ಲಾ ಸೃಷ್ಟಿ ಕಾರ್ಯಗಳಲ್ಲಿ ಇವನ್ನ ಮುಂದೆ ಇಟ್ಕೊಂಡು ದೇವ್ರೇ ಮಾಡಿದ್ರೆ ಸೃಷ್ಟಿ ಮಾಡಿದ್ದಾರೆ. ಭೂಮಿಗೆನೆ ಅಸ್ಥಿವರ ಹಾಕಿ ಭೂಮಿಗೆನೆ ಎಲ್ಲಾ ಕೆಲಸ ಮಾಡ್ಬೇಕಾರೆ, ಮನುಷ್ಯನ್ಗೆ ಒಂದು ಸೂಪರ್ ಆಗಿರಂತ ಮನೆಯನ್ನ ಮಾಡ್ಬೇಕಾರೆ ಇವನ ಜೊತೆಗೆ ಸೇರಿಸ್ಕೊಂಡಿದ್ದಾರೆ. ಅದರ ಮುಖ್ಯವಾಗಿರಂತ ಕಾರ್ಯದರ್ಶಿ ಅದರ ಏನ್ ಹೇಳ್ತಾರೆ ಆರ್ಕಿಟೆಕ್ಟ್ ತರ ಇವ್ರನ್ನೇ ಮಾಡಿದ್ದಾರೆ, ಕ್ರಿಸ್ತನ್ಗೆ ಸಮಾನವಾಗಿ ಜೊತೆಗೆ ಇಟ್ಕೊಂಡು ಮಾಡಿ ಯೂಸ್ ಮಾಡವ್ರೆ. ಹಂಗೆಲ್ಲ ಇದ್ದಿ ಇವ್ರಿಗೆ ವಿರುದ್ಧವಾಗೋದಿಕ್ಕೆ ಸಾಧ್ಯನಾ? ಆಯ್ತು ನೋಡಿರ್ತೀನಿ ಸರ. ಯಾಕೆ ಅಂದ್ರೆ ಪ್ರೈಡ್, ನಾನು ನಂದು ಅಲ್ವರ ನಾನೇನ್ ಕಮ್ಮಿ ಅಂತ ಅಂದ್ಬಿಟ್ಟು ಬಂತು ನೋಡ್ರಿ ಅಂತೀನಿ. ಎಷ್ಟು ಒಂದು ಕಷ್ಟ ಆಗೋಯ್ತು ಅಂದ್ರೆ ಒಬ್ಬ ದೂತನಿಂದ ಬಂದಿರಂತ ಅಹಂಕಾರ ದೇವರು ಯೋಜನೆಯಲ್ಲಿ ಎಲ್ಲಾ ಸೃಷ್ಟಿಗಳಿಗೂ 6,000 ವರ್ಷ ವೇದನೆ ರೀ. ಯೋಚನೆ ಮಾಡಿರಿ, ಯಾರಿಗೆ ಕಷ್ಟ ಇಲ್ಲ ಅಂತೀರಿ? ಯೋಚನೆ ಮಾಡಿದ್ರಿ ಲೋಕದಲ್ಲಿ ದೇವದೂತರಿಗೆ ಏನಾಗ್ಬಿಡ್ತೀವ? ಒಂಥರ ಕಷ್ಟ ಆಗ್ಬಿಟ್ಟಿದೆ ಸಿಚುವೇಶನ್, ಏನು ಲೋಕದಲ್ಲಿ ನಡೀತಾ ಇದೆ, ಏನ್ ಹಿಂಗ್ ಮಾಡ್ತಾ ಇದಾರೆ ಅಲ್ವರ ಲೋಕದಲ್ಲಿ ಎಂತ ಮನುಷ್ಯರು ಯಾವ ತರ ಕಷ್ಟಪಟ್ಟು ಏನ್ ಮಾಡ್ತಾರೆ ಹೇಳ್ತಾರೆ. ಇವೆಲ್ಲ ನೋಡ್ಬೇಕಾರೆ ಕಷ್ಟವಾದ ಸನ್ನಿವೇಶನೇ ಅಲ್ವರ. ಯಾಕೆ? ಒಬ್ಬರ ಒಂದು ಅಹಂಕಾರ ಅಲ್ವರ. ಆಮೇಲೆ ನೆಕ್ಸ್ಟ್ ಇನ್ಯಾರಿದ್ದಾರೆ ಎಕ್ಸಾಂಪಲ್? ಬ್ರದರ್ ಅವನೇನ್ರಿ ಕುಡಿಯೋದ್ ಕುಡಿತಾ ಇದ್ದ ಅತ್ಯಂತ ಸುಮ್ಮನೆ ತೆಪ್ಪ ಕುಡ್ಕೊಂಡು ಮಲ್ಕೊಂಡಾನೆ ಅತ್ಲಾಗ ಹೋಗಿ ಕುಡಿಯ ಅಮಲ್ಯ ಇರ್ಬಿಟ್ಟು ದೇವರ ಆಲಯದಲ್ಲಿ ಪಾತ್ರೆಗಳು ತರಿಸಿ ಅಂತ ಹೇಳೋದಂತ ಯೋಚನೆ ಮಾಡಿ. ದೇವರ ಆಲಯದಲ್ಲಿ ಅಂತ ಪರಿಶುದ್ಧವಾಗಿರಂತ ಪಾತ್ರೆಯಲ್ಲಿ ಇವ್ರಿಗಿರಂತ ಎಲ್ಲ ದ್ರಾಕ್ಷ ರಸ ಹಾಕೊಂಡು ಕುಡ್ದ ಅಂದ್ರೆ ಏನ್ರಿ ದೇವರು ಕೋಪ ಬರ್ದೇ ಇರ್ತದ? ಬರೀ ಕೈನ್ ಕಳ್ಸ್ಬಿಟ್ರು ಫಾಸ್ಟ್ ಆಗಿ, ಮನುಷ್ಯ ಹೋಗೋದೇ ಬೇಕಾಗಿಲ್ಲ, ಫಸ್ಟ್ ಕೈನ್ ಕಳ್ಸಪ್ಪ ಅಂತೀನಿ, ಮಿಕ್ಕಿ ಬಾಡಿ ಎಲ್ಲ ಕಳಿಸ್ತೀನಿ ಅಂದ್ರು. ಕಡೆ ಗೊಡೆ ಬರೀರಿ ಅಂತಂದ್ರು, ಮನೆ ಮನೆ ತೆಕ್ಕೆಲ್ ಉಪಾರಿಸಿನಿ, ಏನಾಯ್ತಂತೆ ಸೊಂಟದ ಬೆಲ್ಟೆ ಲೂಸ್ ಆಗೋಯ್ತಂತೆ, ಗಡ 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 ನಡ್ಕೆ ಶುರು ಆಗ್ಬಿಟ್ಟಂತೆ. ಅವ್ನು ಎಷ್ಟು ಯುದ್ಧ ನೋಡಿರ್ಬೇಕು, ಎಷ್ಟು ಜನ ಫೈಟ್ ಮಾಡಿರ್ಬೇಕು ಅವನು, ಏನ್ ಬ್ರೇವ್ ಆಗಿದ್ದಿರ್ಬೇಕು ಅವನು. ಆ ಕೈ ಬಂದು ಬರ್ದಿದ ತಕ್ಷಣ ಏನಾಗೋಯ್ತಂತೆ ಅವನಿಗೆಲ್ಲ ಎಲ್ಲ ನಾಶಾಲೆ ಇಳಿದೋಗ್ಬಿಡ್ತು ಅಲ್ವರ. ಯಾಕೆ? ಪ್ರೈಡ್ ಅಲ್ವರ. ಪ್ರೈಡ್ ಟೇಕ್ಸ್ ಫುಲಿಶ್ ಡಿಸಿಷನ್ಸ್ ಅಲ್ವರ, ಹುಚ್ಚುಚ್ಚು ನಿರ್ಧಾರಗಳು ಅಲ್ವರ. ಬೇಕಾಗಿತ್ತ ಇದಕ್ಕೆ ಸುಮ್ಮನೆ ನೀನೇನು ಕೊಡ್ತೀಯ ಕೊಡ್ಬಿಟ್ಟು ಮಲ್ಕೊಳಪ್ಪ, ಯಾಕೆ ಕೇಳೋದು ನಿನ್ನ? ಈ ಸುಮ್ಮನೆ ದೇವ್ರನ್ನ ಕೆಣಕಿ ಏನ್ ಮಾಡ್ಬಿಟ್ರು, ಪ್ರವೋಕ್ ಮಾಡ್ದಂಗೆ ಆಯ್ತು ದೇವ್ರಿಗೆ ಅಲ್ವರ. ಏನಾಯ್ತು ಅಂದ್ರೆ ಆ ಪ್ರೈಡಿಂದ ಅವತ್ತ ರಾತ್ರೇನೆ ದೇವ್ರೇ ಮಾಡೋ ಅವನಿಗೆ ಶಿಕ್ಷೆ ಕೊಟ್ಬಿಟ್ರು. ಅವತ್ತ ರಾತ್ರಿ ಅವತ್ತೇ ಲೈಫ್ ಅಷ್ಟೇ ಎಂಡ್ ಅನ್ನು ಅಲ್ವರ. ಆಮೇಲೆ ನೆಕ್ಸ್ಟ್ ಇನ್ಯಾರು ನೋಡ್ತೀರಿ? ಇನ್ಯಾರು ಇದಾರೆ ಎಕ್ಸಾಂಪಲ್? ಒಬ್ಬ ಒಳ್ಳೆ ರಾಜ ಇದ್ದಾರಿ ಅಲ್ವರ. ಆ ರಾಜ ಒಂದ್ ನಿರ್ಧಾರ ತಗೊಂತಾನೆ, ಅದೇನಕ್ಕೆ ಅಂದ್ರೆ ಪ್ರೈಡ್ ಇಂದ. ಯಾರ ರಾಜ? ಅವನ್ ಕೆಟ್ಟ ರಾಜ ಬಿಡಿ, ಹೊಟ್ಟೋಗ್ಬಿಟ್ಟ. ಅವನು ಒಳ್ಳೆ ರಾಜ ದಾವಿದ್ ಏನ್ ಮಾಡ್ತಾನೆ? ಏನ್ ಮಾಡ್ತಾನೆ? ಕಾನೇಶುಮಾರಿ ಕರೆಕ್ಟ್. ಸೆನ್ಸಸ್ ಮಾಡ್ತಾನೆ ನೋಡ್ರಿ ಅಂತೀನಿ. ದಾವಿದು ಎಲ್ಲ ಮುಗಿತದೆ, ಯುದ್ಧ ಎಲ್ಲ ಮುಗಿಸ್ತಾನೆ, ಇನ್ನೇನ್ ರಾಜ್ಯದಲ್ಲಿ ಹೋಗಿ ಸೆಟ್ಲ್ ಆಗ್ತಾನೆ ನೋಡ್ರಿ ಅಂತೀನಿ. ಅವಾಗ ಏನ್ ಮಾಡ್ತಾನೆ? ಸರಿ, ಇವಾಗ ನಾನು ಎಷ್ಟು ಸಂಪಾದನೆ ಮಾಡಿದ್ದೀನಿ, ಎಷ್ಟು ಜನ ಸೈನಿಕರಿದ್ದಾರೆ, ಎಲ್ಲಾನು ಏನ್ ಮಾಡಿದೀನಿ, ಇದೆಲ್ಲ ಗ್ಯಾದರ್ ಮಾಡಿದ್ದೀನಿ, ಎಷ್ಟು ಜನ ಅವರಲ್ಲಿ ಎಣಿಸಿ ಅಂತ ಏನ್ ಮಾಡ್ತಾನೆ ಅಲ್ಲಿ ಅಲ್ಲಿ ಹೇಳ್ತಾನೆ ಅಲ್ವರ. ಅದು ಯಾರಿಗೆ ಇಷ್ಟ ಆಗಿಲ್ಲ? ದೇವ್ರಿಗೆ ಇಷ್ಟ ಆಗಿಲ್ಲ. ಯಾಕೆಂದ್ರೆ ನಂಬರ್ಸ್ ಕ್ವಾಂಟಿಟಿ ಕೊಡೋದು ಯಾರ್ದು? ದೇವ್ರದ್ದು ಅಲ್ವರ. ದೇವ್ರು ಎಷ್ಟು ಕೊಡ್ತಾರ ಅದನ್ನ ಏನ್ ಮಾಡ್ಬೇಕು, ಸ್ವೀಕಾರ ಮಾಡ್ಬೇಕು ಅಲ್ವರ. ಅದನ್ನ ಎಣಿಸೋದಿಕ್ ಹೋಗ್ಬಾರ್ದು, ಇದು ನನ್ನ ಸಾಮರ್ಥ್ಯನ ಇದ್ ಮಾಡಿದೀನಿ ಅಂತ ಅಂದ್ಬಿಟ್ಟು ನೋಡಿರ್ತೀನಿ. ದಾವಿದ್ ಕೊಟ್ರು ನೋಡಿ ಶಿಕ್ಷೆ. ದಾವಿದು ಒಳ್ಳೆ ವ್ಯಕ್ತಿ ಆಗಿರೋಂತ ಅವ್ನಿಗೆ ಚಾಯ್ಸ್ ಕೊಟ್ರು, ಬೇರೆಯವ್ರಿಗೆ ಯಾರಿಗೂ ಚಾಯ್ಸ್ ಕೊಡ್ಲಿಲ್ಲ. ಯೋಚನೆ ಮಾಡಿ, ಯಾರಿಗಾರ ಶಿಕ್ಷೆ ಕೊಡ್ಬೇಕಾದ್ರೆ ದೇವ್ರ ಈ ತರ ಚಾಯ್ಸ ಕೊಟ್ಟಾರೆ? ಹಿಜ್ಕೀಯ ರಾಜನ್ ಕೊಡ್ತಾರೆ, ಹಿಜ್ಕೀಯ ರಾಜ ಬಂದ್ಬಿಟ್ಟು ಪ್ರೈಡ್, ಅವಂಗೂ ಪ್ರೈಡ್ ಬರ್ತಾರೆ. ಎಲ್ಲಾ ವೈಭವಗಳನ್ನ ಬಾಬಿಲೋನ್ ರಾಜ್ಯಗಳಿಗೆ ನೋಡಿಸ್ತಾನೆ ನೋಡಿರ್ತೀನಿ. ದೇವ್ರು ಅವನ್ಗೆ ಕೊಡ್ತಾರ ನೋಡಿ ಶಿಕ್ಷೆ ಅಂತೀನಿ ಅದರ. ಬೆಡ್ ರಿಟರ್ನ್ ಆಗ್ಬಿಡ್ತಾನ ಅವನು ಟೋಟಲ್ ಆಗಿ ಅದರ. ಆತರ ಚಾಯ್ಸ್ ಯಾರಿಗೂ ಕೊಡ್ಲಿಲ್ಲ,
ದಾವಿದ್ ಒಬ್ಬನ್ಗೆ ಚಾಯ್ಸ್ ಏನ್ ಮಾಡಿದ್ ಕೊಟ್ಟಿದ್ದು ನೋಡ್ರಿ, ಮೂರ್ ಆಯ್ಕೆ ಕೊಡ್ತೀನಿ ಒಳ್ಳೆಯವನಾಗಿರಂದ, ನಿಂಗೇನ್ ಬೇಕು ಚೂಸ್ ಮಾಡು ಅಂತ ಹೇಳ್ತಾನೆ. ಅದೇ ಟೆಸ್ಟ್ ದಾವಿದ್ಗೆ, ಅದರ ಆ ಟೆಸ್ಟ್ ಅಲ್ಲಿ ಏನ್ ಆಯ್ಕೆ ಮಾಡ್ಕೊಂಡ, ಅಯ್ಯೋ ಅಪ್ಪ ನಮ್ಮ ಶತ್ರು ಕಳ್ ಬೀಳೋದಕ್ಕಿಂತ ಯಹೋವನ್ ಕೈಲಿ ಬೀಳೋದೇನ್ರಿ ಬೆಟರ್. ಅದರ ದೇವರು ಫಾರೋ ಏನ್ ಮಾಡ್ದ ಕೇಳ್ಕೊಂಡಿದ್ಕಿನ್ನ ದೇವ್ರ ಏನ್ ಮಾಡ್ಬಿಟ್ರ ಅವನ್ನ ಉಪದ್ರವನ ಎತ್ಬಿಟ್ರು. ಯೋಚನೆ ಮಾಡ್ರಿ, ದೇವ್ರಿಗೆ ಗೊತ್ತಿರ್ಲಿಲ್ವಾ ಅವನು ತಿರ್ಗಾ ಅವನು ಮನ್ಸು ಕಠಿಣ ಮಾಡ್ತಾನೆ ಅಂತ? ದೇವ್ರು ಚೆನ್ನಾಗಿ ಗೊತ್ತಿತ್ತು, ಆದ್ರೂ ಕೂಡ ಅವನ್ ಕರೆದು ಕೇಳ್ಕೊಂತಾನೆ, ದೇವತ ನನ್ಗೋಸ್ಕರ ಬೇಡಿಕೋ ಅಂತ. ಅವನು ಪ್ರಾರ್ಥನ ಮೋಸ ಮಾಡಿದ್ಕೆ ದೇವ್ರ ಅವ್ನ ಪ್ರಾರ್ಥನೆ ಏನ್ ಮಾಡವ್ರೆ ಕೇಳರೆ, ದುಸ್ತು ಪ್ರಾರ್ಥನೆ ಕೇಳದಿರ್ಬೇಕಾದ್ರೆ. ಯೋಚನೆ ಮಾಡಿ, ದಾವಿದ್ದು ದೇವ್ರ ಕಡೆ ತಿರುಗಿ ದೇವ್ರ ಹತ್ರಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಪ್ರೇಯರ್ ಮಾಡಿದ್ರೆ ದೇವ್ರು ಕೇಳಲ್ವಾ? ಕೇಳೇ ಕೇಳಿದ್ರು. ಅದಕ್ಕೆ ಏನ್ರಿ ಮಿಸ್ಟೇಕ್ಸ್ ಆಗ್ಬಿಡ್ತದೆ ಯಾವಾಗ ಅಂದ್ರೆ ಅಹಂಕಾರದಿಂದ. ಆದ್ರೆ ಮಿಸ್ಟೇಕ್ಸ್ ಇಂದ ತಿತ್ಕೊಳೋದು ಏನಾಗಿರ್ಬೇಕು, ನಮ್ಮ ಹತ್ರ ಇರ್ಬೇಕು. ಅದರ ಆಮೇಲೆ ಹೊಸ ಡಂಬಿಕೆಯಲ್ಲಿ ಹೆರಾಡ್ ಅಂತ ಕೇಳಿದ್ರ ಏನ್ ಮಾಡ್ತಾನ ಅವನು, ಅವನೇನ್ ಮಾಡ್ತಾನ ಗೊತ್ತಾ? ಅಪೋಸ್ತಲ ಕೃತ್ಯಗಳು 13ನೇ ಅಧ್ಯಾಯದಲ್ಲಿ ಬರ್ತಾನೆ, ಮನೇಲಿ ಓದಿ. ಪೀಟರ್ನ ಅರೆಸ್ಟ್ ಮಾಡ್ಕೊಂಡ್ ಬಂದು ಪೀಟರ್ನ ಸಾಯಿಸ್ಬೇಕು ಅಂತ ಇರ್ತಾನೆ. ಯಾಕೆ ಅಂದ್ರೆ ಇದಕ್ಕಿಂತ ಮುಂಚೆ ಯಾಕೊಬ್ಬನ ಎಲ್ಲಾರ ಮುಂದೆ ಸಾಯಿಸ್ತಾರೆ ಕತ್ತಿಯಲ್ಲಿ, ಅವಾಗ ಎಲ್ಲಾ ಜನಗಳಿಗೆ ಇಷ್ಟ ಆಗ್ಬಿಡ್ತಾರೆ. ಐ ಕರ್ಕೊಂಬಂದು ಇದೇ ತರ ಒಬ್ಬೊಬ್ರದ್ದು ವಾರಕ್ಕೆ ಒಬ್ಬರನ್ನ ಕರ್ಕೊಂಬಂದು ಸಾಯಿಸನ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾರೆ. ಪೀಟರ್ನ ಕರ್ಕೊಂಬಂದು ಅರೆಸ್ಟ್ ಮಾಡಿರ್ತಾರೆ, ಪೀಟರ್ನ ದೇವ್ರ ಏನ್ ಮಾಡ್ತಾರೆ ಬಿಡುಗಡೆ ಮಾಡ್ಬಿಡ್ತಾರೆ. ಆ ಹೆರಾಡ್ ಏನ್ ಮಾಡ್ತಾರೆ, ಒಂದ್ ದಿನ ಬಂದ್ಬಿಟ್ಟು ಏನ್ರಿ ಸೂಪರ್ ಮಾತಾಡ್ತಾನ್ರಿ ಜನಗಳು. ಇವನು ಸ್ಪೀಚ್ ನ ಕೇಳ್ಬಿಟ್ಟು ಹೆಂಗ್ ಗೊತ್ತ ಹೇಳ್ತಾರೆ, ಏನಪ್ಪ ದೇವ್ರ ತರ ಮಾತಾಡ್ತಾವ್ರೆ ಅಂತ ಹೇಳ್ತಾರೆ. ಆ ಮನುಷ್ಯನ್ಗೆ ಅಲ್ಲೇ ಏನ್ರಿ ಸ್ಪಾಟ್ ಅಲ್ಲೇ ಅವ್ನ್ ಏನ್ ಮಾಡ್ತಾರೆ ಶಿಕ್ಷೆ ಕೊಡ್ತಾರ ನೋಡಿರ್ತೀನಿ. ಅಲ್ಲರ ಹುಳಗಳು ಬಂದು ಏನ್ ಮಾಡ್ತಂತೆ ತಿಂದ್ಬಿಡ್ತು ಅಂದ್ರೆ, ಹುಳಗಳು ತಿಂದಿ ಅವ್ನು ಸತ್ತೋಗ್ತಾನ ಅವನು ಅಲ್ವರ. ಸೊ ಅದಕ್ಕೆ ಏನ್ರಿ ಅದಕ್ಕೆ ಹೇಳೋದು ಯಾಕೋಬಲ್ಲಿ ನೀವು ಅನೇಕ ಮಂದಿಗಳು ಏನಾಗಿರ್ಬಾರ್ದು ಬೋಧಕರು ಆಗಿರ್ಬೇಡ್ರಿ. ಯಾಕಂದ್ರೆ ಬೋಧಕರಾಗಿದ್ರೆ ಏನ್ರಿ ಪ್ರೈಡ್ ಬರೋಂಥದ್ದು ಈಸಿಯಾಗಿ ಏನಾಗ್ಬಿಡ್ತದೆ ಬಂದ್ಬಿಡ್ತದ್ರ. ಅದನ್ನ ಕಂಟ್ರೋಲ್ ಮಾಡೋಂಥದ್ದು ಏನಾಗಿರ್ಬೇಕು ಇರ್ಬೇಕು ಅಂತ ಹೇಳ್ತಾರಲ್ಲ. ಆಮೇಲೆ ಇನ್ಯಾರಿದ್ರೆ ಅಹಾಬು ಜಿಜೇಬೆಲು ಅಲ್ವರ, ಆಮೇಲೆ ಬೇರೆ ಇನ್ಯಾರಿದ್ರೆ ಇಸ್ರೇಲ್ ರಾಜರುಗಳು ಬೇಜಾನ್ ಜನ ಏನಾಗೋರೆ ಅದರ. ನೀವು ಫ್ರೀ ಇದ್ದಾವಾಗ ಏನ್ ಮಾಡಿದ್ರೆ ಕೂತ್ಕೊಂಡು ಇವೆಲ್ಲ ನಿಮ್ ಥಿಂಕ್ ಮಾಡಿ ಮೆಡಿಟೇಟ್ ಮಾಡಿ. ನಾನು ನಿನ್ಕೆ ಇವೆಲ್ಲ ನಿಮ್ ಮುಟ್ಟು ಇವೆಲ್ಲ ಪಾಯಿಂಟ್ಸ್ ಗಳು ಹೇಳ್ತೀನಿ ಅಂದ್ರೆ, ನಾವೆಲ್ಲ ಫ್ರೀ ಇದ್ದಾಗ ಏನ್ ಮಾಡ್ಬೇಕು ಇವೆಲ್ಲ ಥಿಂಕ್ ಮಾಡ್ಬೇಕು ಅದರ. ಹೋಗ್ರಿ ಯಾರಪ್ಪ ಇದ್ರು, ಯಾರಲ್ಲಿ ಏನಿತ್ತು ಪ್ರೈಡು, ನಾವು ಯಾವ ತರ ಇರಬಾರ್ದು ಅಂತಂದ್ಬಿಟ್ಟು ನಾವೇ ಮಾಡಕ್ಕೆ ಪಾಠಗಳನ್ನ ಏನ್ ಮಾಡಕ್ ನಾವು ಕಲ್ತ್ಕೊಬೇಕಲ್ಲ. ಕರ್ತನಲ್ಲಿ ಪ್ರೀತಿ ಅಂತ ಸೋದರ ಸೋದರಿಗಳೇ ಕೊಟ್ಟಂತ ಒಳ್ಳೆ ವಾಕ್ಯಕ್ಕಾಗಿ ನಾವೇನ್ ಮಾಡೋಣ, ದೇವ್ರಿಗೆ ಕೊಡ್ತಾ ದೇವ್ರಿಗೆ ಸ್ತೋತ್ರಗಳನ್ನ ಸಲ್ಸೋಣ. ಅದಕ್ಕೆ ನಾವು ಒಂದು ಮಾತು ಕ್ಯಾಪ್ನ ಇಟ್ಕೊಬೇಕು, ಗಾಡ್ ರೆಸಿಸ್ಟ್ ದ ಪ್ರೌಡ್ ಬಟ್ ಹಿ ಗಿವ್ ಇಟ್ ಗ್ರೇಸ್ ಟು ದ ಹಂಬಲ್. ಯಹೋವನ ಕೈಯಲ್ಲಿ ನಾವು ತಗ್ಗಿಸ್ಕೊಂಡು ಏನ್ ಮಾಡ್ಬೇಕು ದೇವ್ರ ಮಕ್ಳು ಯಾವಾಗ ಇರ್ಬೇಕು, ದೇವ್ರ ಏನ್ ಮಾಡ್ತಾರೆ ನಿಮ್ಗೆ ಕೃಪೆ ಕೊಟ್ಟು ಏನ್ ಮಾಡ್ತಾರೆ ಆಶೀರ್ವದಿಸ್ತಾರೆ. ಅದರ ನನ್ನ ಕರ್ತನಲ್ಲಿ ಪ್ರೀತಿ ಅಂತ ಸೋದರ ಸೋದರಿಗಳೇ ದೇವ್ರಿಗೆ ವಾಕ್ಯಗಳನ್ನ ಆಶೀರ್ವದಿಸ್ಲಿ.